ಸಹೃದಯರಿಗೆಲ್ಲ ನಮಸ್ಕಾರ. ನಿನ್ನೆ ದಿವಸ ಅಂಬಿಕಾದಾನೆ ದತ್ತರ ಬಾಲ್ಯವನ್ನು ಗಮನಿಸ್ತಾ ಆ ಅಭಿಮಾನಿ ಸ್ವಭಾವ ಹೇಗಿತ್ತು ಅಂತ ಒಂದು ಘಟನೆ ತೋರಿಸೋದು ಕೊನೆಗೆ ಅದು ಮೆನ್ಷನ್ ಮಾಡ್ತಾ ಇದ್ದೆ. ತಮ್ಮನ ಜೊತೆ ಹೊರಗಡೆ ಹೋಗು, ಹೊರಗೆ ಹೋದಾಗ ಅಜ್ಜಿ ಬೈದು ಕಳಿಸಿದಾಗ ಮನೆಗೆ ಬರದೇನೆ ಹೊರಗಡೆ ಸ್ಟೇಜ್ ಮೇಲೆ ಹೋಗಿ ಕತೆ ಹೇಳಿ ಎರಡು ದುಡ್ಡು ಗಳಿಸ್ಕೊಂಡು ಆಲೂರು ವೆಂಕಟರಾಯರಿಂದ ಚೂರ್ಮುರಿ ತಿಂದು ನೀರು ಕುಡಿದು ಮನೆಗೆ ಬಂದು ತಮ್ಮ ಕ್ಷಮೆ ಕೇಳ್ಕೊಂಡ ಹೊರತಾಗಿ ಈತ ಕೇಳೋಕೆ ಅಷ್ಟು ಮನಸ್ಸಿರಲಿಲ್ಲ. ಬೈದರು ದೊಡ್ಡವ್ರಿಗೆ ಹಂಗೆ ಮಾಡಬಾರ್ದು, ನಮಸ್ಕಾರ ಮಾಡು ಅಂತ ಹೋದಾಗ ನಮಸ್ಕಾರ ಮಾಡೋಕ್ಕೆ ಹೋದಾಗ ಅಜ್ಜಿಗೂ ಸ್ವಲ್ಪ ಕೋಪ ಇತ್ತು. ಕೈಯಲ್ಲಿ ಒಂದೇನೋ ಗುಂಡುಕಲ್ಲನ್ನು ತಲೆಗೆ ತಿವಿದ್ಲು, ತಿವಿದ ತಕ್ಷಣ ಒಂದು ಬುಗಟೆ ಬಂತಂತೆ. ಹೊರಗಡೆ ಹೋಗಿ ಕೂತ್ಕೊಂಡ ದುಃಖ ಮಾಡಿಕೊಂಡು ಅಂತ. ಅದಕ್ಕೆ ಅಜ್ಜಿ ಹೇಳ್ತಾಳೆ, ಹೊಟ್ಟೆ ಕಂಗಾಲಾದರೂ ಅಭಿಮಾನಕ್ಕೆ ಏನು ಕೊರತೆ ಇಲ್ಲ ಅಂತ. ಆ ಥರದ ಅಭಿಮಾನಿಯಾದಂಥ ಬೇಂದ್ರೆಯವರು. ಇದಾದ ಸ್ವಲ್ಪ ದಿವಸಕ್ಕೆ ಒಂದು ಘಟನೆ ಆಯಿತು ಮನೆಯಲ್ಲಿ. ಆ ಘಟನೆ ಪೂರ್ತಿ ಇವ್ರನ್ನ ತಲ್ಲಣ ಮಾಡಿಸಿತು. ತಮ್ಮ ರಾಘು ಅತ್ಯಂತ ಆತ್ಮೀಯ ಗೆಳೆಯ ಹೌದು, ತಮ್ಮನೂ ಹೌದು, ಎರಡು ದೇಹ ಒಂದೇ ಆತ್ಮ ಇದ್ದ ಹಾಗಿದ್ದಂಥವ್ರು. ಆ ರಾಘುಗೆ ಈ ಚಿಕನ್ ಪಾಕ್ಸ್ ಬಂತು. ಉತ್ತರ ಕರ್ನಾಟಕ ಕಡೆಯಲ್ಲಿ ಅದಕ್ಕೆ ಗೊಬ್ಬರ ಅಂತ ಕರೀತಾರೆ, ಕಸ ಅಂತ. ಒಳಗಿನ ಕಸ ಹೊರಗೆ ಹೋಗ್ಬಿಡುತ್ತೆ ಅಂತ ಮೈಯೆಲ್ಲ ಗುಳ್ಳೆ ಬಂದ್ಬಿಡುತ್ತೆ. ಎಷ್ಟು ಬಂದ್ಬಿಡ್ತು ಅಂದರೆ ಮೈಯೆಲ್ಲ ಕಣ್ಣು ಕೂಡ ಬಂದಿತ್ತು ಅವನಿಗೆ ಅಂತ ಹೇಳ್ತಾರೆ. ವಿಪರೀತ ಮೈಯಲ್ಲಿ ಬಂದ ಜ್ವರ ಬಂದ್ಬಿಡುತ್ತೆ ಆವಾಗ. ಈಗೆಲ್ಲ ಸಾಕಷ್ಟು ನಮಗೆ ಔಷಧಿ ಇರ್ಬೋದು, ಆ ಕಾಲಕ್ಕೆ ಇರಲಿಲ್ಲ ಅನಿಸುತ್ತೆ. ಎರಡು ದಿವಸ ನೋಡಿದ್ದಾರೆ ಕೆಂಡಾಮಂಡಲ್ ಜ್ವರ ಬಂದಿದೆ. ಆಗ ತಮಗೇನು ತಿಳಿಯುವಂಥ ನಾಟಿ ಔಷಧಿ ಎಲ್ಲ ಮಾಡಿದ್ದಾರೆ, ಆ ಬೇವಿನ ತುಪ್ಪಲ ಹಾಕಿ ನೀರು ಹಾಕೋದು ಅದೆಲ್ಲ ಮಾಡಿದ್ದಾರೆ. ಆ ಗಂಧ ತೇದು ಹಚ್ಚೋದೆಲ್ಲ ಮಾಡಿದರೂ ಕೂಡ ಕಮ್ಮಿ ಆಗಿಲ್ಲ. ಮೂರನೇ ದಿವಸ ಜ್ವರ ತುಂಬ ವಿಪರೀತ ಅಂತ ಅನ್ನಿಸಿದಾಗ ಮಗನ ಎತ್ಕೊಂಡು ತಾಯಿ ಅಂಬಾಬಾಯಿ ಸೊಂಟದಲ್ಲಿ ಎತ್ಕೊಂಡು ಹೋಗ್ತಾಳೆ, 6 ವರ್ಷದ ಮಗನ. ರಾತ್ರಿ 9:30 ಆತನ ವಿಪರೀತ ಜ್ವರ ಬಂದ್ಬಿಡ್ತು. ಮುಟ್ಟೋಕ್ಕೆ ಹೋದ್ರೆ ಮೈಯ ತಂದು ಸುಡ್ತಾ ಇದೆ. ಹತ್ತಿರದಲ್ಲಿ ವೈದ್ಯರಿದ್ದಾರೆ, ಕೇಳ್ಕೊಂಬರೋಣ ಅಂತ ಕಂಕಣದಲ್ಲಿ ಕೂಡಿಸ್ಕೊಂಡು ಹಿಡ್ಕೊಂಡಾಗ ಆ ಹುಡುಗ ಏನು ಮಾಡ್ತಾನೆ, ತಾಯಿಯನ್ನು ಗಟ್ಟಿ ಅಪ್ಕೊಂಡಿದ್ದಾನೆ. ಇಷ್ಟ್ಯಾಗ ಗಟ್ಟಿ ಇಟ್ಕೊಂಡಿಯೋ ರಾಘು, ಇಷ್ಟ್ಯಾಗ ಗಟ್ಟಿ ಇಟ್ಕೊಂಡಿದ್ಯಪ್ಪ ಅಂತ ಅಮ್ಮ ಕೇಳಿದರೆ, ನಿನ್ನ ಮೈ ತಂಪುತ್ತದೆ ಅಂತ. ಅಷ್ಟು ಜ್ವರ ಬಂದುಬಿಟ್ಟಿದೆ ಹುಡುಗನಿಗೆ. ದವಾಖಾನೆ ಕರ್ಕೊಂಡು ಹೋದ್ರಂತೆ ಅವರು ಥರ್ಮೋಮೀಟ್ರ್ ಹಚ್ಚಿ ನೋಡಿದ್ದಾರೆ. ಹಚ್ಚಿ ನೋಡಿದಾಗ ಸುಮಾರು 104 ಡಿಗ್ರಿ ಮೇಲೆ ಜ್ವರ ಇತ್ತಂತೆ. ಹುಡುಗ ಏನು ಸನ್ನಿ ಹೋಗ್ಬಿಡ್ತಾನೆ ಅಂತ ಗಾಬರಿಯಾಗಿ ವೈದ್ಯರು ಏನು ಮಾಡಿದ್ರು, ಇಂಜೆಕ್ಷನ್ ಕೊಟ್ರಂತೆ. ಇಂಜೆಕ್ಷನ್ ಕೊಟ್ಟು ಔಷಧಿ ಕೊಡ್ತೇನೆ, ಮನೆ ಕರ್ಕೊಂಡು ಹೋಗ್ರಿ, ಅವ್ನು ಕಾಳಜಿ ಮಾಡ್ಕೊಳ್ಳಿ, ನಾಳೆ ಬೆಳಗ್ಗೆ ಕರ್ಕೊಂಬನ್ನಿ ಅಂತ ಹೇಳಿದ್ರಂತೆ. ಮತ್ತೆ ಹುಡುಗನ ತಾಯಿ ಎತ್ಕೊಂಡ್ಲು, ಅದು ಕಣ್ಣಿಗೆ ಕಟ್ಟೋಂಗಿರುತ್ತೆ, ಎತ್ಕೊಂಡು ಅವ್ನು ಗಟ್ಟಿ ಹಿಡ್ಕೊಂಡು ಸೊಂಟದಲ್ಲಿ ಕೂತಂತ ಹುಡುಗ ಕಾಲಿ ಕತ್ತರಿ ಹಾಕೋದು ಅಂತಾರೆ, ಕಾಲಿ ಕತ್ತರಿ ಜಾರಬಾರ್ದು ಅಂತ ಹಿಡ್ಕೊಂಡು ಕೂತಿದ್ದಾನೆ. ಎತ್ಕೊಂಬಂದ್ಲು ತಾಯಿ. ಮನೆಗೆ ಬರೋ ಹೊತ್ತಿಗೆ ಸುಮಾರು 10:30 ಆಗಿರಬೇಕು. ಮನೆ ಒಳಗೆ ಬರೋ ತನಕ ಗಟ್ಟಿ ಕತ್ತರಿ ಕಾಲು ಹಾಕ್ಕೊಂಡಿದ್ದಂಥ ಹುಡುಗ ಮನೆಗೆ ಬಂದ ತಕ್ಷಣ ಎರಡೂ ಕಾಲು ಜೋತು ಬಿದ್ದುಬಿಟ್ಟ, ಎರಡೂ ಕಾಲನ್ನು ಜೋತು ಬಿಟ್ಟ. ತಾಯಿಗೆ ಅನ್ನಿಸ್ತು, ಏನು ಆಯ್ತಿದ್ದು ಅಂತ. ಮನೆಗೆ ಮಲಗಿಸೋ ಹೊತ್ತಿಗೆ ರಾಘುವಿನ ಜೀವ ಇಲ್ಲ. ಒಂದೇ ಸಲ 2 ದಿವಸದಲ್ಲಿ ಜ್ವರ ಬಂದು ಆ ರಾಘು ಹೋಗ್ಬಿಟ್ಟ. ರಾತ್ರಿ 11 ಗಂಟೆ ಮನೆಯಲ್ಲಿರೋರು 3 ಜನ, ಅಜ್ಜಿ ಗೋಧುಬಾಯಿ, ಮಗಳು ಅಂಬಾಬಾಯಿ, ದತ್ತ ಅದೊಂದು ಹೆಣ, ಯಾರು ಅಪ್ಪ ಶಿರಹಟ್ಟಿಯಲ್ಲಿದ್ದಾರೆ, ರಾಮಚಂದ್ರು ಶಿರಹಟ್ಟಿಯಲ್ಲಿದ್ದಾರೆ. ಈ ಸಣ್ಣ ಹುಡುಗನ ದೇಹ ತೊಗೊಂಡು ಹೋಗೋದು ದೊಡ್ಡವರು ಯಾರಾದರೂ ಬರಬೇಕಲ್ಲ, ಯಾರಾದರೂ ಯಾರು ಬರಬೇಕು, ಕರ್ಕೊಂಬರೋಕೆ ಯಾರು ಹೋಗಬೇಕು? ಅಜ್ಜಿ ಹೋಗೋಕ್ಕಾಗಲ್ಲ, ತಾಯಿ ಮಗನ ಬಿಟ್ಟು ಹೋಗೋಕ್ಕಾಗಲ್ಲ, ಹೋಗಬೇಕಾದದ್ದು ದತ್ತನೇ ಹೋಗಬೇಕು. ಅಮ್ಮ ಹೇಳ್ದಂತೆ, ಅಲ್ಲಿ ರೈಟರ್ ಗಲ್ಲಿಗೆ ಹೋಗಿ ಯಾರು ವೈದ್ಯ ಕರ್ಕೊಂಬಾರಪ್ಪ, ಹಿರಿಯರದ್ದು ಕರ್ಕೊಂಬಾ ಒಬ್ರು ಯಾರಾದರೂ ಅಂತ ಹೇಳಿ. ಕೃಷ್ಣ ಪಕ್ಷ ಅದು ಅಮಾವಾಸ್ಯೆ ಹತ್ತಿರ ಬರ್ತಾಯಿತ್ತು. ದತ್ತ ಏನು ಭಾಳ ದೊಡ್ಡ ಹುಡುಗಲ್ಲ, 10-11 ವರ್ಷದ ಹುಡುಗ. ಆತ ದೊಡ್ಡವನ್ನ ಕರ್ಕೊಂಬರಬೇಕು ಅಂತ ಸಣ್ಣ ಹುಡುಗ ಹೋದ. ಹೋದರೆ ಕತ್ಲೆಯಲ್ಲಿ ಗಾಬರಿ ಆಗ್ತದೆ. ಈಗ ನಂಗೆ ಸ್ಟ್ರೀಟ್ ಲೈಟ್ ಇಲ್ಲ, ಆಗೆಲ್ಲ ರೋಡಲ್ಲಿ ಕಂಬದ ಮೇಲೆ ಅಲ್ಲಲ್ಲಿ ದೀಪ ಹಚ್ಚೋರು, ದೀಪ ಇರ್ಬೋದು ಇರಲಿಕ್ಕಿಲ್ಲ. ಆ ಹುಡುಗ ಹೋದ, ಗಾಬರಿ ಆಗಿಬಿಡ್ತು. ಕತ್ಲೆಯಲ್ಲಿ ಹೋಗೋದು ಹೇಗೆ, ಅವ್ನಿಗೆ ಹೆದರಿಕೆ. ಮೊದಲು ತಮ್ಮ ಹೋಗಿದ್ದಾನೆ ಅಂತ, ತಮ್ಮ ಸತ್ತ ಅಂತ ಏನಂತ ಗೊತ್ತಾಗಿಲ್ಲ ಅವ್ನಿಗೆ, ಏನಾಯಿತು ಅಂತ.
ತತ್ತಾಂತ ಗೊತ್ತು ಅಷ್ಟೇನೆ ಆದರೆ ಭಯ ಹೊಂದಿದೆ ಗಾಬರಿ ಏನಾಯಿತು ತಮ್ಮನಿಗೆ ಅಂತ ಕತ್ಲೇಲಿ ಹೋಗಬೇಕಾದ್ರೆ ಹೆದರಿಕೆ ಬಂದು ಏನು ಮಾಡಿದ ಅಂತಂದರೆ ಮನೆ ಮುಂದೆ ಈ ದನ ಕಟ್ಟಿರ್ತಾರಲ್ಲ ಕೆಲವು ಹೊರಗೆ ಕಟ್ಟಿರ್ತಾರೆ ಮನೆ ಮುಂದೆ ಅದಕ್ಕೊಂದು ದಂಟು ಇಟ್ಟಿರ್ತಾರೆ ಜೋಳದ ದಂಟು ಆ ಜೋಳದ ದಂಟನ್ನು ಬಾಯಿಯನ್ನು ತೆಗೆದು ಒಂದು ಪಿಪಿ ಮಾಡಿದ್ದಂತೆ ನೋಡಿ ಆ ಕಷ್ಟದ ಮೊಮೆಂಟಲ್ಲೂ ಹೇಗೆ ಅದು ಬರ್ತದೆ ಅಂತ ಒಂದು ಪಿಪಿ ಮಾಡಿಕೊಂಡು ಹೀ ಅಂತ ಊತಾ ಇದ್ದಂತೆ ಪಿಪಿ ಯಾಕಂದ್ರೆ ಭಯ ಕಮ್ಮಿ ಆಗಲಿ ಅಂತ ಭಯ ಓದಿ ಕಳ್ಕೋಬೇಕು ಅಂಥೇಳಿ ಪಿಪಿ ಓದ್ಕೊಂಡು ಹೋಗೋಣ ಅಂತ ಆದರೆ ಆತ ಬರೀತಾನೆ ಪಿಪಿ ಓದಿದ್ರಿಂದ ಭಯ ಕಮ್ಮಿ ಆಗಲಿಲ್ಲ ಇನ್ನೂ ಹೆಚ್ಚೇ ಆಯಿತು ನನಗೆ ಅಂತ ಅದೊಂಥರ ವಿಚಿತ್ರ ಸೌಂಡ್ ಮಾಡ್ತಿತ್ತಲ್ಲ ಅದು ಮತ್ತಿಷ್ಟು ಗಾಬರಿ ಆಯಿತು ಪಿಪಿ ಬಿಸಾಕ್ಬಿಟ್ಟು ಉಸಿರು ಬಿಗಿಡಿದು ಓಡ್ದ ಯಾರೊಬ್ಬರು ಸಿಕ್ಕರು ಪಂತರು ಅವ್ರು ಕರ್ಕೊಂಡು ಮನೆಗೆ ಬಂದಂತೆ ಬಂದು ಮರುದಿನ ರಾಗು ಹೋಗಬೇಕಾದ್ರೆ ಅವನು ಹೇಳ್ತಾನೆ ನನ್ನ ಪ್ರಪಂಚದಲ್ಲಿ ಮೊದಲನೇ ಬಾರಿಗೆ ಅತ್ಯಂತ ಹತ್ತಿರದವ್ರನ್ನ ಕಳ್ಕೊಂಡಾಗ ಆಯಿತು ನನಗೆ ಅಂತ ಚಿದಂಬರನ್ ಸಾವು ಆತ ನೋಡಿದ್ದ ಆತ ತುಂಬ ಪುಟ್ಟ ಹುಡುಗ ಅವಾಗ ಮೊದಲೇ ತಮ್ಮ ಚಿದಂಬರ ಸತ್ತಾಗ ಇವನಿಗೆ 2 ವರ್ಷ ದತ್ತಗೆ ಇವು ಸ್ವಲ್ಪ 11 ವರ್ಷ ಬುದ್ಧಿ ತಿಳಿದಿದೆ ರಾಘುನ ಜೊತೆಗೆ ಆಟ ಆಡಿದವನು ಯಾವಾಗಲೂ ಜೊತೆಗೆ ಇದ್ದವನು ಆ ಸ್ನೇಹಿತ ಹೋಗ್ಬಿಟ್ಟ ತಮ್ಮ ಹೋಗ್ಬಿಟ್ಟ ಅಂಥೇಳಿ ಆತ ಹೇಳ್ತಾನೆ ಕಂಗಾಲಾಗಿ ಕೂತ್ಕೊಂಡ್ಬಿಟ್ಟೆ ನಾನು ಹುಚ್ಚಿ ಆಗಿಬಿಟ್ಟೆ ನಾನು ಅಂತ ಬರೀತಾರೆ ರಾಘುನ ಸಾವು ಮಾಡಿದಷ್ಟು ಘಾತ ನನ್ನ ಮನಸ್ಸಿನ ಮೇಲೆ ಯಾವುದೂ ಮಾಡಲಿಲ್ಲ ಅಂತ ಮುಂದೆ ಇವನು ಅಲ್ಲಿ ಕ್ಲಾಸಿಗೆ ಹೋದಾಗ ಆ 3ನೇ ಕ್ಲಾಸ್ 3ನೇ ತರಗತಿಯಲ್ಲಿ ಇರುವಾಗ ಇಂಗ್ಲೀಷ್ ಪಾಠದಲ್ಲಿ ಒಂದು ಪದ್ಯ ಇತ್ತಂತೆ ನೋಡಿ ಹೇಗೆ ಕಾಕತಾಳಿ ಆಗ್ತದೆ ಅಂತ ಇಂಗ್ಲೀಷ್ ಪಾಠದಲ್ಲಿ ಒಂದು ಪದ್ಯ ಇದೆ ಆ ಪದ್ಯದ ಮೊದಲಿನ 2 ಸಾಲು ಹೀಗಿದೆ ಅವ್ರು ಬರೀತಾರೆ ಆ ಪದ್ಯ ನನಗೋಸ್ಕರ ಇತ್ತು ಅನ್ನೋಂಗಾಗಿತ್ತು ಅಂತ ಮೊದಲಿನ 2 ಸಾಲು ಹೀಗಿದೆ ಓ ಕಾಲ್ ಮೈ ಬ್ರದರ್ ಬ್ಯಾಕ್ ಹೋಮ್ ಐ ಕ್ಯಾನಾಟ್ ಪ್ಲೇ ಅಲೋನ್ ಅಂತ ಓ ಕಾಲ್ ಮೈ ಬ್ರದರ್ ಬ್ಯಾಕ್ ಹೋಮ್ ಐ ಕ್ಯಾನಾಟ್ ಪ್ಲೇ ಅಲೋನ್ ನನ್ನ ತಮ್ಮನ ಬೇಗ ಕರ್ಕೊಂಬಾ ನಾನು ಒಬ್ಬನೇ ಇರೋಕ್ಕಾಗೋದಿಲ್ಲ ಅಂತನ್ನುವಂಥ ಅರ್ಥ ಆ ಮೇಷ್ಟ್ರು ಅದನ್ನು ಹೇಳಿಬಿಟ್ಟು ವರ್ಣನೆ ಮಾಡ್ತಿರ್ಬೇಕಾದ್ರೆ ದತ್ತನಿಗೆ ದುಃಖ ಉಮ್ಮಳಿಸಿ ಬಂದ್ಬಿಟ್ಟು ಜೋರಾಗಿ ಅಳೋಕ್ಷ ಮಾಡ್ಬಿಟ್ನಂತೆ ನೀನು ಯಾಕೆ ಕಳ್ತೀಯೋ ಅಂತ ಗುರುಗಳು ಕೇಳಿದ್ರಂತೆ ನೀವು ಬರೀ ಅಕ್ಷರ ಓದ್ತಾ ಇದ್ದೀರಿ ಸರ್ ನನ್ನ ಕಣ್ಣಿಗೆ ರಾಘು ಕಾಣಿಸ್ತಾ ಇದ್ದಾನೆ ಅಂಥೇಳಿ ಮನೆಗೆ ಓಡ್ ಬಂದ್ಬಿಟ್ಟ ಹುಡುಗ ಮನೆಗೆ ಓಡ್ ಬಂದವನು ತಾಯಿ ಮುಂದೆ ಅಜ್ಜಿ ಮುಂದೆ ಕತೆ ಹೇಳಿದಾಗ 3 ಜನನೂ ಒಬ್ಬರನ್ನೊಬ್ಬರು ಗಟ್ಟಿಯಾಗಿ ಕೂತ್ಕೊಂಡು 1 ತಾಸು ತನಕ ಹತ್ತಿರಂತೆ ಆತ ಬರೀತಾರೆ ಈ ಘಟನೆ ನನ್ನ ಜೀವನದಲ್ಲಿ ತುಂಬ ಅಲಗಾಡಿಸ್ಬಿಡ್ತು ಅಜ್ಜಿ ನಾನು ನಮ್ಮಮ್ಮ 3 ಜನ ಹೆಂಗೆ ಗಟ್ಟಿಯಾಗಿ ಅಪ್ಕೊಂಡು ಹತ್ತದ್ದು ಇದು ಮೊದಲನೇ ಸಲ ಅನಿಸುತ್ತೆ ರಾಘುವಿನ ಸಾವು ಬಹಳ ದಟ್ಟವಾಗಿ ತಟ್ಟಿಬಿಡ್ತು ನನ್ನ ಅಂತ ಹೇಳ್ತಾರೆ ನೋಡಿ ಇದಾಗ 1 ವರ್ಷಕ್ಕೇ ಇದು 1 ವರ್ಷಕ್ಕೇ ಇವನು ಶಾಲೆಗೆ ಹೋಗ್ತಿರ್ಬೇಕಾದ್ರೆ ವಿಕ್ಟೋರಿಯಾ ಶಾಲೆಗೆ ಹೋಗಬೇಕು ಹೋಗುವಾಗ ತಂದೆ ರಾಮಚಂದ್ರ ಪಂತರು ಶಿರಹಟ್ಟಿಯಿಂದ ಬಂದರು ಆ ಗಂಡಮಾಲಿ ರೋಗ ಇತ್ತಲ್ಲ ಅವ್ರಿಗೆ ಗಂಡಮಾಲಿ ರೋಗ ಇತ್ತು ಸ್ವಲ್ಪ ಬಲ್ತು ಬಿಡ್ತು ಆ ರೋಗ ಹೆಚ್ಚಾದ ತಕ್ಷಣ ಅವ್ರು ತುಂಬ ನೋವಾಗ್ತಿತ್ತು ಅನಿಸುತ್ತೆ ತುಂಬ ನೋವಾಗ್ತಿತ್ತು ಆ ನೋವಿನಿಂದ ಒಂದ್ಸಲ ಅವರು ಭ್ರಮಿಷ್ಠರಾದಂಗೆ ಆಗಿಬಿಡ್ತಿದ್ರಂತೆ ಏನೇನೋ ಮಾತಾಡೋದು ಏನೇನೋ ಹೇಳೋದಾಗ್ಬಿಡೋದು ಭ್ರಮಹೀನರಾಗಿಬಿಡ್ತಿದ್ರು ಒಂದ್ಸಲ ಅಷ್ಟಲ್ದೇ ಒಂದ್ಸಲ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೂ ಪ್ರಯತ್ನ ಮಾಡಿಬಿಟ್ರು ಮನೆಯಲ್ಲಿ ಈ ಥರದ ಆಗ್ತಾ ಇರಬೇಕಾದ್ರೆ ಮನೆಯಲ್ಲಿ 2 ಹೆಣ್ಮಕ್ಕಳು ತಂದೆ ಇದ್ದವನು ಗಟ್ಟಿ ಆಧಾರಸ್ತಂಭ ಅವನಿರಬೇಕು ಅಂಥದ್ದು ಅವನಿಗೆ ಡಿಪ್ರೆಷನ್ ಆಗಿಬಿಟ್ಟು ಹುಚ್ಚಿಡ್ದಂಗೆ ಆಗಿಬಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಹೋದಾಗ ದತ್ತನ ಮೇಲೆ ಜವಾಬ್ದಾರಿ ಜಾಸ್ತಿ ಬರೋ ಶುರು ಆಯಿತು ಅಜ್ಜಿ ಹೇಳುವಂತೆ ಅಪ್ಪನ ನೋಡ್ಕೊಂಡಿರು ಅಪ್ಪನ ನೋಡ್ಕೊಂಡಿರು ಅಪ್ಪನ ಜೊತೆಗಿರು ಅಪ್ಪನೊಬ್ಬನೇ ಬಿಡಬೇಡ ಸಾಮಾನ್ಯವಾಗಿ ತಂದೆ ಹೇಳ್ತಾರೆ ಮಗನೊಬ್ಬನೇ ಬಿಡಬೇಡ ಮಗನೊಬ್ಬನೇ ಬಿಡಬೇಡ ಅಂತ ಈ ಪರಿಸ್ಥಿತಿಯಲ್ಲಿ ದತ್ತನಿಗೆ ಅಪ್ಪನೊಬ್ಬನೇ ಬಿಡಬೇಡ ಅಂತ ಹೇಳ್ದು ಅವ್ನು ಅಪ್ಪನ ಕಾಯೋ ಕೆಲಸ ಒಂದಾಯಿತು ಆದರೆ ಸ್ವಲ್ಪ ದಿವಸ 1-2 ದಿವಸದೊಳಗೆ ಕಾಮನಕಟ್ಟೆಯ ಮನೆಯಲ್ಲಿದ್ದರಲ್ಲ ಆ ಮನೆಯಲ್ಲಿ ರಾಮಚಂದ್ರ ಬಂತರು ತೀರ್ಕೊಂಡ್ರು 11 ವರ್ಷ 12 ವರ್ಷ ಹುಡುಗನ ತಲೆ ಮೇಲೆ ಈ 3 ಆಘಾತಗಳು ಕೂತ್ಕೊಂಡ್ಬಿಟ್ಟಿದೆ ಚಿದಂಬರ ಹೋದದ್ದು ಚಿದಂಬರನ ದೇಹದಿಂದ ಜ್ಯೋತಿ ಹೋದದ್ದನ್ನು ಕಂಡಿದ್ದೇನೆ ಅನ್ನುವಂಥ ನಂಬಿಕೆ ಒಂದು ರಾಘು ಹೋದದ್ದು ಈಗ 3ನೇ ತಂದೆ ಹೋದದ್ದು 3 ಜನ ಹೋದರೆ ಆತನ ಇನ್ನೂ ಮನಸ್ಸಿನಲ್ಲಿ ಆಳವಾಗಿ ಉಳಿದದ್ದು ರಾಘುವಿನ ಸಾವು ಮಾತ್ರ ಅವ್ರು ಹೇಳ್ತಾರೆ ತಂದೆ ಹೋದ ದುಃಖ ತುಂಬ ಆಗ್ತಿತ್ತು ಕಣ್ಮುಂದೆ ಕಟ್ಟಿದಂಗೆ ಆಗೋದು ಮನೆಗೆ ಹೋದ ತಕ್ಷಣ ಅಪ್ಪ ಕೂತಿದ್ದಾರೆ ಅಂತ ಅನ್ನಿಸ್ಬೇಕು ಹಂಗೆ ಅನ್ನಿಸ್ತಿತ್ತು ಆದರೆ ರಾಘುವಿನ ಸಾವು ಮಾತ್ರ ಮರೆಯೋಕ್ಕಾಗಲಿಲ್ಲ ಅಂತ 4ನೇ ಕ್ಲಾಸ್ ಮಾತ್ರ ನನಗೆ ಅನುಕೂಲ ಮಾಡ್ತು ಅಂತ ಹೇಳ್ತಾರೆ ಅವರು ಮನುಷ್ಯ ಹೇಗೆ ಸಂತೋಷ ಕಂಡ್ಕೋತಾನೆ ಅಂತ ರಿಲೇಟಿವ್ ಹ್ಯಾಪಿನೆಸ್ ಅಂತ ಕರಿತೇವೆ ಇದನ್ನು ನಿಜವಾಗಲೂ ಸಂತೋಷವಾಗಿರಬೇಕು ಅಂತೇನಿಲ್ಲ ಆಗಿನ ನೋಡ್ಕೊಂಡ್ರೆ ಈ ವಾಸಿಯಪ್ಪ ಅಂತ ಸಂತೋಷ ಇದು ರಿಲೇಟಿವ್ ಹ್ಯಾಪಿನೆಸ್ ಅನ್ನೋ ಹಾಗೆ ಅಂತ ಹೇಳ್ತಾ 4ನೇ ಕ್ಲಾಸು ತುಂಬ ಸಂತೋಷ ಆಯಿತು ಯಾಕಂದರೆ ಒಳ್ಳೆ ಮೇಷ್ಟ್ರಿದ್ರು ನನಗೆ ಚೆನ್ನಾಗಿ ಕಲಿಸ್ತಾ ಇದ್ರು ಶಾಲೆಯಲ್ಲಿ ಅಂತ ಈ ರಿಲೇಟಿವ್ ಹ್ಯಾಪಿನೆಸ್ ಮಾತು ಬಂದಾಗ ಒಂದು ತಮಾಷೆ ನಂಗೆ ಸ್ನೇಹಿತ ನನ್ನ ಸ್ನೇಹಿತ ಹೇಳ್ತಾ ಇದ್ದ ಭಾಳ ತಮಾಷೆ ಘಟನೆ ಹೇಳ್ತಾ ಇದ್ದ ಒಂದು ಊರಲ್ಲಿ ಒಬ್ಬ ಮನುಷ್ಯ ಇದ್ದ ಮಹಾನೀಚ ಅಂದ್ರೆ ಅಸಾಧ್ಯ ನೀಚ ಒಳ್ಳೆ ಕೆಲಸ ಮಾಡಿದ್ದು ಯಾರಿಗೂ ಗೊತ್ತೇ ಇಲ್ಲ
ಅವ್ರ ಊರವ್ರಿಗೆಲ್ಲ ಕೇಡ್ ಮಾಡೋದೇ ಕೆಲಸ ಅವ್ನು ಫುಲ್ ಟೈಮ್ ಕೆಲಸ ಅದೇನೆ ಭಾರಿ ತೊಂದರೆ ಕೊಡೋನಂತೆ ಊರವ್ರಿಗೆ ಎಷ್ಟು ಸಾಕಾಗಿತ್ತು ಅಂದ್ರೆ ಮನುಷ್ಯ ಊರು ಬಿಟ್ಟು ಹೋದ್ರೆ ಸಾಕಪ್ಪ ಅನ್ನೋಂಗಾಗಿತ್ತು ಏನೋ ಟೈಮ್ ಬಂತು ಅವನು ಸತ್ತೋದ ಊರವ್ರಿಗೆಲ್ಲ ಅಂತ ಖುಷಿ ಆಯಿತು ಅಂತೂ ಮುಕ್ತಿ ಆಯ್ತಲ್ಲ ಊರಿಗೆ ಇವನಿಂದಾಗಿ ಅಂತ ಆ ಕ್ರಿಶ್ಚಿಯನ್ರ ಒಂದು ಪದ್ಧತಿ ಇದೆ ಯಾರಾದರೂ ಸತ್ತರೆ ಅವರು ಸಮಾಧಿ ಮಾಡುವಾಗ ಅವರ ಬಗ್ಗೆ ನಾಲ್ಕು ಒಳ್ಳೆ ಮಾತು ಯಾರಾದರೂ ಹೇಳಬೇಕು ಆ ದೇಹ ಒಳಗೆ ಇಳಿಸಬೇಕಾದ್ರೆ ಅದು ಹೇಳಬೇಕು ಅಂತ ಇರುತ್ತೆ ಊರವ್ರಿಗೆಲ್ಲ ಕೇಳಿದ್ರಂತೆ ಯಾರಾದರೂ ಒಂದು ನಾಲ್ಕು ಒಳ್ಳೆ ಮಾತು ಹೇಳಿದ್ರಪ್ಪ ಅವನ ಬಗ್ಗೆ ಅಂತ ಹೇಳಿದ್ರಂತೆ ಯಾರ್ಯಾರೂ ಬರಲಿಲ್ಲಂತೆ ಅವನ ಬಗ್ಗೆ ಒಳ್ಳೆ ಮಾತಾಡೋದೇನಿದೆ ರೀ ಮಹಾನೀಚ ಅವನು ಓದೋದು ಒಳ್ಳೆಯದಾಯಿತು ಒಳ್ಳೆ ಮಾತಾಡೋಕೆ ಸಾಧ್ಯನೇ ಇಲ್ಲ ಅವನ ಬಗ್ಗೆ ಅಂತ ಒಬ್ಬರು ಮಾತಾಡಲಿಲ್ಲಂತೆ ಒಳ್ಳೆ ಮಾತು ಅವನು ಪಾತ್ರಿ ಹೇಳ್ದು ಹಂಗಲ್ರಪ್ಪ ಅವನು ಸಂತೋಷ ಸುಮ್ಮ ಸಮಾಧಾನಕ್ಕಾದ್ರೂ ಒಂದು ಮಾತು ಹೇಳ್ರಿ ಯಾರಾದರೂ ಯಾರೂ ಇಲ್ಲ ಅಂದಾಗ ಏನು ಮಾಡಿದರು ಪಕ್ಕದ ಮನೆಯವನಿದ್ನಲ್ಲ ಅವನು ಕರೆದ್ರಂತೆ ನೋಡಪ್ಪ ಎಲ್ಲರಿಗಿಂತ ಹೆಚ್ಚು ನೋಡಿದ್ದು ನೀನೇ ಇವನ್ನ ಒಳ್ಳೆಯದು ನೋಡಿದ್ಯಾ ಕೆಟ್ಟದ್ದು ನೋಡಿದ್ಯಾ ಒಂದು ಒಳ್ಳೇದು ಕಾಣಿಸ್ತಿಲ್ವ ಯಾವತ್ತಾದರೂ 20 ವರ್ಷ ಪಕ್ಕದಲ್ಲಿ ಇದ್ದಾರೆ ಒಂದು ಒಳ್ಳೇದು ಕಾಣಿಸಿರ್ಬೇಕಲ್ಲ ಅದು ಒಂದ್ರ ಬಗ್ಗೆ ಹೇಳು ಅಂತ ಅವ್ನು ಬೇಡ ಬೇಡ ಅಂತ ಕಾಲು ಹಿಡ್ಕೊಂಡ ಬಿಡಲಿಲ್ಲ ಅವ್ರು ಒಂದು ಮಾತು ಹೇಳಿಬಿಡು ಬಂದ್ಬಿಡು ಅಂತ ಆಯಿತು ಹೇಳ್ತೀನಿ ಅಂತ ಹೋದನಂತೆ ಹೋಗಿ ಆ ದೇಹ ಎಳಿಸುವಾಗ ಹೇಳಿದ್ನಂತೆ ಇಲ್ಲಿ ಮಲ್ಕೊಂಡಿದ್ದಾನಲ್ಲ ಮನುಷ್ಯ ಇವನಂಥ ನೀಚ ಜಗತ್ತಿನಲ್ಲಿ ಇನ್ನು ಯಾರೂ ಇಲ್ಲ ಇಷ್ಟು ಊರಿಗೆ ಬೇಜಾರಾಗಿದ್ದ ಅವ್ನು ಎಷ್ಟು ತೊಂದರೆ ಮಾಡಿದ್ದ ಅಂದರೆ ಮತ್ತೊಬ್ಬರು ತೊಂದರೆ ಮಾಡೋದೇ ತನ್ನ ಉದ್ಯೋಗ ಮಾಡ್ಕೊಂಡಿದ್ದ ಇವನು ಹೋದ ಭಾಳ ಸಂತೋಷ ಆಯಿತು ಅಂತೆಲ್ಲ ಹೇಳಿದ್ರಂತೆ ಆ ಪಾದ್ರಿ ಹಿಂಗೆ ನೋಡ್ತಾ ಇದ್ದಾನೆ ಅವ್ನು ಕೈ ಮಾಡ್ದೆ ಹೇಳ್ತೀನಿ ಒಳ್ಳೆ ಮಾತು ಹೇಳ್ತೀನಿ ಕಾಳಜಿ ಮಾಡಬೇಡಿ ಅಂದಂತೆ ಏನು ಒಳ್ಳೆ ಮಾತು ಅಂದರೆ ಆದರೆ ಇವನ ಮೂರು ತಮ್ಮಂದ್ರಿಗೆ ಹೋಲಿಸಿದರೆ ಇವನು ದೇವತೆ ಇದ್ದಂಗಿದ್ದಾನೆ ಅಂತ ಹೇಳಿದಂತೆ ರಿಲೇಟಿವ್ ಹ್ಯಾಪಿನೆಸ್ ಅಂತ ಅವನು ಮೂರು ತಮ್ಮಂದ್ರೆ ಹೆಂಗಿರ್ಬೇಕು ಅವರು ಮೂರು ತಮ್ಮಂದ್ರಿಗೆ ಹೋಲಿಸಿದ್ರೆ ಅವ್ನು ದೇವತೆ ಇದ್ದಂಗಿದ್ದಾನೆ ಅಂತ ದೇವತೆ ಒಳ್ಳೆ ಮಾತು ಬಂತಲ್ವ ಅಲ್ಲಿ ಸಾಕು ಅಷ್ಟು ಮುಗಿಸಿದ್ರು ಕೆಲಸ ಇವ್ರು ಹೇಳ್ತಾರೆ ನನ್ನ ಕಷ್ಟ ಆಗಿತ್ತು ಅದ್ರ 4ನೇ ತರಗತಿಯಲ್ಲಿ ನನಗೆ ಆಲೂರು ವೆಂಕಟರಾಯರು ಬಂದುಬಿಟ್ರು ಕ್ಲಾಸಿಗೆ ಪಾಠ ಮಾಡೋದಕ್ಕೆ ಅಂತ ಕನ್ನಡ ಕುಲ ಪುರೋಹಿತರು ಅನ್ಸ್ಕೊಂಡಂಥವ್ರು ನಮ್ಮ ಗೀತೆ ಕೊಟ್ಟಂಥವ್ರು ಉದಯವಾಗಲಿ ಕೊಟ್ಟಂಥ ಕವಿಗಳು ಇವರ ಶಾಲೆಗೆ ವಿಕ್ಟೋರಿಯಾ ಶಾಲೆಗೆ ಸಂಸ್ಕೃತ ಅಧ್ಯಾಪಕರು ಮತ್ತು ಇಂಗ್ಲೀಷ್ ಅಧ್ಯಾಪಕರಾಗಿ ಬಂದರಂತೆ ಬಂದಿರ್ತಿ ನನಗೆ ಪುಣ್ಯ ಅನಿಸುತ್ತೆ ಅಂತ ಪ್ರೈಮರಿ ಶಾಲೆಯಲ್ಲಿ ಒಳ್ಳೆ ಮೇಷ್ಟ್ರು ಸಿಗಬೇಕಾದ್ದು ಭಾಳ ಮುಖ್ಯ ನನಗೆ ಯಾವಾಗಲೂ ಅದಿದೆ ಪ್ರೈಮರಿ ಶಾಲೆಯಲ್ಲಿ ಒಳ್ಳೆ ಮೇಷ್ಟ್ರು ಸಿಕ್ಕರೆ ಜೀವನ ಆಗಿಬಿಡುತ್ತೆ ಅಲ್ಲಿ ಸಿಗದೇ ಇದ್ರೆ ಸ್ವಲ್ಪ ಕಷ್ಟ ನಮ್ಮ ಮೌಲ್ಯಗಳೆಲ್ಲ ಗಟ್ಟಿಯಾಗೋದು ಆ ವಯಸ್ಸಲ್ಲೇ ಆಲೂರು ವೆಂಕಟರಾಯರು ಎಷ್ಟು ಚೆನ್ನಾಗಿ ಪಾಠ ಮಾಡ್ತಿದ್ರು ಅಂದರೆ ಹುಡುಗನಿಗೆ ಶಾಲೆ ಬಿಟ್ಟು ಮನೆಗೆ ಹೋಗೋಕೆ ಮನಸ್ಸಿಲ್ಲಂತೆ ಅವರು ಶಾಲೆ ಬಿಟ್ಟ ತಕ್ಷಣ ನಾಟಕದ ಪ್ರಾಕ್ಟೀಸ್ ಮಾಡಿಸೋರು ಅವ್ರು ಕಲಿಸಿದ್ದನ್ನು ಹೇಳ್ತಾರೆ ಎಷ್ಟು ಚೆನ್ನಾಗಿ ಕಲಿಸ್ತಿದ್ರು ಅಂತಂದರೆ ಇವರು ಕಲಿಸ್ಬಿಟ್ಟು ಬಂದು 5ನೇ ತರಗತಿಯಲ್ಲಿ 4ನೇ ತರಗತಿಯಲ್ಲಿ ಸಂಸ್ಕೃತ ಕಲಿಸಿ ಒಂದ್ಸಲ ಮರ್ಚೆಂಟ್ ಆಫ್ ವೆನಿಸ್ ನಾಟಕ ಆಡಿಸಿದ್ರಂತೆ ಮರ್ಚೆಂಟ್ ಆಫ್ ವೆನಿಸ್ ನಾಟಕ ಮಾಡಿಸಿದ್ರು ನಾಟಕದಲ್ಲಿ ಮೊದಲೇ ನಂಬರ್ ಮುಂದೆ ಹೋಗಬೇಕು ಇವರು ಯಾವಾಗಲೂ ಇವನಿಗೆ ಅಲ್ಲಿ ಕೋರ್ಟಲ್ಲಿ ಕಾರ್ಕೂನಿನ ಕೆಲಸ ಮರ್ಚೆಂಟ್ ಆಫ್ ವೆನಿಸಲ್ಲಿ ನಾ ಕೋರ್ಟ್ ಸೀನ್ ಬರುತ್ತೆ ಅದು ಕಾರ್ಕೂನಿನ ಕೆಲಸ ಇವಂದು ಆ ಕ್ಲಾರ್ಕಿನ ಕೆಲಸ ಆದರೆ ಮನುಷ್ಯ ಎಷ್ಟು ವಾಚಾಳಿ ಅಂದರೆ ನಾಟಕದ ರಿಹರ್ಸಲ್ ಹೋಗ್ತಿರ್ಬೇಕಾದ್ರೆ ತನ್ನ ಪಾತ್ರ ಒಂದೇ ಅಲ್ಲ ಎಲ್ಲರ ಪಾತ್ರದ ಮಾತು ಬಯಪಾಟಿ ಅವನಿಗೆ ತಂದಂತೂ ಗ್ಯಾರಂಟಿ ಉಳಿದವ್ರ ಮಾತು ಕೂಡ ಬಯಹಾರ್ಟ್ ಆಗಿತ್ತಂತೆ ಅದಕ್ಕೆ ವೆಂಕಟರಾಯರು ಹೇಳಿದ್ರು ಒಂದು ಕೆಲಸ ಮಾಡೋದತ್ತ ನೀನು ಸ್ಟೇಜ್ ಮೇಲೆ ಇರ್ತೀಯಲ್ಲ ಆಗಿನಾಗೆ ಈಗಿನಾಗೆ ಎಲ್ಲ ಹೈ ಡೆಫಿನೇಷನ್ ಮೈಕ್ರೋಫೋನ್ಸ್ ಏನು ಇರ್ತಿರಲಿಲ್ಲ ಅವಾಗೆಲ್ಲ ಅಲ್ಲೊಂದಲ್ಲೊಂದು ಮೈಕ್ ಇಡೋರು ಪಾಳಿ ಪ್ರಕಾರ ತಾವು ಮೈಕ್ ಹತ್ತಿರ ಹೋಗಿ ಮಾತು ಒಪ್ಪಿಸಿ ಬರಬೇಕು ಅವರು ಹೀಗಿರೋದು ದೂರ ನಿಂತ್ಕೊಂಡು ಮಾತಾಡಿದ್ರೆ ಮೈಕಿಗೆ ಕೇಳಿಸೋಲ್ಲ ಹಂಗಿರ್ಬೇಕು ಅದು ವ್ಯವಸ್ಥೆ ಅದಕ್ಕೆ ಹೇಳಿದ್ರಂತತ್ತ ನೀ ಸ್ಟೇಜ್ ಮೇಲೆ ಇರ್ತೀಯಲ್ಲ ಹಾಗಿದ್ರು ಯಾರು ಮಾತು ಮರೆತರೆ ಅವ್ರ ಮಾತು ನೆನಪು ಮಾಡಿಕೊಡು ನೀನು ಅಂತ ಸ್ಟೇಜ್ ಮೇಲೆ ನಿಂತ್ಕೊಂಡೇ ಇಡೀ ನಾಟಕದ ಎಲ್ಲದ ಪಾತ್ರಧಾರಿಗಳ ಮಾತುಗಳನ್ನು ಪ್ರಾಂಪ್ಟ್ ಮಾಡಿದ್ರಂತೆ ಅವರು ಇವ್ರ ಪಾತ್ರ ಸಣ್ಣದು ಮರ್ಚೆಂಟ್ ಆಫ್ ವೆನಿಸ್ ಎಲ್ಲ ಪಾತ್ರಗಳಿಗೂ ತಮ್ಮ ಮಾತನ್ನು ತಿಳಿಸ್ತಿದ್ರಂತೆ ಅಲ್ಲಿ ಹೇಳ್ತಾ ಆ ಮರ್ಚೆಂಟ್ ಆಫ್ ವೆನಿಸ್ ಓದುವಾಗ ರೆಫರೆನ್ಸ್ ಅಂಥೇಳಿ ಆ ವೆಂಕಟರಾಯರು ಶೇಕ್ಸ್ಪಿಯರ್ ಬಗ್ಗೆ ತುಂಬ ಹೇಳ್ತಾ ಇದ್ರಂತೆ ಆದ್ದರಿಂದ ಶೇಕ್ಸ್ಪಿಯರ್ ಬಗ್ಗೆ ತುಂಬ ಗೌರವ ಬಂತು ನನಗೆ ಏನು ಬರೀತಾರೆ ನನಗೆ ಶೇಕ್ಸ್ಪಿಯರ್ ಬಗ್ಗೆ ಗೌರವ ಹುಟ್ಟಿಸಿದವರೇ ಆಲೂರು ವೆಂಕಟರಾಯರಾಗ ತುಂಬ ಓದಬೇಕು ಅನ್ನಿಸ್ಬಿಡ್ತು ಶೇಕ್ಸ್ಪಿಯರ್ ಬಗ್ಗೆ ಅಂತ ಆಗಿನ ಕಾಲದಲ್ಲಿ ಮನರಂಜನೆ ಏನಿತ್ತು ಅಂತ ಬರೀತಾರೆ ಮನರಂಜನೆ ಹೇಗಿತ್ತು ಆ ಕಾಲದಲ್ಲಿ ಹುಡುಗರಿಗೆ ಅವ್ರ ಮಾತನ್ನೇ ಕೇಳಬೇಕು ಭಾಳ ಚೆನ್ನಾಗಿದೆ ಆಗಿನ ಕಾಲದ ಮನರಂಜನೆ ಹೇಗಿತ್ತು ಅಂತ ಅವ್ರ ಮಾತಲ್ಲಿ ಕೇಳಿದರೆ ಮನರಂಜನೆ ಅಂದರೆ ಶಂಕರಾಚಾರ್ಯರ ಸೌಂದರ್ಯ ಲಹರಿ ಗಂಗಾಲಹರಿ ಭಾಮಿನಿ ವಿಲಾಸ ಗೀತ ಗೋವಿಂದಗಳನ್ನು ಕೇಳೋದು ಅಂದರೆ ಆಗಿನ ಕಾಲದ ಬ್ಯಾಕ್ಗ್ರೌಂಡ್ ಅರ್ಥ ಆಗುತ್ತೆ ನಮಗೆ ಯಾವುದು ಮನರಂಜನೆ ಅಂತ ಅದು ಮನಸ್ಸಿಗೆ ರಂಜನೆ ಮಾತ್ರ ಅಲ್ಲ ಹೃದಯಕ್ಕೆ ಮಾತ್ರ ರಂಜನೆ ಕೊಡುವಂಥ ಕೆಲಸಗಳು ಕೆಲವೊಂದ್ಸಲ ನಾನು ಈಗ ಹೊಸ ಮನರಂಜನೆ ಡೆಫಿನೇಷನ್ ನೋಡಿದಾಗ ಕಷ್ಟ ಅನಿಸುತ್ತೆ ನನಗೆ ಎಂಟರ್ಟೈನ್ಮೆಂಟ್ ಅನ್ನೋದು ಇಟ್ ಇಡ್ ನಾಟ್ ಬಿ ಸೋ ಲೈಟ್ ಅದು ಹೇಳ್ತಾರೆ ಕಲಿಸಿದ್ರಂತೆ ಊರೊಳಗಿನ ವಿಠೋಬ ದೇವರ ಗುಡಿ
ದತ್ತಾತ್ರೇಯಗಳಿರುವಂಥ ಕೀರ್ತನ, ಪುರಾಣ ಪ್ರವಚನಗಳು, ಶಿರಹಟ್ಟಿ ನಾಟಕ ಕಂಪನಿ ಪ್ರಯೋಗಗಳು, ಮರಾಠಿ ನಾಟಕದ ಪ್ರಭಾವ ಇವೆಲ್ಲ ಕೂಡ್ತಿದ್ದು ಮನಸ್ಸಲ್ಲಿ. ಮನೆಯಲ್ಲಿ ತಾಯಿ ಬಾಯಿಯಿಂದ ಬರುವಂಥ ಉದಯರಾಗದ ಭಕ್ತಿಗೀತೆಗಳು, ಪಾರಂಪರಿಕ ಹಾಡುಗಳು, ದಾಸರ ಕೀರ್ತನೆಗಳು, ಮರಾಠಿ ಸಂತರ ಅಭಂಗಗಳು ನನ್ನ ಚಿತ್ತವನ್ನು ಬೆಳಗಿದವು, ನನ್ನ ಹೃದಯ ಸಂವೇದನೆಗಳನ್ನು ಹಿಗ್ಗಿಸಿದವು ಅಂತ ಬರೀತಾರೆ. ಎಷ್ಟೋ ಸಲ ನಾನು ಹೇಳಿದ್ದುಂಟು, ನಾವು ಸಣ್ಣವರಿದ್ದಾಗ ಏನು ಕಲ್ತಿರ್ತೀವೋ ಅದನ್ನು ಯಾವತ್ತೂ ಮರೆಯಲ್ಲ, ನಂತರ ಕಲ್ತದ್ದು ಮರೆತು ಹೋಗ್ಬೋದು. ಸಣ್ಣವರಿದ್ದಾಗ ಕಲ್ತಂಥ ಮಂತ್ರ ಆಗಲಿ, ಸ್ತೋತ್ರ ಆಗಲಿ, ಅದು ಯಾವುದೇ ಇದ್ದರೂ ಕೂಡ ಕೊನೆವರೆಗೂ ನೆನಪಿನಲ್ಲಿರುತ್ತೆ. ಅದಕ್ಕೆ ಆ ಮನಸ್ಸಲ್ಲೇ ಹಾಕಬೇಕು. ಆ ಮನಸ್ಸು ಹಸಿಯಾಗಿದ್ದಾಗ, ಆ ಭೂಮಿ ಫಲವತ್ತಾಗಿದ್ದಾಗ ಬೀಜ ಹಾಕಿದರೆ ಅದು ಮರ ಆಗ್ತದೆ. ಹಾಗೆ ಹಾಕದೆ ಹೋದರೆ ಆಗೇನು ಕಲ್ತಿರ್ತೀವೋ ಅದೇ ಉಳಿತದೆ. ಜಯನ್ ನರಳಿಕರ್ ಅಂತ ಒಬ್ಬರಿದ್ದಾರೆ, ಖ್ಯಾತ ವಿಜ್ಞಾನಿಗಳು. ನಾನು ಅವರು ಒಂದು ಸಲ ಒಂದು ಜೊತೆಗೆ ಒಂದೇ ರೂಮಲ್ಲಿ ಇದ್ವಿ. ಇದ್ದಾಗ ಮಾತು ಬಂದಾಗ ಹೇಳ್ತಾ ಇದ್ರು ಅವರು, ಎಷ್ಟರ ಮಟ್ಟಿಗೆ ಆಗಿಬಿಟ್ಟಿದೆ ಅಂದರೆ, ಹುಡುಗರಿಗೆ ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಹೌ ಐ ವಂಡರ್ ವಾಟ್ ಯು ಆರ್, ಅವ್ರು ಹೇಳಿದ್ರು. ನಾನು ಪ್ರೈಮರಿಗಿದ್ದಾಗಲೂ ಅದನ್ನೇ ಕಲಿಸ್ತಾ ಇದ್ದರು, ಈಗೂ ಅದೇ ಹಾಡು ಕಲಿಸ್ತಾ ಇದ್ದಾರೆ ಅಂಥೇಳಿ ಒಂದು ಯಾವುದೋ ಶಾಲೆಗೆ ಹೋದಾಗ ಹೇಳಿದಂಥ ಸ್ವಲ್ಪ ಬದಲಾಯಿಸ್ರಪ್ಪ ಅದನ್ನು ಅಂದ್ರಂತೆ. ಇಲ್ಲ, ಅದು ಹೆಂಗೆ ಬದಲಾಯಿಸೋದು, ಅದು ಆತಿಂದ ಇದೆಯಲ್ಲ ಹಾಗೆ ಅಂತ. ಅದಕ್ಕೆ ಅವ್ರು ಹೇಳಿದ್ರಂತ, ಅಲ್ಲ ನೀವು ಬದಲಾಯಿಸ್ತಿಲ್ಲ, ಹುಡುಗರು ಬದಲಾಯಿಸ್ಬಿಟ್ಟಿದ್ದಾರೆ, ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಹುಡುಗರಿಗೀಗ ಸ್ಟಾರ್ ಬಗ್ಗೆ ಆಶ್ಚರ್ಯ ಇಲ್ಲ ಈಗ. ಅದಕ್ಕೆ ಹೇಳಿದ್ರಂತೆ, ಹಾಡು ಏನು ಮಾಡಬೇಕು ಅಂದರೆ, ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಐ ನೋ ವಾಟ್ ಯು ಆರ್, ಐ ವಂಡರ್ ಇಲ್ಲ ಈಗ, ನೋ ವಂಡರ್. ಅವ್ರು ಹೇಳಿದರು, ಹುಡುಗರಿಗೆ ನಾವು ಆಶ್ಚರ್ಯ ಕುತೂಹಲ ಅನ್ನೋದನ್ನು ತೆಗೆದು ಹಾಕ್ಬಿಟ್ಟಿದ್ದೀವಿ. ಈ ಮಾಧ್ಯಮಗಳು ಬಂದ ಮೇಲೆ ಹುಡುಗರಿಗೆ ಕುತೂಹಲ ಅನ್ನೋದು ಏನೂ ಇಲ್ಲ, ಏನು ಮುಚ್ಚಿಡಬೇಕಾಗಿಲ್ಲ, ಎಲ್ಲವೂ ಸ್ಪಷ್ಟವಾಗಿ ಕಣ್ಮುಂದು ಕಾಣುವಾಗಿದೆ, ಹುಡುಗರಿಗೆ ಆತಂಕ ಏನು ಚಿಂತೆ ಇಲ್ಲ. ಹಾಗಾಗಿರೋದು ಆಗಲಿಲ್ಲ ಅಂಥೇಳಿ ನನ್ನ ಸಂವೇದನೆಗಳನ್ನು ಹಿಗ್ಗಿಸಿದವು ಅಂತ ಹೇಳ್ತಾರೆ. ಹಾಗೇನು ಮೂಕಿ ಟಾಕಿ ಸಿನಿಮಾ ಇದ್ದಿದ್ದಿಲ್ಲ, ಅವ್ರು ಹೇಳೋದು ನೋಡಿ, ಮೂಕಿ ಟಾಕಿ ಸಿನಿಮಾ ಇದ್ದಿದ್ದಿಲ್ಲ. ಬಹಳ ಸುಧಾರಿಸಿದ ಮನೋರಂಜನೆ ಅಂದರೆ ನಾಟಕ, ಅದರೊಳಗೆ ಅಪರೂಪದ ಹಂಗೆ ಪಾರ್ಸಿ ನಾಟಕ ಕಂಪನಿ, ಗುಲೇಬ್ ಕಾವಲಿ, ಪಾಣಿಪರ್ಚ ಮುಕಾಬಲಾ, ಇವು ನಾಟಕಗಳು ಆಗಿನ ಕಾಲದ ನಾಟಕಗಳು ಅನ್ನೋ ಮರಾಠಿ ನಾಟಕ ಬಹಳ ಸಂತೋಷ ಕೊಡ್ತಿತ್ತು. ಬಾಲಗಂಧರ್ವರ ನಾಟಕ ಅಂತೂ ಹೆಚ್ಚಿನ ಆಕರ್ಷಣೆ ಆಗಿತ್ತು ನಮಗೆ ಅಂತ. ಇದಲ್ಲದೆ ಯಾಕೆ ಗಮನಿಸ್ಬೇಕು ಅಂದರೆ, ದತ್ತನ ಮನಸ್ಸಿನಲ್ಲಿ ಪ್ರಭಾವ ಬೀರಿದಂಥ ಇವು ಸಾಮಗ್ರಿಗಳು. ಇನ್ನು ನಮ್ಮ ಜಾನಪದ ಆಟ ಅಂದರೆ ದೊಡ್ಡಾಟ, ದೊಡ್ಡಾಟ ಅಂತ ನಮ್ಮ ಕಡೆ ತುಂಬ ಜಾಸ್ತಿ, ರಾತ್ರಿಯೆಲ್ಲ ಆಡುವಂಥದ್ದು. ಸಂಗ್ಯಾಬಾಳ್ಯ ದೀಪಾವಳಿ ಮುಂದೆ ಮಾರಿಗೆ ಬಣ್ಣ ಹಚ್ಕೊಂಡು ಸೋಗು ಕುಣಿತ ಇವೆಲ್ಲ ಒಳ್ಳೆಯ ಮನರಂಜನೆ ಆಗಿದ್ದವು. ಶ್ರಾವಣ ಮಾಸ ಸಂಭ್ರಮ ಅಂತೂ ಹೆಚ್ಚಿಂದು. ಈ ಮಾತನ್ನು ಒತ್ತಿ ಹೇಳಬೇಕು ನಾನು. ಶ್ರಾವಣ ಒಂದು ಗುಂಗು ಬಂದು ಬೇಂದ್ರೆಯವ್ರ ಕೊನೆವರೆಗೂ ಇತ್ತು. ಶ್ರಾವಣ ಬಂತು, ಶ್ರಾವಣದ ಕವಿ ಅಂತ ಹೆಸರು ಅವ್ರಿಗೆ, ಶ್ರಾವಣದ ಬಗ್ಗೆ ತುಂಬ ಬರೆದದ್ದು. ಶ್ರಾವಣ ಮಾಸದ ಸಂಭ್ರಮ ಅಂತೂ ಹೆಚ್ಚಿಂದು. ಹಾವೇರಿ ಪ್ಯಾಟೆಯಿಂದ ಹೊಸ ಯಲ್ಲಾಪುರ ತನಕ ನಾನಾ ಥರದ ಜೂಜಾಟ, ಶ್ರಾವಣ ಸೋಮವಾರದ ಜಂಗು, ಕವಾಯಿತು, ಲೇಜಿಮು, ಕೋಲಾಟ ಇವೆಲ್ಲ ಆಗಿನ ಮಕ್ಕಳ ಆಟಗಳಾಗಿದ್ದವು. ಗೌರಿ ಹುಣ್ಣಿಮೆ ಮುಂದೆ ಬಸವಣ್ಣಗೆ ಸಕ್ರಿಯ ಆರತಿ, ಬಸವಕ್ಕ ಬಸವನ್ನೀರೆ ಬಸವನ ಪಾದಕ್ಕೆ ಶರಣನ್ನೀರೆ ಅನ್ನುವಂಥ ಹಾಡುಗಳು, ಗುಂಪಾಗಿ ಹೆಂಗ್ಳೇರ್ ಹಾಡಿದರೆ ಇಂಪಾಗಿ ಕೇಳಿ ಬರುವಂಥ ಹಾಡುಗಾರಿಕೆ, ದೀಪಾವಳಿ ಕೋಲಾಟದ ಪದ ಅಂದರೆ ಕೋಲು ಕೋಲಿನ ಕೋಲು ಮುತ್ತು ಕೋಲು ಹವಳದ ಪವಳದ ಕೋಲು ಅಂತ ಗುಂಪು ಕಟ್ಟಿಕೊಂಡು ಹೆಣ್ಮಕ್ಕಳು ಹಾಡ್ಕೋತಾ ಕೋಲು ನುಡಿಸ್ಕೊಂಡು ಬರ್ತಾಯಿದ್ರು. ಮೊಹರಂ ಹಬ್ಬದಾಗ ಹುಲಿ ಬೆನ್ನು ಹತ್ತಿ ತಿರುಗಾಡಿ ದೇವರನ್ನ ಹೊಳಿ ಕಾಣಿಸೇ ನಾವು ಮನೆಗೆ ಕಾಣ್ತಿದ್ವಿ. ಇದು ಭಾಳ ಚಂದ ಇರೋದು, ನಮಗೂ ಅನುಭವ ಆದದ್ದಿದು. ನಮ್ಮಲ್ಲಿ ಮೊಹರಂ ಹಬ್ಬ ಬಂತಂದರೆ ಆ ಹುಲಿ ಬರ್ತಾ ಡ್ರೆಸ್ ಹಾಕ್ಕೋತಾರೆ, ಮೈಗೆಲ್ಲ ಹುಲಿ ಪಟ್ಟೆ ಪಟ್ಟೆ ಪಡ್ಕೊಂಡು ಡ್ರೆಸ್ ಹಾಕ್ಕೋತಾರೆ. ಆ ಹುಲಿ ಕುಣಿತ ಚಂದ ಇರ್ತದೆ. ಆಮೇಲೆ ಆ ಒಂದು ದೇವರು ಬರ್ತದೆ ಅಂತ, ಹುಸೇನ್ ಹುಸೇನ್ ಅಂತ ಹೇಳ್ಕೊಂಡು ಅದು ದೇವರು ಬರ್ತದೆ ಅಂತ ಮುಸುಕು ಹಾಕಿರ್ತಾರೆ. ಆ ದೇವರು ಓಡಬೇಕು, ಯಾರು ಮನೆ ಮನೆ ನಿಂತ್ಕೋತೋ ಮನೆ ಮುಂದೆ ಆರತಿ ಮಾಡ್ತಾರೆ, ಅದು ಭವಿಷ್ಯ ಹೇಳ್ತೇವೆ ಒಂದೊಂದು ಸಲ. ಕೊನೆಗೆ ಸಾಯಂಕಾಲ ಓಡಾಡಿ ಸುಸ್ತಾದ್ಮೇಲೆ ಊರ ಹತ್ರ ಕೆರೆಯೋ ನದಿಯೋ ಎಲ್ಲಿರ್ತೋ ಹೋಗ್ತಾರೆ, ಅಲ್ಲಿ ಹೋಗಿ ದೇವರನ್ನ ನೀರಿಗೆ ಕಳಿಸಿದ್ವಿ ಅಂತ ಒಂದು ಅರ್ಥ. ನೋಡಿ, ಯಾವ ಹಬ್ಬ ಇಂಥ ಜಾತಿದು ಅಂತ ಇಲ್ಲ. ಅಲ್ಲಿ ಪ್ರತಿಯೊಂದು ಜಾತಿ ಸಂಭ್ರಮವನ್ನು ತುಂಬ ಸಂಭ್ರಮವಾಗಿ ಎಲ್ಲರೂ ಮಾಡುವಂಥದ್ದು. ನನಗೆ ನಾನು ಹುಡುಗನಾಗಿದ್ದಾಗ ನೆನಪಿದೆ, ಬಿಳಗಿ ಊರಲ್ಲಿ ಮೊಹರಂ ಬಂತು ಅಂದರೆ ಮಾಳಿಗೆ ಮೇಲೆ ನಿಂತ್ಕೋಬೇಕು, ಮನೆ ಹುಡುಗ ಹೊರಗೋಗ್ಬೇಡ್ರೋ ಕೇಳ್ಕೋಬೇಕು ನಮ್ಮನ್ನು. ನಾವು ಹುಡುಗದು ಓಡದೆ ಅವ್ರ ಹಿಂದೆ, ಆ ಮೊಹರಂ ದೇವ್ರ ಹಿಂದೆ ಓಡೋದು ನಾವು. ಓಡ್ಕೊ, ಎಷ್ಟು ಜೋರಾಗಿ ಓಡ್ತಿದ್ವು ಆ ದೇವರು ಅಂದರೆ ಕಾಣಿಸಲ್ಲ, ಮುಖಕ್ಕೆಲ್ಲ ಮುಸುಕು ಹಾಕಿರ್ತಾರೆ, ಆದರೂ ಓಡ್ತಿದ್ರು. ಅವ್ರು ನೀರಿಗೆ ಕಳಿಸಿದ್ರೆ ನಾವು ಬಂದು ಸ್ನಾನ ಮಾಡಿ ದೇವ್ರ ನೀರಿಗೆ ಹೋದರು ಅಂತ. ದೇವರನ್ನು ಹೊಳೆ ಕಾಣಿಸೇ ನಾವು ಮನೆ ಕಾಣ್ತಿದ್ವಿ. ಹೋಳಿ ಹುಣ್ಣಿಮೆ ಮುಂದೆ ದುಂದ್ಮಿ ಪದ, ನಾನಾ ಥರ ಏನು ಕಾಮನಕಟ್ಟೆ ಕಾಮಣ್ಣ, ಭೂಸಪ್ಯಾಟಿ ಕಾಮಣ್ಣ, ಎರಡು ವೆಂಕಟೇಶ್ವರ ದೇವರ ತೇರು, ಸೋಮೇಶ್ವರ ಜಾತ್ರಿ, ಗುಳುಕವ್ವ, ಚಂಗಳಕವ್ವ, ಬೆಳದಿಂಗಳಾಗಿ ರಸ್ತೆ ಮ್ಯಾಲೆ ಸುಣ್ಣದ ನೀರು ಬರೆಯೋ ಚಿತ್ರ,
ಇದು ಬಹಳ ಚಂದ ಇರ್ತಿತ್ತು. ರಸ್ತೆದಲ್ಲಿ ಹೋಗಬೇಕಾದ್ರೆ ತೇರು ಬರೋ ಹಾದಿಯಲ್ಲಿ ನೀರು ಹಾಕಿ ರಸ್ತೆ ಮೇಲೆಲ್ಲ ಬಣ್ಣ ಬಣ್ಣ ಚಿತ್ತಾರ ಬಿಡಿಸೋರು, ಅದು ನೋಡೋ ಸಂಭ್ರಮ. ಗಣಪನ ಕೂಡಿಸೋ ಸಂಭ್ರಮ, ಪಟಾಕಿ ಜೋಡಿ ಮೇಳ, ಇವು ನಮಗೆ ಮೇಲ್ಥರದ ಮನರಂಜನೆ ಕೊಡ್ತಿದ್ವು ಅಂತ. ಈ ಥರದ ಮನರಂಜನೆ ಆ ಕಾಲದಾಗಿತ್ತು ಅಂತ. ಆ ಮನರಂಜನೆ ಮನಸ್ಸಲ್ಲಿ ಉಳ್ಕೊಂಡ್ಬಿಟ್ಟಿದೆ ಅವ್ರಿಗೆ. ಇನ್ನೊಂದು ಅವ್ರ ಮನಸ್ಸಿಗೆ ಮುಟ್ಟಿದ್ದು ಅಂದರೆ ಅಲ್ಲಿರುವಂಥ ಹೆಣಗಳ ಸಂಭ್ರಮ. ಅದೇನು ವಿಚಿತ್ರ, ಅವ್ರದ್ದು ಅವ್ರು ಹೇಳ್ತಾರೆ ಬಹಳಷ್ಟು ಹೆಣಗಳ ಮೆರವಣಿಗೆ ಆಗ್ತಿತ್ತಂತೆ. ಈ ಸಣ್ಣ ಹುಡುಗನಿಗೆ ಒಂದೊಂದು ಜಾತಿಯವರು ಒಂದೊಂದು ಥರ ತೊಗೊಂಡು ಹೋಗ್ತಾರೆ ಹೆಣಗಳನ್ನು, ಅದನ್ನು ನೋಡೋದು ಬರೀ ಕಷ್ಟ ಇಷ್ಟ ಅಂತ. ಇವ್ರಿಗೆ ನೋಡ್ಕೊಂಡು ಹೇಳ್ತಾರೆ ಆ ಬೇರೆ ಬೇರೆ ಜಾತಿ, ಅವ್ರು ಹೇಳೋದು ಬೇರೆ ಬೇರೆ ಜಾತಿ ಹೆಣ ಬರ್ತಾವಂತ. ಹೆಣಕ್ಕೂ ಜಾತಿ, ಬೇರೆ ಬೇರೆ ಹೆಣಕ್ಕೆ ಜಾತಿ ಬರ್ತಾವಂತ. ಅವ್ರು ಬರೆದಂಥ ಪದ್ಯ ಎಷ್ಟು ಚೆನ್ನಾಗಿದೆ ನೋಡಿ, ಅದರಲ್ಲಿ ಯಾವ ಹೆಣ ತುಂಬ ಇಷ್ಟ ಆಗಿತ್ತು ಅವರಿಗೆ ಅಂತ. ಅದು ಬೇರೆ, ಇಷ್ಟ ಆಗಿರೋ ಹೆಣ ಬೇರೆ. ಅವ್ರು ಹೇಳ್ತಾರೆ ನಾನು ಮುಸಲ್ಮಾನರ ಹೆಣ ಭಾಳ ಇಷ್ಟ ನನಗೆ ಅಂತ ಬರೀತಾರೆ. ಯಾಕೆ ಅಂತ ಹೇಳ್ತಾರೆ, ಎಷ್ಟು ಚೆನ್ನಾಗಿದೆ ನೋಡಿ ಅವ್ರ ಪದ್ಯ ಇದು. ಸಿರಿವಂತ ಇದ್ದರೂ ಸಿರಿವಂತ ಸತ್ತರು, ಸಿರಿವಂತ ಅತ್ತರು ಅದು ಭೂಷಣ. ಶ್ರೀಮಂತರು ಏನು ಮಾಡಿದ್ರು ಸರಿನೇ, ಸಿರಿವಂತ ಇದ್ದರು ಸಿರಿವಂತ ಸತ್ತರು, ಸಿರಿವಂತ ಅತ್ತರು ಅದು ಭೂಷಣ. ಇದ್ದರೆ ಕಲ್ಯಾಣ, ಸತ್ತರೆ ಕೈಲಾಸ. ಇದ್ದರೂ ಚೆನ್ನಾಗಿರ್ತಾರೆ, ಹೋದರೆ ಕೈಲಾಸ. ಅತ್ತರೆ ಭಜನೆಯ ಶಿವಘೋಷಣ, ಶಿವಘೋಷಣ ಮಾಡ್ತಾರೆ. ಅವರು ಹೆಣ ತೊಗೊಂಡು ಹೋಗ್ಬೇಕಾದ್ರೆ ಏನು ಮಾಡ್ತಾರೆ ಅಂತ ಬರೀತಾರೆ. ಹಾರಿ ಮದ್ದಿನ ಸದ್ದು ಕೇಳಿದ್ದೇ ಅದುರಿದ್ದು, ಹಾರಿ ಮದ್ದು ಅಂತ ಒಂದು ಪಟಾಕ್ಷಿ ಹಾರಿಸ್ತಾರೆ. ಹಾರಿ ಮದ್ದು ಅಂದರೆ ದೊಡ್ಡ ಹಾರೆ, ಕಬ್ಬಿಣದ ಹಾರೆ, ಕೆಳಗೊಂದು ಹಿಂಗೆ ಇದು ಥರ ಒಂದು ಅದೊಂದು ಕಬ್ಬಿಣದ್ದೇ ಇರ್ತದೆ ಒಳಗಡೆ, ಅದ್ರ ಗಂಧಕ ತುಂಬುತ್ತಾರೆ, ಮದ್ದು ಹಾಕ್ತಾರೆ. ಮದ್ದು ಹಾಕಿ ಅದು ಬ್ಯಾಂಗಡಿ ಹಾಕಿ ಮೇಲೆ ಹಾರೆ ಇಟ್ಟು ಢಪ್ ಅಂತ ಹಾರೆ ಹೊಡೆದ್ರೆ ಢಮಾರ ಅಂತ ಸದ್ದಾಗ್ತದೆ, ಹೊಗೆ ಬರ್ತದೆ. ಹಾರಿ ಮದ್ದು ಅಂತ ಆ ಮದ್ದನ್ನು ಹಾರೆಯಿಂದ ಕುಟ್ಟುವಂಥದ್ದು, ಅದು ಬಹಳ ಜೋರಾಗಿ ಸಪ್ಪಳ ಮಾಡುವಂಥದ್ದು. ಅದಕ್ಕೆ ನೋಡಿದವರಿಗೆ ಏನಿಸ್ತಿತ್ತು ಅಂತ ಬರೆದಿದ್ದಾರೆ. ಹಾರಿ ಮದ್ದಿನ ಸದ್ದು ಕೇಳಿದ್ದೇ ಅದರಿದ್ದು ತಲೆ ಹಾಕಿತ್ತು ಆಗೀಗ ಸತ್ತ ಹೆಣ ಅಂತ. ಮ್ಯಾಲೆ ಕುಡಿಸ್ಕೊಂಡು ಹೊಂಟಿದ್ದಾರಲ್ಲ ಹೆಣ, ಹೊರಟಾಗ ದಬ್ಬ ಅಂತ ಹಾರಿದ ತಕ್ಷಣ ಹೆಣ ಕೂಡ ಗಾಬರಿ ಗೋಣ ಹಿಂಗೆ ಹಿಂಗೆ ಮಾಡ್ತಿತ್ತಂತೆ ಹೊರಗಡೆ, ಅದು ಅಷ್ಟು ಜೋರಾಗಿ ಸಪ್ಪಳ ಆಗ್ತಿತ್ತು ಅಂತ. ಸತ್ತರೆ ಸತ್ತೀನಿ ಇದ್ದವರ ಮೆರವಣಿಗೆ ಹಲ್ಲಿಗೆ ಸೊಲಿಸುತ್ತಿತ್ತು ಕೊನೆಯ ಋಣ, ಕೊನೆಯ ಋಣ ತೀರಿಸ್ತಿತ್ತಂತೆ. ಮುಂದೆ ಯಾರು ಮತ್ತೊಬ್ಬರು, ಅವನು ಶ್ರೀಮಂತರ ಹೆಣ ಹೋಗಬೇಕಾದ್ರೆ ಸೆರೆ ಬಿಡಿಸಿಕೊಂಡನು ಸತ್ತವನೇ ಪಾಪಿಯು, ಹೊತ್ತವಗೆ ಸಿಕ್ಕಿತು ಸೆರೆಯ ಬೆಲೆ. ಹೊತ್ಕೊಂಡು ಹೋಗುವವರಿಗೆ ಸೆರೆ ಕುಡಿಸ್ತಿದ್ರಂತೆ, ದುಡ್ಡು ಕೊಡ್ತಿದ್ದರಂತೆ ಕುಡ್ಕೊಂಬ ಹೋಗುವಂತ. ಅದಕ್ಕೆ ಅವನಿಗೆ ಲಾಭ ಅಂತ, ಸತ್ತವನು ಹೋದ, ಸೆರೆ ಬಿಡಿಸಿಕೊಂಡವನು ಸತ್ತವನೇ ಪಾಪಿಯು, ಪಾಪ ಅವನಿಗೇನು ಸಿಗಲಿಲ್ಲ ಹೋಗ್ಬಿಟ್ಟ ಅವನು ಅಂತ. ಹೊತ್ತವಗೆ ಸಿಕ್ಕಿತು ಸೆರೆಯ ಬೆಲೆ, ಗುಲ್ಲಾಲ ತೂರಾಡಿ, ಗುಲಾಲ್ ಅಂತ ಬರ್ತದೆ ಗುಲಾಲ್ ಹಾರಿಸೋದು ಅಂತ, ಬುಕ್ಕಿಟ್ಟು ಗುಲಾಲ್ ಹಾರಿಸೋದು. ಗುಲಾಲು ಸೂರಾಡಿ ಬರುವರು ಹಾರಾಡಿ, ಕುಡ್ಕೊಂಬಂದವ್ರು ಹೆಂಗೆ ಬರ್ತಾರೆ ಮತ್ತೆ. ಗುಲಾಲು ಸೂರಾಡಿ ಬರುವರು ಹಾರಾಡಿ, ಸಿದ್ದಿಗೆಗೆ ತೂರುವರು ವಿಳ್ಳೆದೆಲೆ, ಆ ಸಿದ್ದಿಗೆ ಮೇಲೆ ವಿಳ್ಳೆದೆಲೆ ಹಾಕ್ತಾರೆ ಅಂತ. ಅದು ಸಂಭ್ರಮದಿಂದ ಸಾಯೋರು ಮಾತು ಬೇರೆ. ಇವ್ರದ್ದು ಭಾಳ ಚಂದ, ಮುಸಲ್ಮಾನರ ಹೆಣ ಹೆಂಗೆ ಹೋಗ್ತಿತ್ತು ಅಂತ. ಊದುಬತ್ತಿಯ ಕಂಪು ಕಲ್ಮಾದ ದನಿ ಇಂಪು, ಊದುಬತ್ತಿಯ ಕಂಪು ಕಲ್ಮಾದ ದನಿ ಇಂಪು, ಕಳಿಸಲು ಬರುತ್ತಿತ್ತು ಹತ್ತು ಜನ. ಯಾವಾಗಲೂ ಅದ್ರ ಹಿಂದೆ ಎಷ್ಟೋ ಜನ ಬರ್ತಾರೆ, ದಾರಿಲಿ ಬಂದವರೆಲ್ಲ ಹೆಗಲು ಕೊಟ್ಟು ಹೋಗಬೇಕು ಅಂತ ಪದ್ಧತಿ. ನೂರಾರು ಜನ ಇರ್ತಾರೆ ಹೆಣದ ಮುಂದೆ. ಹ್ಯಾಂಗಾರೇ ಸತ್ತರು ಶೃಂಗಾರವಾಗಿದ್ದ ಪೆಂಡಾರಿ ಸಾಬನು ಕೊನೆಯ ದಿನ. ಬದುಕಿದ್ದಾಗ ಎರಡು ದಿವಸಕ್ಕೊಮ್ಮೆ ಸ್ನಾನ ಮಾಡ್ತಿದ್ನೋ ಗೊತ್ತಿಲ್ಲ. ಹ್ಯಾಂಗಾರೇ ಸತ್ತರು, ಹೆಂಗೋ ಸತ್ತೋದ, ಶೃಂಗಾರವಾಗಿದ್ದ ಪೆಂಡಾರಿ ಸಾಬನು, ಸಾಬನು ಕೊನೆಯ ದಿನ, ಕೊನೆಯ ದಿನ ಮಾತ್ರ ಶೃಂಗಾರ ಆಗಿದ್ದವನು. ನಮ್ಮ ಕಡೆ ಒಂದು ಮಾತು ಉಂಟು, ತಮಾಷೆ ಮಾತಿರಬೇಕು. ನಮ್ಮ ಬಿಜಾಪುರ ಕಡೆ ಟಾಂಗಾ ವಾಲಗಳಿರ್ತಾರೆ, ಅವ್ರಿಗೆ ಶರ್ಟ್ ಹೊಲಿಸ್ತಾರಂತ. ಹಬ್ಬಕ್ಕೆ ಹೊಲಿಸ್ಬಿಟ್ಟು 3 ವರ್ಷ ಆದಮೇಲೆ ಶರ್ಟ್ ಹರಿದು ಹೋಗುತ್ತೆ. ಅದು ಎಷ್ಟು ಬದಿ ನೋವು, ಕರ್ಣನ ಕುಂಡ್ಲಾನ ಅದು, ಭಾಳ ವರ್ಷ ಇರೋದಕ್ಕೆ 3 ವರ್ಷ 4 ವರ್ಷಕ್ಕೆ ಶರ್ಟ್ ಹರಿದು ಹೋಗ್ತೆ ಪಾಪ ಹರಿಬೇಕಲ್ಲ. ಅವನು ದುಃಖ ಪಡ್ತಿದ್ದಂತೆ, ನವಾಚ್ ಪಟ್ಯಾಬಾ ಅಂತ. ನವ್ಯಾಚ್ ಪಟ್ಯ ಅಂದರೆ ಹೊಸದೇ ಹರಿದು ಹೋಯಿತು ಅಂತ. 3.5-4 ವರ್ಷ ಆಗಿದೆ ಅದು, ಯಾಕೆ ಹೊಸದು ಅಂದರೆ ಇನ್ನೂ ನೀರಿಗೆ ಹಾಕಿಲ್ಲ ಅದನ್ನು. ನೀರಿಗೆ ಹಾಕಿದ್ರೆ ಹಳೇದಾಗಬೇಕು, ಅದು ನೀರಿಗೆ ಹಾಕಲಿಲ್ಲಲ್ಲ ಅದು ಹೊಸದೇ. ಅದು ದುಃಖ ಪಡ್ತಿದ್ದಂತೆ, ನವಾಜ್ ಪಟ್ಯ ಅಂತ, ಹೊಸದೇ ಹರಿದು ಹೋಯಿತು ಅಂತ. ಹಾಗೆ ಅದಕ್ಕೆ ತಾನು ಹ್ಯಾಂಗಾರೆ ಸತ್ತರು ಶೃಂಗಾರವಾಗಿದ್ದ ಪೆಂಡಾರಿ ಸಾಬನು ಕೊನೆಯ ದಿನ. ಅವತ್ತದು ಸ್ವಚ್ಛವಾಗಿ ಹೋಗ್ತಿದ್ದ, ಸಂತೋಷ ಆಗ್ತಿತ್ತು ನೋಡೋದಕ್ಕೆ ಅಂತ. ಮುಂದುವರಿತಾರೆ, ಹಾರುವನು ಸತ್ತರೆ, ಹಾರುವನು ಸತ್ತರೆ ಬೆನ್ಗುಂಟ ಹತ್ತರೆ, ಹೊತ್ತವರ ಮೇಕದ ಮುಖದಲ್ಲೂ ಪ್ರೇತಗಳೇ. ಹಾರುವ್ರು ಸತ್ತ ಹಿಂದೆ 4 ಜನ ಇರೋದಿಲ್ಲ, ಹೊತ್ತ ಅವ್ರ ಸಹಿತ ಹೊರಬೇಕಲ್ಲಪ್ಪ ಅಂತ ಹೊರತಾರಂತೆ. ಅದಕ್ಕೆ ಹೇಳ್ತಾರೆ, ಹಾರುವನು ಸತ್ತರ ಬೆನ್ಗುಂಟ ಹತ್ತರೆ, ಹತ್ಕೊಂಬಂದ್ರೆ ಯಾರಾದರೂ ಹಿಂದೆ ಯಾರೂ ಬರಲಿಲ್ಲ ಬಿಡಲಿಲ್ಲ,
ಹೊತ್ತವರ ಮುಖದಲ್ಲೂ ಪ್ರೇತ ಕಳೆ ಅಂತ ಹೊತ್ತವರ ಮುಖದಲ್ಲಿ ಕೂಡ ಪ್ರೇತ ಕಳೆ ಅಯ್ಯೋಪ್ಪ ಹೊರಬೇಕಲ್ಲಪ್ಪ ಇದು ನಾನು ದುಃಖ ಅದಕ್ಕೆ ಹೇಳ್ತಾರೆ ಈ ಈ ಹೆಣ್ಣುಗಳನ್ನು ನೋಡಿದ್ರೆ ಭಾಳ ಸಂತೋಷ ಆಗ್ತಿತ್ತು ನನಗೆ ಅವ್ರು ನೋಡಿದ ತಕ್ಷಣ ಹುಡುಗ ಫ್ರೆಂಡ್ಸ್ ಕೇಳೋದು ಯಾವ ಜಾತಿ ಹೆಣ ಅದು ಅಂತ ಅದಕ್ಕೆ ಹೇಳ್ತಾರೆ ನಾವು ಹೆಣಕ್ಕೆ ಕೂಡ ಜಾತಿ ಮಾಡಿಟ್ಟಿದ್ವಿ ಅಂತ ಅದು ಮಕ್ಕಳಾಗಿದ್ದಾಗ ಭಾಳ ಖುಷಿಯಾಗಿರೋದು ನನಗೆ ಅಂತ ಹೇಳ್ತಾರೆ ಇನ್ನೊಂದು ಅದ್ಭುತವಾದ ನೆನಪು ಅವರಿಗೆ ಬಂದಿರೋದು ನಂತರ ಬರೆದಂಥ ಪದ್ಯ ಬಹಳ ಅದ್ಭುತವಾದಂಥ ಪದ್ಯ ನನಗೆ ತುಂಬ ಹೃದಯಕ್ಕೆ ಮುಟ್ಟಿದಂಥ ಪದ್ಯ ಅದು ಸಣ್ಣ ಸೋಮವಾರ ಅಂತ ಅದು ಶ್ರಾವಣ ಸೋಮವಾರ ತದ್ಭವ ಆಗಿ ಆಗಿ ಸಣ್ಣ ಸೋಮವಾರ ಅಂತ ಆಗಿದೆ ಧಾರವಾಡದ ಹೊರವಲಯದಲ್ಲಿ ಸೋಮೇಶ್ವರ ಅಂತ ಒಂದು ದೇವಸ್ಥಾನ ಇದೆ ಸೋಮೇಶ್ವರ ದೇವಸ್ಥಾನ ನಾವೆಲ್ಲ ಹೋದವರೇ ಅಲ್ಲಿ ಧಾರವಾಡದಿಂದ ಇದ್ದವರು ಪ್ರತಿಯೊಬ್ಬರೂ ಸೋಮೇಶ್ವರಕ್ಕೆ ಹೋಗೋದು ಶ್ರಾವಣ ಸೋಮವಾರ ಬಂದುಬಿಟ್ರೆ ಸಾಕು ಪ್ರತಿ ಸೋಮವಾರ ಹೋಗೋ ವ್ರತ ಇಟ್ಕೊಂಡಿರ್ತಾರೆ ಕೆಲವರು ಹೋಗಬೇಕಾದ್ರೆ ರೈಲ್ವೆ ಗೇಟ್ ದಾಟಿ ಹೋಗಬೇಕು ನಡ್ಕೊಂಡು ಹೋಗಬೇಕು ನಿಸರ್ಗ ಭಾಳ ಚೆನ್ನಾಗಿದೆ ಭಾಳ ಚೆನ್ನಾಗಿ ನಿಸರ್ಗ ಎಡಕೆಲ್ ಬೆಡಕೆ ಗಿಡ ಹಸಿರಾಗಿರುವಂಥ ಜಾಗ ಆ ಸೋಮೇಶ್ವರ ಗುಡದ ಹತ್ರ ಶಾಲ್ಮಲಾ ನದಿ ಉಗಮ ಆಗ್ತದೆ ಅಂತ ಒಂದಿದೆ ಒಂದು ಹೊಂಡ ಇದೆ ನಾವು ತಲಕಾವೇರಿಯಲ್ಲಿ ಹೇಗೆ ನೋಡ್ತೀರೋ ಅದೇ ಥರನೇ ಇದೆ ಅಲ್ಲಿ ಕೂಡ ಸಣ್ಣ ಹೊಂಡದಲ್ಲಿ ಶಾಲ್ಮಲಿ ನದಿ ಉಗಮ ಆಗ್ತದೆ ಅಂತ ಕೊಂಡಿದೆ ಆ ಶಾಲ್ಮಲಾ ನದಿ ಉಗಮ ಆಗುವಂಥದ್ದು ಅದನ್ನು ನೆನೆಸ್ಕೊಂಡು ಬರೆದಿದ್ದಾರೆ ಎಷ್ಟು ಚೆನ್ನಾಗಿರೋ ಪದ್ಯ ಅದು ಕೆಲವೊಂದು ಭಾಗನ ಮಾತ್ರ ನನಗೆ ಹೇಳೋಕೆ ಇಷ್ಟಪಡ್ತೇನೆ ಯಾಕಂದರೆ ಅದು ಒನ್ ಆಫ್ ದಿ ಫೈನೆಸ್ಟ್ ಪೋಯಮ್ಸ್ ನನಗೆ ಅದು ಯಾಕೆ ಇಷ್ಟ ಆಗುತ್ತೆ ಅಂತಂದರೆ ವಿಲಿಯಂ ಬ್ಲೇಕನ್ ಟೈಗರ್ ಅಂತ ಪುಸ್ತಕ ಕವನ ಇದೆ ಭಾಳ ದೊಡ್ಡ ಕಾಮನ ಅಂತ ಹೆಸರು ಅದಕ್ಕೆ ವಿಲಿಯಂ ಬ್ಲೇಕ್ ಬರೆದಂಥ ಟೈಗರ್ ಅನ್ನುವಂಥದ್ದು ಅವನ ವೈಯಕ್ತಿಕ ಅನುಭವ ಹುಲಿಯನ್ನು ಕಂಡಾಗ ಅವನಿಗೇನು ಅನ್ನಿಸ್ತು ಅಂತನ್ನುವಂಥದ್ದನ್ನು ಹೇಗೆ ಒಂದು ವೈಯಕ್ತಿಕ ಅನುಭವ ಸಾರ್ವತ್ರಿಕ ಆಗೋಕ್ಕೆ ಸಾಧ್ಯ ಇದೆ ಅಂತ ನನಗಾದಂಥ ಅನುಭವ ಇಡೀ ಜಗತ್ತಿಗೆ ಆಗೋಕ್ಕೆ ಸಾಧ್ಯ ಇದೆಯಾ ನಿಮ್ಮ ವೈಯಕ್ತಿಕ ಅನುಭವ ಅಷ್ಟು ತೀಕ್ಷ್ಣವಾಗಿದ್ದರೆ ಎಲ್ಲರನ್ನೂ ಹೊಂದುವಂಥದ್ದಾಗಿದ್ದರೆ ಅದು ಎಲ್ಲರನ್ನು ಮುಟ್ತದೆ ಅನ್ನೋ ದೃಷ್ಟಿಯಿಂದ ಈ ಪದ್ಯ ಇರೋದೇ ಹಾಗೆ ಈ ಪದ್ಯ ಇರೋದನ್ನು ಅದನ್ನು ಎರಡು ಬುಕ್ಕಲ್ಲಿದೆ ಅದು ಚೆನ್ನಾಗಿ ಆರಿಸ್ಕೊಂಡು ಬಂದಿದ್ದೀನಿ ನೋಡೋಣ ಹೇಗೆ ಅನಿಸುತ್ತೆ ಅಂತ ನಿಮಗೆ ತುಂಬ ಇಷ್ಟ ಆಗ್ಬೋದು ಅನಿಸುತ್ತೆ ಕೇಳಿರ್ಬೋದು ಭಾಳ ಜನ ಇದನ್ನು ಸಣ್ಣ ಸೋಮವಾರ ಅಂತ ಬಂತಣ್ಣ ಸಣ್ಣ ಸೋಮವಾರ ಕಾಣಬೇಕಣ್ಣ ಸೋಮೇಶ್ವರ ಮೊದಲಿನ ಸಾಲು ಬಂತಣ್ಣ ಸಣ್ಣ ಸೋಮವಾರ ಕಾಣಬೇಕಣ್ಣ ಸೋಮೇಶ್ವರ ಇದರೊಳಗೆ ಕವಿ ಹೇಳ್ತಾನೆ ಸೋಮವಾರ ಬಂತು ಶ್ರಾವಣ ಸೋಮವಾರ ನಾನು ಹೋಗಬೇಕು ಸೋಮೇಶ್ವರನ ಕಾಣಬೇಕು ಅಂತ ತವಕ ವ್ಯಕ್ತಪಡಿಸಿದ್ದಾನೆ ಅದರಲ್ಲಿ ಏನೂ ತೊಂದರೆ ಇಲ್ಲ ಕರೆಕ್ಟಾಗಿದೆ ಅಲ್ಲಿವರೆಗೂ ಮುಂದೆ ಆ ಹುಡುಗರ ಮೇಳ ಮೇಳ ಅಂತ ಕರೀತಾರೆ ಹುಡುಗರ ಗುಂಪು ಹುಡುಗರೇ ಹುಡುಗರು ಸೋಮೇಶ್ವರಕ್ಕೆ ಹೋಗೋರು ಹೇಗೆ ಹೋಗ್ತಿದ್ರು ಕುಣ್ಕೊಂಡು ಕುಣ್ಕೊಂಡು ಹೋಗ್ತಾಯಿದ್ರು ಹೇಗೆ ತಯಾರಿ ಮಾಡ್ಕೊಂಡು ಹೋಗ್ತಿದ್ರು ಸ್ವಲ್ಪ ದೀರ್ಘವಾದ ಪದ್ಯನೇ ಇದು ಮೊದಲಿನ 25-30 ಸಾಲುಗಳಲ್ಲಿ ಹುಡುಗರು ಹೇಗೆ ಕೊಂಡ್ಕೊಂಡು ಹೋಗ್ತಿದ್ರು ಅಂತ ಬರೀತಾರೆ ಅದರೊಳಗೆ ಧಾರವಾಡ ಪ್ರಕೃತಿ ವರ್ಣನೆ ಬರ್ತದೆ ಎಲ್ಲ ಬರ್ತದೆ ಅದಷ್ಟು ಮುಖ್ಯ ಅಲ್ಲ ಅನಿಸ್ಲಿಲ್ಲ ನನಗೆ ಹೇಗೆ ಹೋಗ್ತಾರಂದರೆ ಹಾದಿಗುಂಟ ಚೆಲ್ಲಾಟ ದಾರಿ ಉದ್ದ ನೀರು ನೋಡ ಹಸರಾಗಿ ಬನರಾಣಿ ತ್ವಾಡ ಅತ್ತ ಏರಿ ಇತ್ತ ವಾರಿ ನಡು ನಡುವೆ ಕೆರಿ ಕೆರಿ ಸುತ್ತಮುತ್ತ ಆ ನೋಟ ಎಷ್ಟು ಚೆನ್ನಾಗಿತ್ತು ಹುಡುಗರು ಹೋಗಬೇಕಾದ್ರೆ ಕುಣ್ಕೊಂಡು ಕುಣ್ಕೊಂಡು ಹೋಗ್ಬೇಕು ಹಾದಿಗುಂಟ ಚೆಲ್ಲಾಟ ಮಾಡ್ಕೊಂಡು ಹೋಗೋರು ಅದಕ್ಕೆ ಹೇಳ್ತಾರೆ ಧಾರವಾಡ ಸೀಮಿದಂಡ ಏರು ಇಳಿವಿನ ಅಂದ ಧಾರವಾಡದಲ್ಲಿ ಸಮಾನ ಅಲ್ಲ ಅನ್ನೋದು ಇಲ್ಲೇ ಇಲ್ಲ ಯಾವಾಗಲೂ ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗ್ತಾಯಿರು ಸೋಮೇಶ್ವರಕ್ಕೆ ಹೋಗಬೇಕಾದ್ರೆ ಹುಡುಗರು ಹೇಗೆ ಹೋಗ್ತಾರೆ ಜಿಗಿದಾಡ್ಕೊಂಡು ಅಂತಂದರೆ ದಾರಿಯಲ್ಲಿ ನೇರಲ ಹಣ್ಣಿನ ಗಿಡ ಬರ್ತವೆ ತುಂಬ ನೇರಲ ಹಣ್ಣಿನ ಗಿಡ ಇದೆ ಅಲ್ಲಿ ಈ ಹುಡುಗರ ಮಂಗಾಟ ನೋಡಿ ಮಂಗಗಳಿಗೆ ಆಶ್ಚರ್ಯ ಆಗಿತ್ತಂತೆ ಅವ್ರು ಬರೀತಾರೆ ಮಂಗಗಳು ಬೆದರಿ ಇವರು ಮಂಗಾಟ ನೋಡ್ತಿದ್ವು ಅಂತೆ ತಲೆಗೆ ಬಗ್ಗೆ ಬಗ್ಗೆ ನೇರಲ ಹಣ್ಣಿನ ಗಿಡದ ಮೇಲೆ ಮಂಗ ಕೂತಿರಬೇಕು ಅವು ಅಲುಗಾಡಿಸಿದಾಗ ನೇರಲ ಹಣ್ಣಿನ ಕೈಯಲ್ಲಿ ಬೀಳಬೇಕು ಇವ್ರು ತೊಗೊಂಡು ತಿನ್ನಬೇಕು ತಿನ್ಕೊಂಡು ಓಡಿ ಹೋಗ್ಬೇಕಾದ್ರೆ ಮಳೆ ಬಂತು ಮಳೆ ಬಂತು ಅಂತ ಗಿಡದಲ್ಲಿ ನಿಂತ್ಕೊಂಡ್ರು ಮಳೆ ನಿಂತರೂ ಕೂಡ ಗಿಡದ ಹನಿ ನಿಲ್ಲಿಲ್ಲ ಅಂತ ಬರ್ಕೊಂಡು ಹೋಗ್ತಾರೆ ನಾ ಮುಂದೆ ನೀ ಮುಂದೆ ನಡಿಗೆಯೂ ಥರದಿಂದ ಸಾಲಿಗೆ ಸೂಟಿ ಎಂಥ ಹೊರೆ ಹೊರೆ ಅಂದರೆ ಕೆಲಸ ಸಾಲಿಗೆ ಸೂಟಿ ಎಂಥ ಹೊರೆ ಸಾಲಿಗೆ ಸೂಟಿದ್ದು ಏನು ಕೆಲಸ ಇದೆ ನಮಗೆ ಹೊಟ್ರೆಲ್ಲರು ಕಾಯಿ ಕಪ್ಪುರ ಕಟ್ಟಿಕೊಂಡು ಬೆಲ್ಲಪತ್ರೆ ಹಿಡ್ಕೊಂಡು ಸಂಗಾಟ ಫರಾಳ ಬೇರೆ ಕಾಯಿ ಕಪ್ಪುರ ಕಟ್ಟಿಕೊಂಡು ಬೇಕಲ್ಲ ಸೋಮೇಶ್ವರಿ ಕಾಯಿ ಕರ್ಪುರ ಬೇಕಾಗ್ತದೆ ಬೇಲ್ಪತ್ರಿ ಹಿಡ್ಕೊಂಡು ಬಹುಶಃ ಸಂಪ್ರದಾಯದ ಮನಸ್ಸಿನ ಬಂದವರು ಇರಬೇಕು ಶಿವಗೆ ಈಶ್ವರನಿಗೆ ಬೇಲ್ಪತ್ರಿ ಬೇಕು ಅಂತ ಬೇಲದ ಪತ್ರಿ ತೊಗೊಂಡಿದ್ದಾರೆ ಬೇಲ್ಪತ್ರಿ ತೊಗೊಂಡಿದ್ದಾರೆ ಸಂಗಾಟ ಫರಾಳ ಬೇರೆ ಫರಾಳ ಅಂದರೆ ತಿನಿಸು ಸಾಕಷ್ಟು ಕಟ್ಕೊಂಡಿದ್ದಾರೆ ಹೋಗ್ಬೇಕಲ್ಲ ಸೋಮೇಶ್ವರವರೆಗೂ ಅದಕ್ಕಂಥೇಳಿ ಸಂಗಾಟ ಫರಾಳ ಬೇರೆ ಮುಂದೆ ಅಲ್ಲೊಂದು ರೈಲ್ವೆ ಲೈನ್ ಬರ್ತದೆ ಹುಡುಗರು ಆಗಿನ ಕಾಲದಲ್ಲಿ ಕಲ್ಪನೆ ಮಾಡ್ಕೊಳ್ಳಿ ನಾವೆಲ್ಲ ಮಾಡಿದ್ದಿರ್ಬೇಕು ಹಾಗೇ ರೈಲ್ವೆ ನಮ್ಮನ್ನು ಅಟ್ರ್ಯಾಕ್ಟ್ ಮಾಡಿದಷ್ಟು ಬಹುಶಃ ಇನ್ಯಾವುದೂ ವೆಹಿಕಲ್ ಅಟ್ರ್ಯಾಕ್ಟ್ ಮಾಡಲಿಲ್ಲ ಅನಿಸುತ್ತೆ ಈಗಾದರೂ ಒಂದ್ಸಲ ರೈಲ್ವೆ ಹಳಿ ನಿಂತಾಗ ಹಿಂಗೆ ಕೈ ಮಾಡಬೇಕು ಅನಿಸುತ್ತೆ ಹೋಗೋರಿಗೆಲ್ಲ ಹುಡುಗರು ನೋಡಿರ್ಬೇಕು ಸಣ್ಣ ಸಣ್ಣ ಮಕ್ಳು ನಿಂತಿರ್ತಾರೆ ಕೈ ಮಾಡ್ತಾ ಇರ್ತಾರೆ ಹೋಗೋರನ್ನ ಯಾರೋ ಏನೋ ಕೈ ಮಾಡ್ತಾರೋ ಅದಕ್ಕೆ ಇವ್ರು ಹುಡುಗರು ಏನು ಮಾಡ್ತಿದ್ರು ಅಂದರೆ
ಗೂಡ್ಸು ದುಡು ದುಡು ಬರುತ್ತಿತ್ತು ದುಡಿ, ಗೂಡ್ಸು ಬರುತ್ತಿತ್ತು ದುಡು ದುಡು ದುಡಿ, ಸೀಟಿ ಹೊಡಿತಿತ್ತು ದೂರಿಂದ ಗಾಡಿ. ಹುಡುಗರಲ್ಲಿ ಬಂದುಬಿಟ್ಟಾರೋ ಅಂತ ಜೋರಾಗಿ ಸೀಟಿ ಹೊಡಿತಿದ್ದ ಅವನು. ಗೇಟಿನ ಫಜಾರ ಕಟ್ಟಿಗೆ ಹೋಗಿ, ಫಜಾರ್ ಕಟ್ಟಿ ಅಂದರೆ ಪ್ಲ್ಯಾಟ್ಫಾರ್ಮ್, ಗೇಟಿನ ಫಜಾರ್ ಕಟ್ಟಿಗೆ ಹೋಗಿ ಓಡಿ ಕೈ ಸಿಗ್ನಲ್ ಮಾಡಿ. ಇವ್ರ ಕೈಯೇ ನೋಡ್ತಿದ್ದಿಲ್ಲ ಅವನು ಸ್ಟೇಷನ್ ಓಡಿಸೋ ಟ್ರೈನ್ ಓಡಿಸೋನು, ಅದು ಇವ್ರು ಮಾಡಿಸೋ ತಪ್ಪಿದ್ದಿಲ್ಲ. ಸಿಗ್ನಲ್ ಮಾಡಿ ಒಬ್ಬರೊಬ್ಬರನ್ನು ನೋಡಿ ನಾವು ನಿಲ್ತಿದ್ವಿ ಠೀಕ್ ಜೋಡಿ ಜೋಡಿ, ಠೀಕ್ ಜೋಡಿ ಜೋಡಿ. ಇಲ್ಲಿವರೆಗೂ ಸರಿ. ಇದು ಯಾಕೆ ಕವನ, ಅದ್ಭುತ ಕವನ ಆಗ್ತದೆ? ಎಷ್ಟೋ ಜನ ಇದನ್ನು ವಿಲಿಯಂ ಬ್ಲೇಕ್ ಅಂಡ್ ಟೈಗರಿಗೆ ಹೋಲಿಸ್ತಾರೆ ಇದನ್ನು ಪದ್ಯ. ಯಾಕೆ ಅಂತಂದರೆ ಇಲ್ಲಿವರೆಗೂ ಒಂದು ಹಂತದಲ್ಲಿ ಬಂದಂಥ ಕವನ ಥಟ್ ಅಂತ ಮೇಲೆ ಹೋಗ್ಬಿಡುತ್ತೆ. ಬೇಂದ್ರೆ ಅವ್ರ ವಿಶೇಷನೇ ಅದು, ಮಾತಾಡ್ತಾ ಆಡ್ತಾ ಈ ಸಾಮಾನ್ಯ ಜಗತ್ತಿಂದ ಆಧ್ಯಾತ್ಮಿಕ ಜಗತ್ತಿಗೆ ಹಾರಿಬಿಡ್ತಾರೆ. ಅದು ಎಲ್ಲಿ ಯಾವಾಗ ಹೋಗ್ತದೆ ಹೇಳಬೇಕು, ಅದನ್ನು ಹೇಳ್ತಾರೆ ನೋಡಿ. ತೆಗ್ಗಿನಾಗ ಗಿಡದ ಗುಂಪು, ಹೊಂಡದ ನೀರು ತಂಪು, ದೂರಿಂದ ಕಂಡರೂ ಸಂಪು. ಹೊಂಡ ದಾರಿಯಲ್ಲಿ ಬರ್ತದೆ, ನೀರು ಕಾಣಿಸ್ತು. ಅದಾದ ತಕ್ಷಣ ಮುಂದಿನ ಸಾಲು ಹೇಗಿದೆ ನೋಡಿ, ಭಜನೀಯ ಮ್ಯಾಳದ ಧ್ವನಿ, ಅಲ್ಲ ದೂರ ಅಲ್ಲ ಸನಿ. ನಾನು ಎಕ್ಸ್ಪ್ಲೇನ್ ಮಾಡಬೇಕಾಗ್ತದೆ ಅದನ್ನು. ತುಳುಕಿ ಆಡ್ತಾವ ದಿಕ್ಕು ದಿಕ್ಕು. ಕೆಲವೊಂದ್ಸಲ ಬೇಂದ್ರೆಯವ್ರ ಮಾತು ಅರ್ಥ ಆಗೋದಿಲ್ಲ ಅಂತ ಒಂದು ಅನಿಸುತ್ತೆ. ಅದು ಕಾಂಟೆಕ್ಸ್ಟ್ ಅರ್ಥ ಆಗದೆ ಹೋದರೆ ಅರ್ಥ ಆಗೋಲ್ಲ ಅಷ್ಟೇ. ಆ ಕಾಂಟೆಕ್ಸ್ಟ್ ಸರಿಯಾಗಿ ಹೇಳಿದರೆ ಭಜನೀಯ ಮ್ಯಾಳದ ಧ್ವನಿ ಅಂದರೆ ಸೋಮೇಶ್ವರ ಗುಡಿಗೆ ಹತ್ತಿರ ಬಂದಂಗೆ ಬಂದಂಗೆ ಈಶ್ವರಿಗೆ ಜೋರಾಗಿ ಭಜನೆ ಮಾಡ್ತಿದ್ದಾರೆ ಎಲ್ಲ ಕೂತ್ಕೊಂಡಲ್ಲಿ. ಸಾಕಷ್ಟು ಜನ ಸಂತರು ಕೂತಿದ್ದಾರೆ, ಭಜನೆ ಮಾಡ್ತಿದ್ದಾರೆ. ಭಜನೀಯ ಮ್ಯಾಳದ ಧ್ವನಿ, ಅಲ್ಲ ದೂರ ಅಲ್ಲ ಸನಿ. ಅಲ್ಲ ದೂರ, ಭಾಳ ದೂರ ಇಲ್ಲ, ಅಲ್ಲ ಸನಿ. ಸನೇನೂ ಅಲ್ಲ, ಸನಿ ಅಂದರೆ ಸನೇಹ, ಸನಿಹ ಇಲ್ಲ. ಅಷ್ಟು ಸನೇನೂ ಅಲ್ಲ, ಅಷ್ಟು ದೂರನೂ ಅಲ್ಲ. ಅಂದರೆ ಸೋಮೇಶ್ವರಕ್ಕೆ ಹತ್ತಿರ ಬಂದಿದ್ದೀವಿ, ಆದರೆ ಪಕ್ಕದಲ್ಲೇ ಇಲ್ಲ, ಸ್ವಲ್ಪ ದೂರ ಇದ್ದೀವಿ ಅಂತ ಗೊತ್ತಾಗತ್ತೆ. ಎರಡು ಅರ್ಥ ಇದು. ಹುಡುಗರು ಧ್ವನಿ ಕೇಳಿದ ತಕ್ಷಣ ತಾವು ಗಮನಿಸ್ಬೇಕು ದೇವಸ್ಥಾನದಲ್ಲಿ ಎಲ್ರಿಗೂ ಆದದ್ದು ಇದು. ದೇವಸ್ಥಾನದಲ್ಲಿ ಕೂತಿರ್ತೇವೆ, ಪಾಪ ಅರ್ಚಕರು ಮಾಡ್ತಿರ್ತಾರೆ, ಪೂಜೆ ಮಾಡ್ತಿರ್ತಾರೆ, ನಾವೆಲ್ಲ ಬ್ಯುಸಿ ಇರ್ತೀವಿ ಹೊರಗಡೆ, ಏನೇನೋ ಮಾತಾಡ್ತಿರ್ತೀವಿ, ಇನ್ಕ್ರಿಮೆಂಟ್ ಏನು, ಪ್ರಮೋಷನ್ ಏನು, ಪೇಪರ್ಲ್ಲಿ ಏನಾಯಿತು ಎಲ್ಲ ಮಾತಾಡ್ತಿರ್ತೀವಿ. ಒಂದು ಸಲ ಮಂಗಳಾರತಿ ಗಂಟೆ ಬಾರಿಸ್ತಾರೆ ನೋಡಿ, ಜಾಂಗಟೆ ಬಾರಿಸಿದ ತಕ್ಷಣ ಕೂತವ್ರಲ್ಲ ಕಿತ್ಕೊಂಡು ಎದ್ಬಿಟ್ಟು ದೇವ್ರ ಮುಂದೆ ಕೈ ಮುಕ್ಕೊಂಡು ನಿಂತ್ಕೊಳ್ಳೋದು. ಅದಕ್ಕೆ ಆಗಮಾರ್ಥ ಅಂತೂ ದೇವಾನಾಂ, ಗಮನಾರ್ಥ ಅಂತೂ ರಾಕ್ಷಸಾಂ, ಕುರುಘಂಟಾರವಂತಸ್ಯ ದೇವತಾ ಭಾನುಲಾಂಛನಂ ಅಂತ ಹೇಳೋದು. ಗಂಟೆ ಆದ ತಕ್ಷಣ ಹೋಗಿ ನಿಂತ್ಕೋತೀವಿ, ಅಲ್ಲಿವರೆಗೂ ಭಗವಂತನ ಚಿಂತೆ ಮಾಡಿರಲಿಲ್ಲ ಜಾಸ್ತಿ. ಆ ಗಂಟೆ ಸಪ್ಪಳ ತಿಳಿಸಿದ ತಕ್ಷಣ ಮನಸ್ಸು ಈ ಪ್ರಪಂಚದಿಂದ ಸ್ವಲ್ಪ ದೂರ ಆಗಿ ಭಗವಂತನ ಕಡೆ ಹೋಗೋಕೆ ಶುರು ಆಗ್ತದೆ. ಆ ಮಂಗಳಾರತಿ ಮಾಡ್ಬೇಕಾದ್ರೆ ಕಣ್ಣು ಮುಚ್ಕೊಳ್ಳೋದು ನೋಡಿ, ತಮಾಷೆ ಹೆಂಗಿದೆ. ಮಂಗಳಾರತಿ ಮಾಡುವಾಗ ಕಣ್ಣು ತೆಗಿಬೇಕು ನಾವು, ಮಂಗಳಾರತಿ ಮಾಡೋ ಕಣ್ಣು ಮುಚ್ಕೋತೀವಿ. ಯಾಕೆ ಗೊತ್ತಾ, ಅದು ಅಲ್ಲಿರುವಂಥ ವಿಗ್ರಹ ಹೃದಯದೊಳಗೆ ಬರಲಿ ಅಂತ ಹಿಡ್ಕೊಳ್ಳೋದು ಅದನ್ನು ಉದ್ದೇಶ. ಆ ಮನಸ್ಸು ಇಳಿಸ್ಕೋಬೇಕು. ಆ ಮಂಗಳಾರತಿ ಮಾಡುವ ಹೊತ್ತಿನಲ್ಲಿ ಮಾತ್ರ ಎಷ್ಟು ಏಕಾಗ್ರವಾಗಿರುತ್ತಲ್ಲ ಮನಸ್ಸು. ಅಂದರೆ ಆ ಭಜನಿ ಮ್ಯಾಳದ ಧ್ವನಿ ಕೇಳಿದಾಗ ಅಷ್ಟು ದೂರ ಅಲ್ಲ, ಅಷ್ಟು ಹತ್ತಿರ ಅಲ್ಲ, ಸುತ್ತಮುತ್ತ ಎಲ್ಲ ಇದ್ದಂಗಿದ್ದು. ತುಳುಕಿ ಆಡ್ತಾವ ದಿಕ್ಕು ದಿಕ್ಕು, ಆ ಧ್ವನಿಯಲ್ಲಿ ತುಳುಕಾಡ್ತಿದ್ದು ದಿಕ್ಕು ದಿಕ್ಕಿನಲ್ಲಿ. ಅಂದರೆ ಮನಸ್ಸು ನಿಧಾನವಾಗಿ ಈ ಮಂಗನ ಆಟದ ಹುಡುಗರ ಸ್ವಭಾವವನ್ನು ಬಿಟ್ಟು ಭಗವಂತನ ಕಡೆ ಸ್ವಲ್ಪ ಬರ್ತಾ ಇತ್ತು ಅಂತ. ಇಲ್ಲಿ ಹುಡುಗರನ್ನು ತೊಗೊಳ್ಬೇಕಾಗೇ ಇಲ್ಲ, ಹುಡುಗ ಬುದ್ಧಿ ನಾವೆಲ್ಲರೂ. ಚಂಚಲವಾಗಿರುವ ಮನಸ್ಸು ಬಂದ್ಬಿಡ್ತದೆ ಅಲ್ಲಿ. ಚಂಚಲವಾಗಿರುವ ಮನಸ್ಸಿಗೆ ಒಂದು ಸಲ ಭಜನೆ ಧ್ವನಿ ಕೇಳಿಸಿದ ತಕ್ಷಣ ಅದಷ್ಟು ಹತ್ತಿರನೂ ಇಲ್ಲ, ಅಷ್ಟು ದೂರನೂ ಅಲ್ಲ. ತಾವು ಗಮನಿಸಬೇಕು, ಹತ್ತಿರ ಹೋದಾಗೆ ಹೋದಾಗೆ ತೀಕ್ಷ್ಣತೆ ಹೆಚ್ಚಾಗ್ತಾ ಹೋಗ್ತದೆ. ಅದು ಹೇಳ್ಕೊಂಬರ್ತಾರೆ ಅವರು. ಮುಂದೆ ಹೋಗ್ಬಿಟ್ಟು ಅಲ್ಲೇನು ಮಾಡ್ತಾರೆ ನೋಡಿ, ಅಲ್ಲಿ ಹೋಗ್ಬಿಟ್ಟು ಹೇಳ್ತಾರೆ, ಗರ್ಭ ಗುಡಿಯೊಳಗೆ ಲಿಂಗ ನಿದ್ದಿಯೊಳಗೆ ನೋಡಿದ ಹಂಗ, ಗರ್ಭ ಗುಡಿಯೊಳಗೆ ಲಿಂಗ ನಿದ್ದಿಯೊಳಗೆ ನೋಡಿದ ಹಂಗ, ಕಣ್ಣು ಮುಚ್ಚುತ್ತಾವ ನಮೋ ಎಂದು. ಆ ಈಶ್ವರ ಲಿಂಗದ ಮುಂದೆ ಹೋಗಿ ನಿಂತ್ಕೊಂಡ್ರು, ಗುಡಿ ಒಳಗೆ ಹೋಗಿ ನಿಂತ್ಕೊಂಡ್ರು. ನಿದ್ದಿ ಒಳಗೆ ನೋಡಿದ ಹಂಗಾಯ್ತು, ಯಾಕಂದ್ರೆ ತುಂಬ ಧೂಪ ಆಗೀಪ ಹಚ್ಚಿಬಿಟ್ಟಿರ್ತಾರೆ, ತುಂಬ ಧೂಪ ಹಚ್ಚಿದಾಗ ಈಶ್ವರ ಲಿಂಗ ಕಾಣಿಸ್ತಾ ಇತ್ತು. ನಿದ್ದಿಯೊಳಗೆ ನೋಡಿದ ಹಂಗ, ಈ ನಿದ್ದಿ ಅನ್ನೋದಿದೆಯಲ್ಲ, ನಿದ್ರೆ ಅನ್ನುವಂಥದ್ದು ನಮ್ಮ ಆಧ್ಯಾತ್ಮಿಕ ಪರಂಪರೆಯಲ್ಲಿ ತಮಸ್ಸಿಗೆ ಹೋಲಿಸುವಂಥದ್ದು. ತಮಸ್ಸಲ್ಲಿ ತುಂಬಿಕೊಂಡಂಥ ಮನಸ್ಸು, ರಜಸ್ಸಲ್ಲಿದ್ದಂಥ ಮನಸ್ಸು, ಪೂರ್ತಿ ಸಾತ್ವಿಕ ಆಗದೇ ಇದ್ದಂಥ ಮನಸ್ಸು ಆ ಈಶ್ವರಲಿಂಗ ನೋಡಿದಾಗ ನಿದ್ದಿಯೊಳಗೆ ಕಂಡಂಗೆ ಕಾಣಿಸ್ತದೆ. ಅದಿನ್ನು ಈ ನಿದ್ದೆಯಿಂದ ಬಂದಿಲ್ಲ ಪೂರ್ ಹೊರಗೆ, ನಾನು ಇದು ಹೊರಗೆ ಬಂದಿಲ್ಲ. ಅದಕ್ಕೆ ಹೇಳ್ತಾರೆ, ಗವಿ ಒಳಗಿನ ದಾರಿ ಹರದಾರಿ ಹರದಾರಿ, ಮಿಂಚಿತ್ತು ಚಂದ್ರಕ್ವಾರಿ ಒಂದು, ನಿಂತ ಮೈಯಾಗ ಕಂಬ ಸೋರ್ಯಾವ ಜಂಬಗೆಂಬ, ಹಿಡಿದಾನ ಕೈಯ ಶಿವನೇ ಬಂದು ಅಂತ. ನೋಡಿ ಎಲ್ಲಿ ಶುರು ಆದದ್ದು ಹಾಡು, ಎಲ್ಲಿ ಹೋಗ್ತದೆ ಅಂತ. ಹುಡುಗರು ಸೋಮೇಶ್ವರಕ್ಕೆ ಹೋಗಬೇಕಾದ್ರೆ ಫರಾಳ ಕಟ್ಕೊಂಡು ಕೋತಿಗಳು ಹಂಗೆ ಜಿಕ್ಕಾಣ್ ಹೋಗ್ತಾ ಇದ್ದಾರೆ ಅಂತ ಮೊದಲನೇ ಭಾಗ. ಆದರೆ ಯಾವಾಗ ಆ ಭಜನಿ ಧ್ವನಿ ಕೇಳಿಸೋಕೆ ಶುರು ಆಯಿತೋ, ಇಲ್ಲಿ ಬಾಯಿ ಬಂಧನೆ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಆ ಕಡೆ ಹೋಗೋಕೆ ಶುರು ಆಯಿತು. ಆದರೆ ಲಿಂಗದ ಮುಂದೆ ನಿಂತ ಕೂಡ ಪ್ರತ್ಯಕ್ಷ ಸ್ಪಷ್ಟ ಆಗಲಿಲ್ಲ.
ಎಲ್ಲಿವರೆಗೂ ನನ್ನ ಮನಸ್ಸಿನಲ್ಲಿ ಸ್ಪಷ್ಟತೆ ಬರೋದಿಲ್ವೋ ಅಲ್ಲಿ ಭಗವಂತನ ಆಕಾರ ಸ್ಥಿರವಾಗಿ ಉಳಿಯೋದಿಲ್ಲ. ಚಿತ್ರ ನೋಡಿದಂಗೆ ಆಗ್ತದೆ ಅಷ್ಟೇ ಅದು. ಎಲ್ಲಿ ಮನಸ್ಸಿನಲ್ಲಿ ಶ್ರದ್ಧೆ ಅವತರಿಸ್ತದೋ ಶ್ರದ್ಧೆ ಬಂದಾಗ ಆಕಾರ ಚಿಗುರುತ್ತದೆ ಮನಸ್ಸಿನಲ್ಲಿ. ಅಶ್ರದ್ಧೆ ಇಲ್ಲದೆ ಇದ್ದಾಗ ಏನಾಗುತ್ತೆ, ತಾ ಯಾವುದೋ ಒಂದು ಆಸಕ್ತಿ ಇಲ್ಲದ ವಿಷಯ ನೋಡ್ಕೊಂಬನ್ನಿ, ಮೂರು ದಿವಸಕ್ಕೆ ಮರ್ತು ಹೋಗುತ್ತೆ. ಆಸಕ್ತಿ ಇರೋದಾದರೆ ಮನಸ್ಸಲ್ಲಿ ಉಳ್ಕೊಳ್ಳುತ್ತೆ. ಹಾಗೆ ಆ ಧರ್ಮಶ್ರದ್ಧೆ ಬರೋ ಹಾಗೆ ನಿದ್ದಿಯೊಳಗೆ ನೋಡಿದ ಹಾಗೆ ತಮಸ್ಸಿನೊಳಗೆ ನೋಡ್ತಾ ಇದ್ದೀನಿ ನೀನು ಈಶ್ವರನ್ನ. ಕಣ್ಣು ಮುಚ್ಚುತ್ತಾವ ನಮೋ ಎಂದು ಕಣ್ಣು ಮುಚ್ಚುತ್ತೇನೆ, ಹಿಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀನಿ. ಗವಿಯೊಳಗಿನ ದಾರಿ ಹರದಾರಿ ಹರದಾರಿ, ಬೇಂದ್ರೆ ಯಾವ ಪದವನ್ನು ಒಂದೇ ರೀತಿ ಉಪಯೋಗಿಸೋದು ಕಷ್ಟ, ಅದನ್ನು ಎರಡು ಉಪಯೋಗಿಸ್ತಾರೆ. ಹರದಾರಿ ಅಂದರೆ ಅಷ್ಟು ದೂರ, ಭಾಳ ದೂರ. ಹರದಾರಿ ಅಂದರೆ 3 ಮೈಲು ಅಂತ ಅರ್ಥ ಆಗಿನ ಕಾಲದಲ್ಲಿ. ಹರದಾರಿ ಹರದಾರಿ ದೂರ ಅಂದರೆ ಭಾಳ ದೂರ ಇದೆ ಅಂತ, ಅದು ಒಂದು ಅರ್ಥ. ಆದರೆ ಹರದಾರಿ ಹರನ ದಾರಿ ಅದು, ಗವಿಯೊಳಗಿನ ದಾರಿ ಹರದಾರಿ ಹರದಾರಿ, ಹರನ ದಾರಿ ಅದು, ಈಶ್ವರನ ದಾರಿ. ಈಶ್ವರನ ದಾರಿ ಗವಿಯಲ್ಲಿ ಹೋಗುವಂಥದ್ದು. ಗವಿಯಲ್ಲಿ ಹೋಗಬೇಕಂದ್ರೆ ಮನಸ್ಸನ್ನು ಇಕ್ಕಟ್ಟು ಮಾಡ್ಕೋಬೇಕು. ಹೊರಗಿನ ಬಂಧನ, ಗವಿಯೊಳಗೆ ಹೋಗ್ಬೇಕಾದ್ರೆ ಹೊರಗಿಂದೇನೂ ಕಾಣಿಸೋದಿಲ್ಲ ನಮಗೆ, ಹೊರಗಿಂದ ಯಾವುದೂ ಕಾಣಿಸೋದಿಲ್ಲ, ಗವಿಯೊಳಗಿಂದ ಮಾತ್ರ ಕಾಣಿಸುವಂಥದ್ದು. ಹಾಗಾದರೆ ಮಾತ್ರ ಭಗವಂತನಲ್ಲಿ ಏಕಾಗ್ರತೆ ಸಾಧ್ಯ ಇದೆ, ಹೊರಗಿಂದೆಲ್ಲ ಬಿಡಬೇಕು. ಗವಿಯೊಳಗಿನ ದಾರಿ ಹರದಾರಿ, ಈ ಹರಗೆ ಹೋಗುವಂಥ ದಾರಿ ಇದೆಯಲ್ಲ ಅದು ಗವಿ ಅಂಥ ದಾರಿ. ಆಗ ತಕ್ಷಣ ಏನಾಯಿತು, ಮಿಂಚಿತ್ತು ಚಂದ್ರಕ್ವಾರಿ ಬಂದು. ಈ ಚಂದ್ರಕ್ವಾರಿ ಅನ್ನುವಂಥದ್ದು ಬಹಳ ಚಂದ ನೋಡಿ, ಶಿವನ ಜಟೆಯಲ್ಲಿ ಕೋರೆ ಆಕಾರದಲ್ಲಿರುವಂಥ ಚಂದ್ರ, ಚಂದ್ರ ಕೋರೆ, ಕೋರೆ ಚಂದ್ರ ಅಂತ ಅದನ್ನು ಆ ಭಾಷೆಯಲ್ಲಿ ಚಂದ್ರಕ್ವಾರಿ ಅಂತ ಕರೀತಾರೆ. ಕೋರೆ ಆಕಾರದ ಚಂದ್ರ ಶಿವನ ಜಡೆಯಲ್ಲಿರುವಂಥವನು, ಅದು ನನ್ನ ಮನಸ್ಸಿನಲ್ಲಿ ಬಂತು ಅಂತ ಒಂದು ಅರ್ಥ. ಆದರೆ ನಾಯಕನ ಅಹಂಕಾರ ಸೋರಿ ಹೋಗೋದು ನೋಡಿ, ಚಂದ್ರಕ್ವಾರಿ ಕೊರೆದು ಹೋಯ್ತದು. ಏನು, ನಿಂತ ಮೈಯಾಗ ಕಂಬ, ಮೈಯಾಗ ಒಂದು ಕಂಬ, ಬಲಿಷ್ಠದ ಶಕ್ತಿ ಬಂದಂಗಾಯಿತು. ಸೋರ್ಯಾವ ಜಂಬ ಗಿಂಬ, ಯಾವಾಗ ಈಶ್ವರನ ಚಿತ್ರ ಮನಸ್ಸಲ್ಲಿ ಪ್ರತಿಷ್ಠಾಪನೆ ಆಯಿತೋ, ಹರದಾರಿ ಹರದಾರಿ, ಆ ಹರಿ ಹರನ ದಾರಿ ಇದೆಯಲ್ಲ, ಹರನ ದಾರಿಯಲ್ಲಿ ಹೋದಾಗ ಮನಸ್ಸು ಗವಿ ಹಾಗೆ ನೋಡಿದಾಗ ನನಗಿರುವಂಥ ಜಂಬ ಎಲ್ಲ ಜಂಬ ಗಿಂಬ ಸೋರ್ಯಾವ ಎಲ್ಲ ಸೋರಿ ಹೋಗ್ಬಿಡ್ತು. ಆಗೇನು ಮಾಡ್ತಾನೆ ಶಿವ ಅಂದರೆ, ಹಿಡಿದಾನ ಶಿವ ಶಿವ ಕೈಯ ಬಂದು, ಶಿವ ಬಂದು ಕೈ ಹಿಡಿತಾನೆ. ಶಿವ ಕೈ ಹಿಡಿಬೇಕಾದ್ರೆ ಇಷ್ಟೆಲ್ಲ ಆಗಬೇಕು. ಹಿಂದಕ್ಕೊಂದ್ಸಲ ನಾನೆಲ್ಲೋ ಹೇಳಿದ್ದೆ ಅನಿಸುತ್ತೆ, ನಮ್ಮಲ್ಲಿ ಜ್ಞಾನಮುದ್ರೆ ಅಂತಿದೆ, ಇದನ್ನು ಜ್ಞಾನಮುದ್ರೆ ಅಂತ ಕರಿತೇವೆ ನಾವು. ಜ್ಞಾನಮುದ್ರೆಯಲ್ಲಿ ಈಗ ನಮ್ಮ ತರ್ಜಿನಿ, ಈ ತರ್ಜಿನಿ ಬೆರಳು ಬಂದು ನಮ್ಮ ಅಂಗುಷ್ಠವನ್ನು ಮುಟ್ಟಬೇಕು. ಈ 3 ಬೆರಳು ಸೀದಾ ಇರ್ತದೆ ಜ್ಞಾನಮುದ್ರೆ ಅಂತ. ಇದನ್ನು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ನಮ್ಮ ಕೈ ನೋಡ್ಕೊಳ್ಳಿ ಹೇಗಿದೆ ಅಂತ, ನಮ್ಮ ಬೆರಳುಗಳು ಹಿಂಗೆ ಎಂದೂ ಇರೋದಿಲ್ಲ, ಹಿಂಗೆ ಇರೋದು. ಹೆಬ್ಬಟ್ಟು ಯಾವಾಗಲೂ ಬೇರೆ ಪ್ರತ್ಯೇಕವಾಗೇ ಇರುವಂಥದ್ದು, 4 ಬೆರಳು ಜೊತೆಗಿರುವಂಥದ್ದು. ಅದನ್ನೆಷ್ಟು ಚೆಂದ ಹೇಳ್ತಾರೆ ಅಂದರೆ, ಈ ಬೆರಳಿದೆಯಲ್ಲ ತರ್ಜಿನಿ ಬೆರಳು, ಇದು ಜೀವಾತ್ಮ ನಾವು, ಇದು ಪರಮಾತ್ಮ, ಹೆಬ್ಬೆಟ್ಟು ಪರಮಾತ್ಮ. ಈ ತರ್ಜಿನಿ ಬೆರಳಿದೆಯಲ್ಲ, ಈ ಬೆರಳು ಯಾವಾಗಲೂ ಈ 3 ಜೊತೆಗೇ ಇರುವಂಥದ್ದು, ಹಿಂಗಿರೋದೇ ಇಲ್ಲ ಎಂದು. ಅದು ಯಾವಾಗಲೂ ಹೀಗೆ ತರ್ಜಿನಿ ಬೆರಳು 3 ಬೆರಳು ಜೊತೆಗೇ ಇರುವಂಥದ್ದು. ಈ 3 ಬೆರಳು ಯಾವುದು ಅಂದರೆ, ಸತ್ವ ರಜಸ್ ತಮಸ್ಸು ಗುಣಗಳು. ಸತ್ವ ರಜಸ್ ತಮಸ್ಸು ಗುಣಗಳ ಜೊತೆಗೆ ಇರೋದ್ರಿಂದ ಯಾವುದು ಹೆಚ್ಚಾಗಿದೆಯೋ ಯಾವುದು ಕಮ್ಮಿ ಆಗಿದೆಯೋ ಅದರ ಪ್ರಕಾರ ಜೀವ ನಡ್ಕೊಳ್ಳೋಕೆ ಶುರು ಮಾಡುತ್ತೆ. ಜೀವನದ ತಮಸ್ಸು ಹೆಚ್ಚಾಗಿದ್ದರೆ ತಾಮಸಿಕ ಜೀವ ಆಗ್ತದೆ, ರಜಸ್ ಹೆಚ್ಚಾಗಿದ್ದರೆ ರಾಜಸಿಕ ಜೀವನ ಆಗ್ತದೆ, ಸಾತ್ವಿಕ ಆಗಿದ್ದರೆ ಸಾತ್ವಿಕ ಜೀವ ಆಗ್ತದೆ. ಅಂದರೆ ಈ ಜೀವಕ್ಕೆ ಬಣ್ಣ ಬರೋದು ಜೊತೆಗಿದ್ದಂಥ 3 ಗುಣಗಳಿಂದಾಗಿ. ಇದು ಭಗವಂತನ ಸೇರಬೇಕು ಅಂತ ಅಪೇಕ್ಷೆ ಮಾಡಿದರೆ, ಜೀವಾತ್ಮ ಪರಮಾತ್ಮನನ್ನು ಸೇರಬೇಕು ಅಂತಂದರೆ ಏನಾಗಬೇಕು, 3ನ್ನು ಬಿಡಬೇಕು, ತ್ರಿಗುಣರಹಿತನಾಗಬೇಕು ಅಂತ ಹೇಳ್ತಾರೆ. ಈ 3 ಗುಣಗಳಿಂದ ಮುಕ್ತನಾಗಬೇಕು. ಅಷ್ಟೇ ಆದರೆ ಸಾಲದು, ಅಹಂಕಾರ ಹೋಗಬೇಕು, ಅಹಂಕಾರ ಹೋಗಿ ಬಾಗಬೇಕು. ಬಾಗಿದಾಗ ಭಗವಂತ ಅರ್ಧ ದಾರಿಗೆ ಬಂದು ಕೈ ಹಿಡಿತಾನೆ ಅಂತ. ಬಟ್ ಹಿಂಗೆ ಇರೋಲ್ಲ, ಅದು ಹಿಂಗಿದ್ದು ಮುಟ್ಟೋಕ್ಕಾಗೋದೇ ಇಲ್ಲ. ಅದು ಈ ಬೆರಳು ಕೆಳಗೆ ಬಂದಾಗ ಭಗವಂತನು ಮೇಲೆ ಬರ್ತಾನೆ, ಕೈ ಹಿಡಿತಾನೆ. ಹಿಡಿದಾಗ ಇಲ್ಲೊಂದು ಒಂದು ಸರ್ಕಲ್ ಆಯಿತು, ಒಂದು ವೃತ್ತ ಆಯಿತು. ಸರ್ಕಲ್ ಈಸ್ ದ ಓನ್ಲಿ ಆಬ್ಜೆಕ್ಟ್ ವಿಚ್ ಹ್ಯಾಸ್ ನೋ ಬಿಗಿನಿಂಗ್ ಆ್ಯಂಡ್ ನೋ ಎಂಡ್. ಅದಕ್ಕೆ ಪ್ರಾರಂಭ ಇಲ್ಲ, ಕೊನೆ ಇಲ್ಲ ಸರ್ಕಲ್. ಆದರೆ ಅಂದರೆ ಜೀವಾತ್ಮ ಪರಮಾತ್ಮನಲ್ಲಿ ಸಾಯುಜ್ಯ ಇದೆ ಅಂತ. ಅಂದರೆ 3 ತ್ರಿಗುಣಗಳನ್ನು ಬಿಟ್ಟು ಅಹಂಕಾರ ರಹಿತನಾಗಿ ಬಗ್ಗಿದಾಗ ಮಾತ್ರ ಜೀವಾತ್ಮ ಪರಮಾತ್ಮನಲ್ಲಿ ಸೇರ್ಕೋತಾನೆ ಅಂತ. ಮುಖ್ಯವಾಗಿ ಹೇಳಬೇಕಾದದ್ದು ಪರಮಾತ್ಮ ಕೂಡ ಮೇಲೆ ಬಂದು ಕೈ ಹಿಡ್ಕೋತಾನೆ ಅಂತ. ಆ ಮಾತನ್ನು ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ, ಸೋರ್ಯಾವ ಜಂಬ ಗಿಂಬ, ಯಾವಾಗ ನನ್ನ ಅಹಂಕಾರ ಜಂಬ ಸೋರ್ತೋ ಆಗ ಹಿಡಿದಾನ ಕೈಯ ಶಿವನೇ ಬಂದು, ಆಗ ಶಿವ ಹಿಡ್ಕೋತಾನೆ ಕೈ ಬಂದು ಅಂತ. ಈ ಮುಂದಿನ ಪದ್ಯ 4 ಸಾಲಿದೆ, ಅದ್ಭುತ ಸಾಕು, ಕಡೆಯ ಸಾಲುಗಳಿದ್ರದು. ಜೀವನ ಜಾಗರಣೆ ಶ್ರಾವಣದ ಶರಣ ಶರಣಿ, ಓಂಕಾರದ ಹಳೆಯ ಮೊಳಗು, ಭಾವ ಇದ್ದಾಂಗ ದೇವ ಹೇಳಿದರು ಹಿರಿಯರು.
ಭಾವ ಇದ್ದಂಗ ದೇವ. ನನ್ನ ಭಾವನೆ ಹೇಗಿದೆಯೋ ಭಗವಂತ ಹಾಗಿದ್ದಾನೆ, ನನ್ನ ಭಾವನೆಯಂತೆ ಭಗವಂತ. ಅಲ್ಲೇ ಸುತ್ತಾಡ್ತಾವ ನಮ್ಮ ಖ್ಯಾಲ. ಈಗ ಹೇಳಿದ್ನಲ್ಲ ಖ್ಯಾಲ ಅಂದ್ರೆ ನಮ್ಮ ಮನಸ್ಸು. ಈ ಮನಸ್ಸು ಇದೆಯಲ್ಲ ನಮ್ಮ ಜೀವಾತ್ಮ, ಇವು ಹೇಳ್ದಂಗೆ ಸುತ್ತಾಡ್ತವೆ ಮನಸ್ಸಿದ್ದಂಗೆನೆ. ಅದಲ್ಲೇ ಸುತ್ತಾಡ್ತಾವ ನಮ್ಮ ಖ್ಯಾಲ. ಎಣಸಿದ್ರೆ ಏನೋ ಕನಸ ಕಂಡಂಗೆ ಅನ್ನಿಸ್ತದೆ, ಕಣ್ಣು ಆಗ್ತಾವ ಹ್ಯಾಂಗೋ ತೇಲ ಮೇಲ. ಒಂದು ಸಲ ಅನ್ನಿಸ್ತದೆ ಭಗವಂತನ ಮುಟ್ಟೋಕೆ ಹೋದಾಗ ಯಾವ ಭ್ರಮದಲ್ಲಿದ್ದೇನೋ ತೇಲ್ತೇನೋ ಅನಿಸ್ಬಿಡ್ತದೆ. ಯಾವಾಗ ಅಹಂಕಾರ ಜಂಬ ಕರಿಗೆ ಹೋದಾಗ ಮನುಷ್ಯ ಹಗರಾಗಿ ಹೋಗ್ತಾನೆ. ಆಗ ಹೇಳ್ತಾರೆ, ನೆನಪಿನ ಓರಿಯೊಳಗೆ ಮಿಣುಕ್ತಾವ ಎಣ್ಣೆ ದೀಪ. ಈ ಪ್ರತಿಮೆ ಅದ್ಭುತವಾದಂಥ ಪ್ರತಿಮೆ ಇದು. ಎಷ್ಟು ಜನಕ್ಕೆ ತಲೆ ಕೆಡಿಸ್ಬಿಟ್ಟಿದೆ ಅನಿಸುತ್ತೆ ಈ ಪದ್ಯ ಇದು. ನೆನಪಿನ ಓರಿಯೊಳಗೆ, ಓರಿ ಅಂದರೆ ಜಾಗ, ಸಂಧಿ, ಸಣ್ಣ ಜಾಗ. ಆ ಓರಿಯೊಳಗೆ ಸೇರಿಸು ಅಂತಾರಲ್ಲ, ಓರಿ ಅಂದರೆ ಸಣ್ಣ ಜಾಗ, ಸಂಧಿ. ನೆನಪಿನ ಓರಿಯೊಳಗೆ ಮಿಣುಕ್ತಾವ ಎಣ್ಣೆ ದೀಪ. ಯಾವುದದು? ಎಲ್ಲಿ ಹೋದವೋ ಗೆಳೆಯ ಆ ಕಾಲ, ಎಲ್ಲಿ ಹೋದವೋ ಗೆಳೆಯ ಆ ಕಾಲ. ಏನು ಅದ್ಭುತ ಪದ್ಯ ಇದು. ನೆನಪಿನ ಓರಿಯೊಳಗೆ ನೆನೆಸ್ಕೊಂಡಾಗ ನಾನು ವಯಸ್ಸಾದ್ಮೇಲೆ ಅನ್ಕೋತೀನಿ, ಈಗ ಹುಡುಗಾಗಿದ್ದ ಹೋಗ್ತಿದ್ನಲ್ಲ, ಅದನ್ನು ನೆನೆಸ್ಕೊಂಡು ಬೆಳೀತಾರೆ ಬೇಂದ್ರೆಯವರು. ಆ ಹುಡುಗರಿದ್ದ ಸೋಮೇಶ್ವರಕ್ಕೆ ಹೋಗ್ತಿದ್ನಲ್ಲ, ಎಷ್ಟು ಮನಸ್ಸು ಸ್ವಚ್ಛವಾಗಿರ್ತಿತ್ತಲ್ಲ. ಹೋಗ್ತಿದ್ದೆ, ಹೋಗ್ಬಿಟ್ಟು ದೇವನ ಸೋಮೇಶ್ವರ ಹುಡ್ಕೊಂಡು ಬರ್ತಿದ್ದೆ. ಅದು ನೆನೆಸ್ಕೊಂಡಾಗ ಆಗಿರುವಂಥ ಭಜನೆ ಮೇಳ, ಆಗಿರುವಂಥ ವಾತಾವರಣ ಎಲ್ಲ ನೆನೆಸ್ಕೊಂಡಾಗ ನೆನಪಿನ ವಾರಿಯೊಳಗೆ, ನೆನಪಿನ ಸಂಧಿಯೊಳಗೆ ಮಿಣುಕ್ತಾವ ಎಣ್ಣೆ ದೀಪ. ಆ ಆಸೆಯ ದೀಪಗಳು ಮಿಣುಕ್ತಾವ ಅಲ್ಲಲ್ಲಿ. ನಾವು ಹಂಗಿರಬಾರ್ದಾಗಿತ್ತ ಒಂದ್ಸಲ ಅಂತ ಹೇಳಿ, ಎಲ್ಲೇ ಹೋದವೋ ಗೆಳೆಯ ಆ ಕಾಲ. ನಮಗೆಲ್ಲ ಹಾಗೆ ಅನಿಸಿಲ್ವ? ಸಾಕಷ್ಟು ವಯಸ್ಸಾದವರಿಗೆ ನಮ್ಮ ಬಾಲ್ಯ ನೆನೆಸ್ಕೊಂಡಾಗ ಆ ದೊಡ್ಡವರ ಜೀವ, ಅದಕ್ಕೆ ಹೇಳ್ತಾರೆ ಹೊತ್ತು ಹೋಗುವುದು ನನಗೆ ಸತ್ತವರ ಸಂಘದಲ್ಲಿ. ದೊಡ್ಡ ದೊಡ್ಡವರಿದ್ದರು, ಎಷ್ಟು ದೊಡ್ಡ ದೊಡ್ಡವರಿದ್ದರು, ಅವ್ರ ಜೊತೆಗಿದ್ದಾಗ ನೆನೆಸ್ಕೊಂಡಾಗ ಅಪ್ಪ ಎಷ್ಟು ಚೆನ್ನಾಗಿತ್ತಲ್ಲ ಕಾಲ, ಹಂಗೆ ಮತ್ತೊಮ್ಮೆ ಬರಬಾರ್ದೆ ಅಂತ ಎಲ್ರಿಗೂ ಅನಿಸಿದ್ದುಂಟು. ಅದನ್ನು ಹೇಳ್ತಾರೆ, ಆ ಕಾಲ ಎಲ್ಲಿ ಹೋದವೋ ಗೆಳೆಯ, ತೇಹಿನೋ ದಿವಸಾಗತಃ ಅಂತ. ಎಲ್ಲಿ ಹೋದುವ ದಿವಸಗಳು ಅಂತನೋ ಹಾಗೆ ಆ ಹಾಡು. ಈ ಹಾಡನ್ನು ಹೇಳ್ತಾರೆ, ಒಬ್ಬ ಮನುಷ್ಯನ ಒಂದು ಎಕ್ಸ್ಪೀರಿಯನ್ಸ್, ಅನುಭವ ಏನಿದೆ ಬೇಂದ್ರೆಯವರ ವೈಯಕ್ತಿಕ ಅನುಭವ ಸಾರ್ವತ್ರಿಕ ಆಗಿಬಿಡ್ತದೆ. ಮೊದಲಿನ ಹುಡುಗರಾಟ ನಾವೆಲ್ಲ ಆಡಿದವರೆ, ಸೋಮೇಶ್ವರಕ್ಕೆ ಹೋಗಿರ್ಲಿಕ್ಕಿಲ್ಲ, ಮತ್ತೆ ಯಾವುದೋ ಗುಡಿಗೆ ಹೋಗಿರ್ಬೇಕು ನಾವು, ಹಾಗೆ ಕೊಂಡ್ಕೊಂಡು ಹೋಗಿರುವಂಥದ್ದು. ಆದರೆ ಮುಂದೆ ಬರುವಂಥ ಪ್ರಜ್ಞೆ ಇದೆ ನೋಡಿ, ಭಜನಿ ಮೇಳ ಧ್ವನಿ ಕೇಳಿಸಿದ ತಕ್ಷಣ ಅಷ್ಟು ದೂರನೂ ಅಲ್ಲ, ಅಷ್ಟು ಹತ್ತಿರನೂ ಅಲ್ಲ ಅಂದ್ಕೊಂಡು ಅಲ್ಲಿಂದ ಶಿವ ಬಂದು ಹಿಡಿತಾನೆ ಕೈಯ ಅನ್ಬೇಕಾದ್ರೆ ಜಂಬ ಸೋರಿ ಹೋಗಬೇಕು ಅನ್ನುವಂಥದ್ದನ್ನು. ಒಂದು ವೈಯಕ್ತಿಕ ಅನುಭವ ಸಾರ್ವತ್ರಿಕ ಆಗೋದನ್ನು ಎಷ್ಟು ಚೆನ್ನಾಗಿ ಸಣ್ಣ ಸೋಮವಾರ ಹೇಳ್ತದೆ, ಅದನ್ನು ಆ ಕಾಲದ ನೆನಪು ನೆನೆಸ್ಕೊಂಡು ಮಾಡಿದ್ದು. ಮುಂದೆ ಬೇಂದ್ರೆಯವರು 17ನೇ ವಯಸ್ಸಿಗೆ ಅಂದರೆ 1913ನೇ ಇಸ್ವಿಗೆ ತಮ್ಮ ಮ್ಯಾಟ್ರಿಕ್ ಪಾಸ್ ಆದರು. ಆಗ ಮ್ಯಾಟ್ರಿಕ್ ಅಂದ್ರೆ ದೊಡ್ಡ ಪರೀಕ್ಷೆ. ಮ್ಯಾಟ್ರಿಕ್ ಪಾಸ್ ಆದರೂ ರಿಸಲ್ಟ್ ನೋಡಿಕೊಂಡು ಓಡಿ ಬಂದರು ಮನೆಗೆ, ಅಜ್ಜಿಗೆ ತಾಯಿಗೆ ಹೇಳಬೇಕು ಅಂತ ಹೇಳಿ. ಮನೆಗೆ ಬರೋದ್ರೊಳಗೆ ಅಜ್ಜಿ ಇಲ್ಲ, ಅಜ್ಜಿ ಗೋದು ತಾಯಿ ತೀರ್ಕೊಂಡ್ರು. ಎಷ್ಟು ಒಂದಾದ್ಮೇಲೆ ಒಂದು ಎಷ್ಟು ಪೆಟ್ಟು ಬಿಡಬೇಕಲ್ಲ ಸಣ್ಣ ವಯಸ್ಸಿನ ಮನಸ್ಸಿನ ಮೇಲೆ. 4,000 ನೋಡಿದ್ದೀವಿ 3-4 ವರ್ಷದಲ್ಲಿ, 4,000 ನೋಡಿದಂಥವ್ರು. ಅವರಿಗೆ ಗಾಬರಿ ಆದದ್ದು ಏನೆಂದರೆ, ರಾಘು ಅತ್ಯಂತ ಆತ್ಮೀಯನಾದಂಥ ರಾಘು ಹೋದ, ತನ್ನ ಜೀವನ ನೌಕೆಯ ಹುಟ್ಟು ಆಗಿದ್ದಂಥ ಅಜ್ಜಿ, ಗೋದು ತಾಯಿ ಬೆಳೆಸಿದಂಥ ಅಜ್ಜಿ ಆಕೆ ಇಲ್ದಂಗಾಯಿತು. ಭಾಳ ವೇದನೆಯನ್ನು ಪಟ್ಟೆ ಅಂತ ಬರೀತಾರೆ. ನನಗಾದಂಥ ವೇದನೆಯನ್ನು ಮಾತಿನಲ್ಲಿ ಹೇಳೋಕ್ಕೆ ಸಾಧ್ಯ ಇಲ್ಲ ಅಂತ ಬರೀತಾರೆ. ಮುಂದಿನ ಶಿಕ್ಷಣದ ಗತಿ ಏನು? ಹಾಗಾದರೆ ಉಳಿದದ ಮನೆಯಲ್ಲಿ ಇಬ್ಬರೇ ಈಗ ತಾಯಿ ಮಗ, ಮುಂದಿನ ಶಿಕ್ಷಣದ ಗತಿ ಏನು? ಇವರು ಕಕ್ಕ ಇದ್ದರು ಬಂಡೋಪಂತ್ ಅಂತ, ರಾಮಚಂದ್ರ ಪಂತ್ ಅವರು ತಮ್ಮ. ಅವರು ಚೆನ್ನಾಗಿ ಕಲಿತು ಪುಣೆಯಲ್ಲಿ ಒಂದು ಒಳ್ಳೆ ದೊಡ್ಡ ಕೆಲಸದಲ್ಲಿದ್ದರು. ಅವರಂದು ಅವ್ರ ಮಕ್ಕಳಿಲ್ಲ, ಇವನೊಬ್ಬನೇ ಆಶಾ ದೀಪ ಇವನಿಗೆ, ಎಲ್ಲರೂ ಮನೆಗೆ ಅಣ್ಣ ತಮ್ಮಿ ಒಬ್ಬನೇ ಮಗ ಇವನು, ಗಂಡು ಮಗ. ಬಂದ್ಬಿಡೋ ನೀನು ಪುಣೆಗೆ ಬಂದ್ಬಿಡೋ, ಶಾಲೆ ಕಲಿಯುವಂತೆ ಇಲ್ಲಿ, ಕಾಲೇಜಿಗೆ ಅಡ್ಮಿಟ್ ಮಾಡ್ತೀನಿ ನಿನ್ನ ಅಂತ ಕರೆದ್ರಂತೆ. ಮತ್ತು ಬೇರೆ ಹಾದಿನೂ ಇಲ್ಲ, ತಾಯಿ ಮಗ ಇಬ್ಬರು ಪುಣೆಗೆ ಹೋದರು. ಅದಕ್ಕೆ ಹೇಳ್ತಾರೆ, ನಾನು ಹೇಗಿದ್ದೆ ಆವಾಗ ಅಂದರೆ ಹೊತ್ಕೊಂಡವ್ರ ಕೈಯಾಗಿನ ಕೂಸಿದ್ದಂಗಿದ್ದೆ ಅಂತ. ಎಷ್ಟು ಮಾತು ಚಂದ ನೋಡಿ, ಕೂಸಿನ ಯಾರು ಎತ್ಕೊಂಡ್ರು ಅವ್ರದೇ, ಆ ಸಣ್ಣ ಕೂಸಿಗೇನು ಚಾಯ್ಸ್ ಇಲ್ಲ, ಯಾರು ಎತ್ಕೋತಾರೋ ಅವ್ರಂಗೆ ಹೋಗ್ತದೆ. ಹಾಗಾಗ್ತಾರೆ ಹೊತ್ಕೊಂಡವ್ರ ಕೈಯಾಗಿನ ಕೂಸಿದ್ದಂಗಿದ್ದೆ, ನಾನು ಕೂಸಿದ್ದಂಗಿದ್ದೆ ಅಂತ ಹೋದರು. ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಫರ್ಗ್ಯೂಸನ್ ಕಾಲೇಜ್, ಅವು ಭಾಳ ದೊಡ್ಡ ಕಾಲೇಜು ಪುಣೆಯಲ್ಲಿ, ಫರ್ಗ್ಯೂಸನ್ ಕಾಲೇಜಲ್ಲಿ ಸೇರಿಸಿದರು. 4 ವರ್ಷ 1914ರಿಂದ 1918ರವರೆಗೆ ಇದು ಬೇಂದ್ರೆಯವರ ಶಕ್ತಿ ಸಂಚಯದ ಕಾಲ ಅಂತ ಕರ್ಕೋತಾರೆ. ಶಕ್ತಿ ಸಂಚಯದ ಕಾಲ, ಸ್ವಲ್ಪ ದೊಡ್ಡವರಾಗಿದ್ದಾರೆ, ಡಿಗ್ರಿ ಕಾಲೇಜಿಗೆ ಬಂದಿದ್ದಾರೆ, ಮನಸ್ಸನ್ನು ಕೇಂದ್ರೀಕರಿಸಿ ಓದಬೇಕು ಅಂತ ಹವ್ಯಾಸ ಬಂದಿದ್ದಾರೆ. ಫರ್ಗ್ಯೂಸನ್ ಕಾಲೇಜಲ್ಲಿ ಭಾಳ ಒಳ್ಳೆ ಪ್ರೊಫೆಸರ್ಸ್ ಇದ್ದರು, ಅವಾಗೆಲ್ಲ ತುಂಬ ಒಳ್ಳೆ ಪ್ರೊಫೆಸರ್ಸ್ ಇದ್ದರು. ನೋಡಿ, ಇವ್ರ ಮನೆ ವಿದ್ಯಾಭ್ಯಾಸ ಎಲ್ಲ ಕನ್ನಡದಲ್ಲಾದರೂ, ಶಾಲೆಯೆಲ್ಲ ಕನ್ನಡದಲ್ಲೇ, ಭಾಳ ಜನ ಹೇಳ್ತಾರೆ ಮರಾಠಿಯಲ್ಲಿ ಕಲಿತರು ಅಂತ. ಇಲ್ಲ, ಬೇಂದ್ರೆ ಕಲ್ತದ್ದು ಪೂರ್ತಿ ಕಾಮನಕಟ್ಟೆ ಶಾಲೆಯಲ್ಲಿ, ವಿಕ್ಟೋರಿಯಾ ಶಾಲೆಯಲ್ಲಿ ಕನ್ನಡದಲ್ಲೇ ಕಲ್ತದ್ದು, ಚೆನ್ನಾಗಿ ಕಲ್ತರು. ಆದರೆ ಪುಣೆಗೆ ಹೋದ ಮೇಲೆ ಕಾಕ ಇದ್ನಲ್ಲ ಅಲ್ಲಿ ಬಂಡೋಪಂತ್, ಅವ್ರ ಮನೆಯಲ್ಲೆಲ್ಲ ಮರಾಠಿ ಮಾತು.
ಪುಣೆಯಲ್ಲಿ ಮರಾಠಿ ಮಾತಾಡಬೇಕಲ್ಲ, ಮರಾಠಿ ಬಂದ್ಬಿಡ್ತು. ಎಷ್ಟು ಬೇಗ ಕಲಿತು ಬಿಟ್ರು ಮರಾಠಿ ಚೆನ್ನಾಗಿ ಅಂದರೆ, ಮಾತಾಡೋಕ್ಕೆ ಬರ್ತಿತ್ತು, ಭಾಷೆಯಲ್ಲಿ ಪ್ರಭುತ್ವ ಪಡ್ಕೊಂಡು ಮರಾಠಿಯಲ್ಲಿ ಪದ್ಯ ಬರೆಯೋಕೆ ಶುರು ಮಾಡಿದರು. ಬರೆಯೋದಷ್ಟೇ ಅಲ್ಲ, ಆ ಹೊತ್ತಿಗೆ ಕಾಕಾನ ಮನೆಗೆ ಅಕ್ಕಲಕೋಟ್ ಮಹಾರಾಜರು ಅಂತ ಅವರೊಬ್ಬರು ದೈವೀಯ ಪುರುಷ, ಅಕ್ಕಲಕೋಟ ಮಹಾರಾಜರು ಬರ್ತಾ ಇದ್ರಂತೆ. ಅವ್ರದ್ದೊಂದು ಆಶೀರ್ವಾದ ಸಿಕ್ತು. ಮೊದಲು ಇವ್ರಿಗೊಂದು ಬೇರೆ ಆಶೀರ್ವಾದ ಇತ್ತು, ನಮ್ಮ ಗೊಂದಾವಲಿ ಮಹಾರಾಜವ್ರದ್ದಿತ್ತು. ಈಗ ಅಕ್ಕಲಕೋಟ ಮಹಾರಾಜರದ್ದು ಆಶೀರ್ವಾದ ಬಂತು, ಅವರು ಶಿಷ್ಯರಾದರು, ಅವ್ರ ಜೊತೆಗಿರ್ತಾ ಇದ್ರು. ಮುಂದೆ ಅವರಿಗೆ ಸಾಕಷ್ಟು ಅವಕಾಶ ಫರ್ಗ್ಯೂಸನ್ ಲೈಬ್ರರಿಯಲ್ಲಿ ಸಿಕ್ತು ಅಂತ ಬರ್ತಾರೆ. ಫರ್ಗ್ಯೂಸನ್ ಕಾಲೇಜ್ ಲೈಬ್ರರಿಯಲ್ಲಿ ಎಷ್ಟೊಂದು ವಿಷಯ ಇತ್ತು ಅಂದರೆ ಹಾಗಲ್ಲಿ ರಾತ್ರಿ ಓದಿದ್ರು ಬೇಡ ಅಂತಿದ್ದಿಲ್ಲ, ಅಷ್ಟು ಓದೋಕ್ಕೆ ಅವಕಾಶ ಸಿಕ್ಕಿರಲಿಲ್ಲ ಹುಡುಗನಿಗೆ ಯಾವತ್ತು. ಯಾಕೊಂದು ತಮಾಷೆ ಹೇಳ್ತಾರೆ, ಒಂದ್ಸಲ ಅಲ್ಲಿ ಲೈಬ್ರರಿಯನ್ನು ಸಾಕಪ್ಪ ಹೋಗಿನ ಸಂಜೆ ಆಯಿತು ಬಾಗಿಲು ಹಾಕಬೇಕು ಅಂದ್ರಂತೆ. ಅವನು ದೋಸ್ತಿ ಮಾಡ್ಕೊಂಡ್ರಂತೆ ಲೈಬ್ರರಿಯನ್ನೊಂದು, ನಿಮಗೇನಾದರೂ ತೊಂದರೆ ಇದ್ರೆ ನಾನು ಲೈಬ್ರರಿ ನೋಡ್ಕೋತೀನಿ ನೀವು ಹೋಗಿ ಅಂತ. ಬರೀ ಲೈಬ್ರರಿ ಪುಸ್ತಕ ಪುಸ್ತಕ ಓದೋದ್ಬಿಟ್ರೆ ಬೇರೆ ಹವ್ಯಾಸ ಇಲ್ಲ. ಒಂದ್ಸಲ ಅವ್ನು ಲೈಬ್ರರಿಯನ್ಗೂ ಸಿಗಬೇಕಾಯ್ತು ಅಂತ, ಯಾವುದೋ ಒಂದು ಪ್ರಾಣಿ ಎಲ್ಲಿ ಹೋಗಬೇಕಾಗಿದೆ, ಸಾಯಂಕಾಲ ಬರ್ತೀನಿ, ನೀನು ಇಟ್ಕೊಂಡಿರು, ಬರೋದು ಲೇಟ್ ಆದರೆ ಕೀ ಹಾಕ್ಕೊಂಡು ನಿನ್ನ ಕಡೆ ಇಟ್ಕೊಂಡಿರು, ಬೆಳಗ್ಗೆ ಬೇಗ ತಂದುಕೊಡು ಅಂತ ಹೇಳಿದ್ದಾರೆ. ಇವರು ಅವ್ನು ಅವ್ರ ಲೈಬ್ರರಿಯನ್ನು ಹೋದ, ಅವನು ಸಾಯಂಕಾಲ ಬರಲಿಲ್ಲ, ಇವ್ರು ರಾತ್ರಿ ಎಲ್ಲ ಕೂತು ಪುಸ್ತಕ ಓದಿದ್ದಾರೆ. ಮರುದಿನ ಅವ್ರು ವಾರ್ನಿಂಗ್ ಕೊಟ್ರಂತೆ, ಪುಸ್ತಕ ವ್ಯಭಿಚಾರ ಮಾಡಿದ್ಯಾ ನೀನು ಅಂತ ವಾರ್ಡ್ ಕೊಟ್ರಂತೆ. ಅಂದರೆ ಪುಸ್ತಕ ಓದಬಾರ ಟೈಮಲ್ಲಿ ಓದ್ತಾ ಇದ್ದೀಯಾ ಅಂತ ಪನಿಷ್ಮೆಂಟ್ ಎಲ್ಲ ಕೊಟ್ರಂತೆ. ಮುಂದೆ 50 ವರ್ಷ ಸಮಾರಂಭ ಆದಾಗ ಅವ್ರು ಭಾಳ ಚೆನ್ನಾಗಿ ಹೇಳ್ತಾರೆ, ಈ ಪುಸ್ತಕ ಓದೋ ಹುಚ್ಚಿತ್ತಲ್ಲ ನನಗೆ, ಒಳ್ಳೇದಾಯಿತು, ಪನಿಷ್ಮೆಂಟ್ ಕೊಟ್ಟರಲ್ಲ ಅಂತ. ಅದಕ್ಕೆ ಹೇಳ್ತಾರೆ, ಕದ್ದು ಉತ್ತತ್ತಿ ತಿಂದರೆ ಪೌಷ್ಟಿಕ ಆಗೋದು ಬಿಡ್ತದೇನು ಅಂತ ಅವ್ರ ಮಾತು. ಉತ್ತತ್ತಿ ಅಂದರೆ ಗೊತ್ತಾಗಲಿಕ್ಕಿಲ್ಲ, ನಾನು ಭಾಳ ಸಫರ್ ಮಾಡಿದ್ದೀನಿ ಬೆಂಗಳೂರಿಗೆ ಬಂದಾಗ. ನಮ್ಮ ತಾಯಿ ಹೆಂಗೆ ಏಕಾದಶಿ ದಿವಸ ಕೋಲಾರದಲ್ಲಿದ್ವಿ, ಹೋದಾಗ ಅಲ್ಲಿ ಹೋಗಿ ಉತ್ತತ್ತಿ ತೊಗೊಂಬಾರೋ ಏಕಾದಶಿ ಅಂದರು. ಪಕ್ಕ ಧಾರವಾಡ ಭಾಷೆ ಉತ್ತತ್ತಿ ಅಂದರೆ. ನಾನೊಂದು ಅಂಗಡಿಗೆ ಹೋದೆ, ಉತ್ತತ್ತಿ ಕೊಡ್ರಿ ಒಂದಿಷ್ಟು ಅಂದೆ. ಹಾಂ ಕೊಡು ಅಂದರು. ಒಂದು ಪುಡುಕ್ ಪಟ್ಟಣದಲ್ಲಿ 6 ತತ್ತಿ ಹಾಕ್ಕೊಟ್ರು, ಏಕಾದಶಿ ಒಳ್ಳೆ ಸಾಮಗ್ರಿ ಅಲ್ಲ, 6 ತತ್ತಿ ಇದಲ್ಲ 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 ಅಂದ್ರೆ ಮತ್ತೇನು ಬೇಕು ಅಂದ್ರೆ ಉತ್ತತ್ತಿ ಅಂದ್ರೆ, ಉತ್ತತ್ತಿ ಅಂದರೆ ಏನು ಅಂತ ಕೇಳ್ದೆ. ನನಗೆ ಉತ್ತತ್ತಿ ಒಂದು ಒಂದೇ ಗೊತ್ತು, ಮತ್ತೊಂದು ಅರ್ಥ ಗೊತ್ತಿಲ್ಲ. ಆಮೇಲೆ ತೋರಿಸಿದ್ರೆ ಗಾಜಿನ ಭರಣಿಯಲ್ಲೆಲ್ಲ ಇರುತ್ತೆ, ತೋರಿಸಿ ಇದು ಇದ ಒಣ ಖರ್ಜೂರ ಇದು ಅಂದರು. ಒಣ ಖರ್ಜೂರಿಗೆ ಉತ್ತತ್ತಿ ಅಂತಾರೆ, ಅದು ಪೌಷ್ಟಿಕವಾದಂಥ ಪದಾರ್ಥ. ಅದಕ್ಕೆ ಹೇಳ್ತಾರೆ, ಕದ್ದು ಉತ್ತತ್ತಿ ತಿಂದರೆ ಪೌಷ್ಟಿಕ ಆಗದೆ ಬಿಡ್ತದೇನು ಅಂತ. ಪೌಷ್ಟಿಕ ಆಗೇ ಆಗ್ತದೆ, ಒಳ್ಳೆಯದು ಕದ್ದು ತಿಂದರೂ ಕೂಡ. ಹಾಗೆ ನಾನು ಕದ್ದು ಓದ್ತಾ ಇದ್ದೆ ಲೈಬ್ರರಿಯಲ್ಲಿ, ಕರ್ಟನ್ ಹಾಕೊ ಹೋಗ್ತಿದ್ದಂಥ ಲೈಬ್ರರಿ ಇನ್ನು ಮ್ಯಾಲೆ ಹೋಗಬೇಕಾದ್ರೆ ದೀಪ ಹಚ್ಕೊಂಡು ಕಿಟಕಿ ತಗೊಂಡು ಓದಬೇಡ, ಕರ್ಟನ್ ಹಾಕ್ಕೊಂಡು ಕೂತು ಓದು ಓದೋದಾದರೆ ಅಂತ. ಹೀಗಾಗಿ ಓದ್ತಿದ್ದೆ, ಹುಚ್ಚಿಡಿತು. ಅಲ್ಲಿ ಓದಿದ್ದೇನು ಅಂತಂದು ಹೇಳ್ತಾರೆ, ಜಗನ್ನಾಥ ಪಂಡಿತನ ಗಂಗಾಲಹರಿ ಹುಚ್ಚಿಡಿಸ್ಬಿಡ್ತು ನನಗೆ, ಶಂಕರಾಚಾರ್ಯರ ಸೌಂದರ್ಯ ಲಹರಿ ಹುಚ್ಚಿಡಿಸ್ತು, ಕಾಳಿದಾಸನ ಶಾಕುಂತಲ ಹುಚ್ಚಿಡಿಸ್ತು ಸಂಸ್ಕೃತದಲ್ಲಿ. ಇಂಗ್ಲೀಷಲ್ಲಿ ಓದಿದ್ದು ಎಷ್ಟು ಮನುಷ್ಯ, ಶೇಕ್ಸ್ಪಿಯರ್ ಪ್ರತಿಯೊಂದನ್ನು ಓದಿದೆ. ಕೀಟ್ಸ್ ಅವ್ರಿಗೆ ಅತ್ಯಂತ ಪ್ರೀತಿ ಕವಿ, ಎಮರ್ಸನ್ ಒಬ್ಬ ಒಳ್ಳೆ ಪ್ರೀತಿ ಕವಿ ಅವರಿಗೆ, ಖಲೀಲ್ ಜಿಬ್ರಾನ್ ಎಲ್ಲ ಓದಿದ್ರಂತೆ. ಟ್ಯಾಗೋರ್ ಮನಸ್ಸಲ್ಲಿ ಉಳ್ಕೊಂಬಿಟ್ರು. ಅದಕ್ಕೆ ಮುಂದೆ ಬಂದು ಕೈಗೆ, ನಿನ್ನ ಹಂಗೆ ಹಾಡಾಕ ನಿನ್ನ ಹಂಗೆ ಹಾಡಾಕ ಪಡೆದು ಬಂದಿರಬೇಕು ಗುರುದೇವ ಅಂತ ಬರೆದ್ರು ಮುಂದೆ. ಟ್ಯಾಗೋರ್ ಬಗ್ಗೆ ತುಂಬ ಪ್ರೀತಿ, ಇವ್ರನ್ನೆಲ್ಲ ಚೆನ್ನಾಗಿ ಓದ್ಕೊಂಡ್ರು. ಇದ್ರ ಜೊತೆಗೆ ಕನ್ನಡದಲ್ಲಿ ಪಂಪ, ಕುಮಾರವ್ಯಾಸ, ರನ್ನ, ಮುಖ್ಯವಾಗಿ ಲಕ್ಷ್ಮೀಶ, ಅವರು ಕನ್ನಡದಲ್ಲಿ ಅತ್ಯಂತ ಪ್ರಿಯನಾದಂಥ ಕವಿ ಲಕ್ಷ್ಮೀಶ, ಅದೆಲ್ಲ ಚೆನ್ನಾಗಿ ಓದ್ಕೊಂಡ್ರಂತೆ. ಓದ್ಕೊಂಡು ಬರೆಯೋಕೆ ಶುರು ಮಾಡಿದರು. ಆಗ ನೋಡಿ, 1915 ಹುಡುಗ ಆಯ್ತು, ಇನ್ನು ಹುಡುಗ, ಅಲ್ಲೊಂದು ಗೆಳೆಯರ ಗುಂಪು ಮಾಡಬೇಕು ಅಂತ ಶುರು ಮಾಡಿದರು. ಗೆಳೆಯರು ಬೇಕಲ್ಲ ಮಾತಾಡೋದಕ್ಕೆ, ನೀನು ಹೇಳಿದೆ ಸಂವಾದ ಭಿಕ್ಷೆ ಅಂತ ಕೇಳೋರು ಯಾರು ಬಂದರು, ಸಂವಾದ ಭಿಕ್ಷೆ ಕೊಡ್ತೀರೇನ್ರಪ್ಪ, ಎಷ್ಟೊತ್ತು ಕೊಡ್ತೀರಿ ಸಂವಾದ ಭಿಕ್ಷೆ ಅಂತ, ಅಷ್ಟೊತ್ತು ಮಾತಾಡಿರಿ ನನ್ನ ಜೊತೆಗೆ ಅಂತ. ಮಾತಾಡದೆ ಕೂತದ್ದು ನಾನಂತೂ ಕಂಡಿಲ್ಲ. ಯಾರೇ ಮೇನ್ ಸ್ಪೀಕರ್ ಆಗಲಿ, ಮಾತು ಇವ್ರದೇ. ಒಂದು ಸಲ ಅಂತೂ ಫಜೀತಿ ಆಗಿ ಹೋದದ್ದು ನೆನಪಿಕೊಂಡು ಹೇಳ್ತೇನೆ. ಅವರಿಗೆ ಜ್ಞಾನಪೀಠ ಬಂದ ಸೊತ್ತಿನಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಬೆಂಗಳೂರು ಧಾರವಾಡದಲ್ಲಿ ಒಂದು ಸಮಾರಂಭ ಮಾಡಿದರು. ಅವರು ತವ್ರ ಮನೆ ಇದ್ದಂಗೆ, ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಂದರೆ ಅಲ್ಲೆಲ್ಲ ಕೂತಿದ್ದಾರೆ. ಅವ್ರ ಪಕ್ಕದಲ್ಲಿ RC ಹಿರಮಠರು, VK ಗೋಕಾಕರು, ಆಮೇಲೆ DS ಕರ್ಕಿಯವರು, NK ಕುಲಕರ್ಣಿ ಅವರೆಲ್ಲ ಅವರು ಜೊತೆಗಿರುವಂಥವ್ರು. ಇವರಿಗೆ ಜ್ಞಾನಪೀಠ ಬಂತಲ್ಲ ಅಂತ, ಏನು ತಪ್ಪಿದೆ ಸ್ವಾಮಿ ಅದು, ಜ್ಞಾನಪೀಠ ಬಂತು ಅಂತ ಸಮಾರಂಭ ಮಾಡಿದ್ದಾರೆ, ಸತ್ಕಾರ ಮಾಡ್ತಿದ್ದಾರೆ, ಕೂತಿದ್ದಾರೆ ಇವರು. NK ಪಾಪ ಸ್ವಾಗತ ಮಾಡ್ತಾ, NK ಕುಲಕರ್ಣಿ ಸ್ವಾಗತ ಮಾಡ್ತಾ, ಅವ್ರ ಜೊತೆಗೆ ಇದ್ದಂಥವ್ರು, ಅವ್ರು ಯಾವಾಗಲೂ ಅವರು ನೆರಳಿದ್ದಂಗೆ ಸ್ವಾಗತ ಮಾಡಿ, ಬೇಂದ್ರೆ ಅವರಿಗೆ ಜ್ಞಾನಪೀಠ ಬಂತು, ಹಿಂದೆ ಮುಂದೆ ಹೀಗೆ ಮುಂದುವರೆದು ಅವರಿಗೆ ನೋಬೆಲ್ ಪ್ರಶಸ್ತಿ ಬರಲಿ ಅಂತ ಹಾರೈಸ್ತೀನಿ ಅಂದರು. ಏನು ತಪ್ಪಪ್ಪ ಕೇಳಿದ್ದು, ಹಾರೈಕೆ ತಪ್ಪೆ, ಜ್ಞಾನಪೀಠ ಬಂದಿದ್ದು ಹೀಗೆ ಮುಂದುವರೆದು ನೋಬೆಲ್ ಪ್ರಶಸ್ತಿ ಬರಲಿ ಅಂತ ಹಾರೈಸ್ತೀನಿ ಅಂದು ಕೂತ್ಕೊಂಡ್ರು. ಇನ್ನೂ ಆತ ಮಾತು ಮುಗಿಸಿಲ್ಲ, ಎದ್ದುಬಿಟ್ರು ಬೇಂದ್ರೆಯವರು, ಎದ್ದುಬಿಟ್ರು. ಏನು NK ಅದೇನು ಸಿಗ್ಲಿಕ್ಕೆ ಮಡಿಸೀರಿ ಅನ್ನೋದು, ನೋಬೆಲ್ ಪ್ರಶಸ್ತಿ ಅಂದರೆ ನೋಬೆಲ್ ಪ್ರಶಸ್ತಿ ಮಡಿಸೀರಿ ಅನ್ನೋದು. ಇವ್ರು ಮಾತಾಡೋದಿಲ್ಲ ಈಗ, ಆಮೇಲೆ ಮಾತಾಡೋದಿದೆ, ಯಾವಾಗಲೂ ನಿಂತ್ಕೊಂಬಿಟ್ರು. ಅದೇನೋ ನೋಬೆಲ್ ಪ್ರಶಸ್ತಿ ಅಂತ ಮಡಿಸೀರೇನು, ಹಾಕಿ ತೊಗೊಳಕ್ಕೆ ಅದನ್ನು
ಅದು ಹಂಗಲ್ಲದು ಜ್ಞಾನಪೀಠನೂ ಸಿಗೋದಲ್ಲ ನನಗೆ ಅವರಲ್ಲಿ ಒಳಗೊಂದು ಹೊರಗೊಂದು ಇಲ್ಲ ಮನಸ್ಸಿಗೆ ಬಂತು ಅಂದ್ರೆ ಹೇಳಿಬಿಡೋದು ಒಂದು ಒಬ್ಬರು ಇದ್ದಾರೋ ಸಾವಿರ ಜನ ಇದ್ದಾರೋ ಸಂಬಂಧ ಇಲ್ಲ ಹೇಳಿಬಿಟ್ರು ಈ ಜ್ಞಾನಪೀಠನೂ ಬರೋದಲ್ಲ ನನಗೆ ಇಲ್ಲಿದ್ದಾರೆ ನೋಡ್ರಿ ಗೋಕಾಕರು ಕರ್ಕಿಯವರು ಎಳೆದುಬಿಟ್ರು ಆರ್ ಸಿ ಹಿರಮಂಟರು ಎಳೆದ್ರು ಅವರೆಲ್ಲ ಮೆಂಬರ್ ಆಗಿದ್ದರು ಜ್ಞಾನಪೀಠ ಕಮಿಟಿಗೆ ಅವಾಗ ಅವ್ರ ಮುಂದೆ ಸ್ಟೇಜ್ ಮೇಲೆ ಇವರೆಲ್ಲ ಎಳೆದುಬಿಟ್ರು ಭಾಳ ಎಳಿಬೇಡ್ರೋ ಅಂತ ಹೇಳಿದೆ ಕೇಳಲಿಲ್ಲ ಜೋರಾಗಿ ಎಳೆದ್ರು ನಾನೇನು ಒಂದು ಲಕ್ಷ ರೂಪಾಯಿ ಬರ್ತದೆ ಅಂತ ಕೂತಿದ್ದೆ ಐವತ್ತು ಸಾವಿರ ಆಗಿಬಿಡ್ತು ಹೇಳೋದು ಹಿಂಗೆ ಮುಚ್ಚು ಮರಿ ಇಲ್ಲ ಇಲ್ಲ ಆ ವರ್ಷ ಶೇರ್ ಆಯ್ತದ ಒರಿಸ್ಸಾ ಕವಿ ಜೊತೆಗೆ ಶೇರ್ ಆಯ್ತು ಅವ್ರದು ನಾವು ಹೇಳಿದ ಸ್ಟೇಜ್ ಮೇಲೆ ಮಾತಾಡೋ ರೀತಿ ಅವ್ರು ಮಾತಾಡೋದಲ್ಲ ಅವಾಗ ಅದು ಕೊನೆಗೆ ಮಾತಾಡೋದು ಸನ್ಮಾನಕ್ಕೆ ಉತ್ತರ ಅಂತ ಬರೆದಿದ್ದಾರೆ ಪ್ರೋಗ್ರಾಮ್ ಶೀಟಲ್ಲಿ ಕೊನೆಗೆಲ್ಲೋ ಇವ್ರು ಉತ್ತರ ಆಗೋಯ್ತು ಆಗ್ಲೇ ಹೇಳಿಬಿಟ್ಟು ನೋಡಿ ಭಾಳ ಎಳಿಬೇಡ್ರು ಅಂದರೆ ಕೇಳಿಲ್ಲ ಎಳಿದ್ರು ಒಂದು ಲಕ್ಷ ಬರ್ತದೆ ಅಂತ ಕೂತಿದ್ದೆ ಅದು ಒಡೆದು ಎರಡು ತುಂಡಾಗ್ಬಿಡ್ತು ನಾನು ಸಣ್ಣವಿನಿಂದ ಹಿಂದೆ ರೀ ನಂದು ಹೀಗೆ ನಾನು ಸಣ್ಣವಿದ್ದಾಗಲೇ ನಂದು ಯಾವಾಗಲೂ ಹಣೆ ಬಾರ ಹಿಂಗೆ ಓಟದ ಪ್ರೈಸು ಓಟಕ್ಕೆ ಪ್ರೈಸು ಶೇರ್ ಫಸ್ಟ್ ಪ್ರೈಸ್ ಶೇರ್ ಮಾಡೋದು ತೊಗೊಂಬರಕ್ಕೆ ನಾನು ನನ್ನ ಗೆಳೆಯ ಇಬ್ಬರು ಹೋಗೋ ಫಸ್ಟ್ ಪ್ರೈಸ್ ಇಬ್ಬರು ತೊಗೊಂಡಿದ್ದೆಲ್ಲ ಹೋದಾಗ ಬೆಳ್ಳಿ ಕಪ್ಪ ಅವನಿಗೆ ಕಟ್ಟಿಗೆ ಪೀಠ ನನಗೆ ಬರ್ತಿತ್ತು ಈ ಜ್ಞಾನಪೀಠ ಬಂದಾಗ ಹೇಳು ಮಾತಿದೆ ಅವ್ರಿಗೆ ಮಾತಾಡ್ಲಿಕ್ಕೆ ಸ್ನೇಹಿತರಬೇಕು ಯಾರೊಬ್ಬರು ಸಿಗ್ ಯಾರು ಸಿಗ್ದಿರ್ ತಾವೇ ಗೊಣ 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 ಅಂತಿರ್ಬೇಕು ಇಲ್ಲಿ ಅವ್ರು ಏನು ಮಾಡಿದ್ರು ಹುಡುಗರನ್ನ ಹಿಡ್ಕೊಂಡ್ರು ಹಿಡ್ಕೊಂಡು ಒಂದು ಸಂಸ್ಥೆ ಮಾಡಿದ್ರು ಶಾರದಾ ಮಂಡಲ ಅಂತ ಒಂದು ಸ್ಥಾಪನೆ ಮಾಡಿದರು ಶಾರದಾ ಮಂಡಲ ಇದು ಬಹುಶಃ ಯಾಕೆ ಮುಖ್ಯ ಆಗ್ತದೆ ನನಗೆ ಅಂದರೆ ಮುಂದೆ ಗೆಳೆಯರ ಗುಂಪು ಮಾಡಲಿಕ್ಕೆ ಇದು ಮಾದರಿ ಆಯಿತು ಅಂತ ಶಾರದಾ ಮಂಡಲ ಅಂತ ಮಾಡಿ ಸ್ನೇಹಿತರನ್ನ ಸೇರಿಸಿ ಸಾಹಿತ್ಯ ಚರ್ಚೆ ಮಾಡೋದು ನೋಡಿ 2017 ಇಸ್ವಿಗೆ ಇನ್ನೂ ಕಾಲೇಜ್ ಸ್ಟೂಡೆಂಟ್ ಇವರು ಆಗಲೇ ಫೇಮಸ್ ಆಗಿಬಿಟ್ಟಿದ್ರು ಪುಣಾದಲ್ಲಿ ಒಳ್ಳೆಯ ಕವಿ ಒಳ್ಳೆಯ ವಿಮರ್ಶಕ ಅಂತ ಹೆಸರಾಗಿಬಿಡ್ತು ಎಷ್ಟರ ಮಟ್ಟಿಗೆ ಹೆಸರಾಗಿತ್ತು ಅಂದರೆ ಪುಣೆಯಲ್ಲಿ ಕರ್ನಾಟಕ ಸಂಘಕ್ಕೊಂದು ವಾರ್ಷಿಕೋತ್ಸವ ಮಾಡಿದ್ರಂತೆ ದೊಡ್ಡ ದೊಡ್ಡವರು ಆ ಮೆಂಬರ್ಸ್ ಯಾರು ಅಂತ ಹೇಳಿಬಿಡ್ತೀನಿ ಸಂಘದ ಕಾರ್ಯಕರ್ತರು ಯಾರು ಅಂತ ರುಕ್ಮಾಂಗದರಾವ್ ದೇಶಪಾಂಡೆ ಮೊಹರೆ ದಾತಾರವರು ಡಿ ಪಿ ಕರ್ಮರ್ಕರ್ ಅವರು ಎಲ್ಲ ಯೂನಿಯನ್ ಮಿನಿಸ್ಟರ್ ಆದವ್ರ ಮುಂದೆ ಎಲ್ಲರೂ ಇವರು ಮಂಗಳಬೇಡೆಯವರು ಸಾಲಿ ರಾಮಚಂದ್ರ ರಾವ್ ಇವರೆಲ್ಲ ಮೆಂಬರ್ಸು ಇವರೆಲ್ಲ ಸೇರಿ ತೀರ್ಮಾನ ಮಾಡಿದ್ರಂತೆ ಈ ಸಲ ನಮ್ಮ ಸಾಹಿತ್ಯ ಸಮ್ಮೇಳನಕ್ಕೆ ಮುಖ್ಯ ಅತಿಥಿಯಾಗಿ ಬರಬೇಕಾದದ್ದು ದತ್ತಾತ್ರೇಯ ಬೇಂದ್ರೆ ಬರಬೇಕು ಅಂತ ಹುಡುಗ ಆಯ್ತಾ ಇನ್ನು ಕಾಲೇಜ್ ಕಲಿತಾ ಇದ್ದಾರೆ ಇವ್ರನ್ನ ಕರೆದ್ರಂತೆ ಕರೆದಲ್ಲಿ ಕವಿತಾ ವಾಚನ ಮಾಡಿದ್ದು ಎಷ್ಟು ಸಂಭ್ರಮ ಆಗಿತ್ತು ಅಂದರೆ ಕಾರ್ಯಕ್ರಮ ಮುಗಿದ ತಕ್ಷಣ ಸಾಲಿ ರಾಮಚಂದ್ರ ಅಪ್ಕೊಂಡ್ಬಿಟ್ಟು ಎಲ್ಲಿದ್ದೀಯಪ್ಪ ಇಷ್ಟು ವರ್ಷ ನೀನು ಅಂತ ಕೇಳಿದ್ರಂತೆ ಅಷ್ಟರ ಮಟ್ಟಿಗೆ ಕವಿತಾ ವಾಚನ ಚೆಂದ ಮಾಡ್ತಿದ್ರು ಅಂತ ಅವ್ರಿಗೊಂದು ವ್ಯಸನ ಅಂದರೆ ಪುಸ್ತಕ ಸಂಗ್ರಹ ಮಾಡೋದು ಆ ಶಾರದಾ ಮಂಡಲ ಇತ್ತ ಹೇಳಿದ್ರಂತೆ ಎಲ್ಲರೂ ಸೇರಿ ಒಂದು ಲೈಬ್ರರಿ ಮಾಡೋಣ ಮರಾಠಿ ಕನ್ನಡ ಎರಡು ಪುಸ್ತಕ ಇರುವಂಥ ಲೈಬ್ರರಿ ಮಾಡೋಣ ಆಯಿತು ದುಡ್ಡು ಬೇಕಲ್ಲ ಲೈಬ್ರರಿಗೆ ಯಾರ್ಯಾರೋ ದಾನ ಕೊಟ್ಟದ ಪುಸ್ತಕ ತಂದಷ್ಟು ಹಾಕಿದ್ದಾಯಿತು ಅಲ್ಲಿ ಯಾರೊಬ್ಬರು ಸಹಕಾರಿ ಕೃಷ್ಣ ಅಂತ ಒಬ್ಬರಿದ್ದರು ಪುಣೆಯಲ್ಲಿ ಸಹಕಾರಿ ಕೃಷ್ಣ ಅಂತ ಆತೊಂದಿಷ್ಟು ಪುಸ್ತಕ ಇಟ್ಕೊಂಡಿದ್ದ ಅವನಿಗೆ ಓದೋಕೆ ಆಗ್ತಿರ್ಲಿಲ್ವೋ ಅಥವಾ ಬೇಡ ಅನ್ನಿಸ್ತೋ ಅದನ್ನು ಕೊಟ್ಬಿಡ್ತೀನಿ ನನ್ನ ಸಂಗ್ರಹ ಪೂರ್ತಿ ಕೊಟ್ಬಿಡ್ತೀನಿ ತೊಗೊಂಬಿಡಿ ನೀವು ಅಂದಂತೆ ಇವ್ರಿಗೆ ನಿಧಿ ಸಿಕ್ಕಂಗಾಯ್ತು ಒಂದೇ ಸಲ ಪುಸ್ತಕ ಸಿಕ್ಬಿಡ್ತಾವಲ್ಲ ಎಲ್ಲರೂ ಗೆಳೆಯರು ಮಾತಾಡ್ಕೊಂಡ್ರು ಎಲ್ಲರೂ ಸ್ವಲ್ಪ ದುಡ್ಡು ಹಾಕ್ರಪ್ಪ ನೀವು ಎಲ್ಲರೂ ದುಡ್ಡು ಹಾಕ್ರಿ ಹೋಗಿ ಕೊಟ್ಟು ಬರೋಣ ಅಂತ ಹೇಳಿದ್ರಂತೆ ಇವ್ರು ಎಲ್ಲರಿಗೂ ಹೇಳಿದ್ದೇನಾಯಿತು ಇವ್ರು ಹಾಕೋದೆಲ್ಲಿದೆ ದುಡ್ಡೇ ಇಲ್ಲ ಇವ್ರ ಕಡೆಗೆ ಹೋಗಿ ತಾಯಿ ಮುಂದೆ ಹೇಳ್ಕೊಂಡ್ರೆ ಮನೆಗೆ ಹೋಗಿ ಎಲ್ಲರಿಗೂ ದುಡ್ಡು ಹಾಕು ಅಂತ ನಾನು ಹೀರೋನಂಗೆ ಹೇಳಿಬಿಟ್ಟೆ ನಾನು ಹಾಕಬೇಕಲ್ಲ ದುಡ್ಡೇ ಇಲ್ಲ ನನ್ನ ಕಡೆಗೆ ಅಂದಾಗ ತಾಯಿ ಅಂಬಾಬಾಯಿ ಏನು ಮಾಡಿದ್ದು ನೋಡಿ ನೀ ಕರೆಕ್ಟ್ ಹೇಳಿದ ಹುಡುಗ ನೀನು ಎಲ್ಲರೂ ದುಡ್ಡು ಹಾಕಬೇಕು ಅಂತ ಹೇಳಿದೆಲ್ಲ ಹಾಕು ನೀನು ಹಾಕು ಅಂದವಳೆ ತನ್ನ ಕೈಯಲ್ಲಿದ್ದಂಥ ಒಂದೇ ಒಂದು ಬಂಗಾರದ ಉಂಗುರ ತೆಗೆದು ಮಗನಿಗೆ ಕೊಟ್ಲಂತ ಪುಸ್ತಕ ತಗೋ ಇದನ್ನು ಅಂತ ಅದನ್ನು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಹೇಳ್ತಾರೆ ನನಗೆ ನೋಬೆಲ್ ಪ್ರಶಸ್ತಿ ಸಿಂದರು ಅಷ್ಟು ಸಂತೋಷ ಆಗ್ತಿರಲಿಲ್ಲ ತಾಯಿ ಕಡೆ ಉಳಿದಂಥ ಒಂದೇ ಒಂದು ಚಿನ್ನದ ಆಭರಣ ಅಂದರೆ ಅದು ಬಂಗಾರದ ಉಂಗುರ ಕೈಯಲ್ಲಿತ್ತು ಆ ಪುಸ್ತಕ ತಗೋಬೇಕು ಅಂದರೆ ಉಂಗುರ ತೆಗೆದು ಒಂದು ಕ್ಷಣ ಕೂಡ ಹಿಂದೆ ಮುಂದೆ ನೋಡಲಿಲ್ಲ ತಾಯಿ ಉಂಗುರ ಕೊಟ್ಲು ತಗೊಳ್ಳೋದತ್ತ ಮಾಡ್ಕೋ ಇದನ್ನು ಅಂತ ಕೊಟ್ಲು ಅದರಿಂದ ಮಾಡಿಕೊಂಡೆ ಅಂತ ಕನ್ನಡ ಮರಾಠಿಯಲ್ಲಿ ಸಾಕಷ್ಟು ಪದ್ಯಗಳನ್ನು ಬರೆದಿದ್ದರು ಅಂತ ಹೇಳಿದೆ ವಿಮರ್ಶೆ ಬರೆದಿದ್ದರು ಅಂತ ಇವರಿಗೆ ಇನ್ಸ್ಪಿರೇಷನ್ನು ಟ್ಯಾಗೋರು ರವೀಂದ್ರನಾಥ್ ಟ್ಯಾಗೋರು ಅದನ್ನು ಕೇಳಿದರು ಟ್ಯಾಗೋರು ಬೋಟಲ್ಲಿ ಹೋಗ್ತಿರ್ಬೇಕಾದ್ರೆ ಕೂತ್ಕೊಂಡು ಕವನ ರಚನೆ ಮಾಡ್ತಾರೆ ಅಂತ ಅದು ಟ್ಯಾಗೋರ್ ಸ್ಟೈಲಪ್ಪ ಅದು ನದಿಯಲ್ಲೆಲ್ಲ ಹೋಗ್ತಿರೋದು ಅವರು ಸರೋವರದಲ್ಲಿ ಬೋಟ್ ಒಬ್ಬನ ಹೋಟ ಹುಟ್ಟು ಹಾಕ್ತಾ ಇರಬೇಕು ಒಬ್ಬ ನಂಬಿಗ ಇವರು ಕೂತ್ಕೊಂಡು ಆ ಧ್ಯಾನ ಸಮಾಧಿಯಲ್ಲಿ ಕೂತ್ಕೊಂಡು ಪ್ರಪಂಚವನ್ನು ನೋಡಿಕೊಂಡು ಸುತ್ತ ನಿಸರ್ಗವನ್ನು ನೋಡಿಕೊಂಡು ಕವನ ಬರೀತಿದ್ರು ಟ್ಯಾಗೋರು ಅಂತ ಹೇಳಿದ್ರಂತೆ ಇವರು ಅದೇ ಪ್ರಯೋಗ ಮಾಡೋಕ್ಕೆ ಹೋದರು ಅಲ್ಲಿ ಪುಣಾದಲ್ಲಿ ಮುಳಾಮುಠ ನದಿ ಇವೆ ಮುಳಾಮುಠ ನದಿ ನದಿಗಳು ರಭಸ ಜಾಸ್ತಿ ಅದು ಆ ಬೋಟಲ್ಲಿ ಕೂತ್ಕೊಂಡು ತಮ್ಮ ಬರೆದಂತಹ ಸಮಗ್ರ ಇತ್ತಲ್ಲ ಮರಾಠಿ ಕನ್ನಡ ಪದ್ಯಗಳು ಬರೆದಂಥ ಪುಸ್ತಕ ಎಲ್ಲ ಇಟ್ಕೊಂಡು ಅಲ್ಲಿ ನಿಸರ್ಗ ನೋಡ್ಕೊಳಕ್ಕೆ ಹೋದರು ಅದು ಏನು ಅಲಗಾಡ್ಬಿಡ್ತಾ ಗೊತ್ತಿಲ್ಲ ಬರೆದಂಥ ಪುಸ್ತಕ ಎಲ್ಲ ನೀರಲ್ಲಿ ಬಿದ್ದು ಹೋಯ್ತಲ್ಲ ಅದಕ್ಕೆ ಹೇಳಿದ್ರಂತೆ ನಾನು ಏನೇನು ಮರಾಠಿ ಬರೆದಿದ್ದೆ ಕನ್ನಡ ಬರೆದಿದ್ದೆ ಪದ್ಯಗಳು ಅಷ್ಟು ಮುಳಾಮುಠಾಗಿ ಸಮರ್ಪಿತ ಆಗಿ ಹೋಯ್ತದು ಅಂತ ಎಲ್ಲಿವರೆಗೆ ಅಂದರೆ ಕೊನೆ ಕೊನೆ ನೆನೆಸ್ಕೊಳ್ಳೋದನ್ನು ಭಾಳ ಬರೆದಿದ್ದು ನೆನೆಸ್ಕೊಳ್ಳೋದು ಅವಾಗ ಕೊಡು 70 ವರ್ಷಕ್ಕೆ ಭಾಳ ಬರೆದಿದ್ದೆ
ಒಂದು ರೀತಿ ಓದೋದು ಒಳ್ಳೆಯದಾಯ್ತು ಬಿಡು ಅಂದರು. ಯಾಕೆಂದರೆ ಅದೇನೇನೋ ಬರೆದಿದ್ದೆ, ಆ ಬರೆದದ್ದು ಶಬ್ದ ಮರೆತು ಹೋಗ್ಯಾವ, ಅದರ ತತ್ವ ತಲೆಯಾಗಿ ಉಳ್ಕೊಂಡದ. ನೋಡಿ ಹೆಂಗದು ಮಾತು, ಶಬ್ದ ಮರೆತು ಹೋಗಿದಾವ, ಅದರ ತತ್ವ ತಲೆಯಾಗದೆ. ಆ ತತ್ವ ಇಟ್ಕೊಂಡು ಎಷ್ಟೋ ಪದ್ಯ ಬರೆದಿರ್ಬೇಕು. ಅವ್ರು ಹೇಳ್ತಾರೆ ಎಷ್ಟೋ ಹೊಸ ಪದ್ಯಗಳು ಬರೆದದ್ದು ಅಲ್ಲಿ ಕಾಣೆಯಾದಲ್ಲ ಮುಳಾಮುಠದಲ್ಲಿ, ಆ ತತ್ವದ ಮೇಲೆ ಬರೆದಂಥದ್ದು ಅಂತ ಕಳೆದು ಹೋಯಿತು. ಆ ಹೊತ್ತಿಗೆ ಒಂದು ವಿಶೇಷ ಘಟನೆ ಆಯಿತು. ಇವ ಅತ್ಯಂತ ಸ್ನೇಹಿತ ಒಬ್ಬ ಶ್ರೀಧರ್ ಖಾನೋಳ್ಕರ್ ಅಂತ, ಶ್ರೀಧರ್ ಖಾನೋಳ್ಕರ್ ಅಂತ ಇವರ ಆತ್ಮ ಮಿತ್ರ ಆಗಿಬಿಟ್ಟಾತ. ಆತ ತಂದು ಶ್ರೀ ಅರವಿಂದರ ಬಗ್ಗೆ ಪುಸ್ತಕಗಳನ್ನು ಬೇಂದ್ರೆಯವರಿಗೆ ಕೊಟ್ಟ. ಮೊದಲನೇ ಸಲ ಪರಿಚಯ ಆದದ್ದು ಅರವಿಂದರದ್ದು ಅವ್ರ ಮೂಲಕ. ಆ ಪುಸ್ತಕ ಓದಿ ಹುಚ್ಚತ್ತು ಬಿಡ್ತು. ಖಾನೋಳ್ಕರಿಂದ ಇವ್ರಿಗೆ ಹುಚ್ಚತ್ತು, ಇವರಿಂದ ಖಾನೋಳ್ಕರ್ಗೆ ಹತ್ತು, ಮತ್ತೆ ಇಬ್ಬರು ಅರವಿಂದರ ಶಿಷ್ಯರಾಗ್ಬಿಟ್ರು. ಈ ಅರವಿಂದರ ಮೇಲಿರುವಂತಹ ಗೌರವ ಪ್ರೀತಿ ಕೊನೆವರೆಗೂ ಉಳ್ಕೊಂಬಂತು ಬೇಂದ್ರೆಯವ್ರ ಕಡೆಗೆ. ಕೊನೆವರೆಗೂ ಮನೆ ಹೆಸರೇ ಶ್ರೀಮಾತ ಅಂತಿತ್ತಲ್ಲ ಹಾಗಿದ್ರು. ಹಾಗೆ ಅರವಿಂದರ ಬಗ್ಗೆ ಪ್ರೀತಿಯನ್ನು ಹುಟ್ಟಿಸಿದ ಅರವಿಂದ ಖಾನೋಳ್ಕರ್. ಇದ್ರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಘಟನೆ ಇದೆ, ಅದು ಹೇಳಬೇಕು ಈ ಹೊತ್ತಲ್ಲೇ ಹೇಳಿಬಿಡ್ಬೇಕು ನಾನು ಅದನ್ನು. ಬೇಂದ್ರೆಯವ್ರ ಸ್ವಭಾವ ಹೇಗಿತ್ತು ಅಂದರೆ, ಅವರಿಗೆ ಅರವಿಂದರು ಅಂದರೆ ದೇವರು, ಅರವಿಂದರು ದೇವರೇ, ಮತ್ತೊಂದೇನಿಲ್ಲ. ದಿನ ಮನೇಲಿ ಪೂಜೆ, ಫೋಟೋಕ್ಕೆ ಆರತಿ ಮಾಡಿ ಪೂಜೆ ಮಾಡ್ತಿದ್ರು ಮನೇಲಿ. ಅರವಿಂದರ ಫೋಟೋಕ್ಕೆ, ಶ್ರೀಮಾತ ಫೋಟೋಕ್ಕೆ ಮಂಗಳಾರತಿ ಮಾಡಿ ಪೂಜೆ ಮಾಡಬೇಕು, ಅಷ್ಟರ ಮಟ್ಟಿಗೆ ಅವ್ರ ದೇವರು ಅಂತ ನಂಬಿಕೆ. ಒಂದು ಸಲ ಒಬ್ಬ ಜರ್ಮನ್ ಕವಿ ಯಾರೋ ಬಂದವರು ಭಾರತಕ್ಕೆ ಬಂದವರು, ಅರವಿಂದರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಂಥ ಸಾಹಿತಿಗಳು ಯಾರಿದ್ದಾರೆ ಅಂತ ಕೇಳಿದಾಗ ಒಬ್ಬರು ಹೇಳಿದ್ರಂತೆ, ಧಾರವಾಡಕ್ಕೆ ಹೋಗ್ರಿ, ನಿಜವಾಗಲೂ ನೀವು ಅರವಿಂದರ ಬಗ್ಗೆ ತಿಳ್ಕೊಬೇಕಾಗಿದ್ದರೆ ಬೇಂದ್ರೆಯವ್ರನ್ನ ಕೇಳ್ರಿ, ಚೆನ್ನಾಗಿ ಓದ್ಕೊಂಡಿದ್ದಾರೆ ಅವರು ಅಂತ ಹೇಳಿದ್ರಂತೆ. ಆ ಪಂಡಿತರು ಧಾರವಾಡಕ್ಕೆ ಹೋದರು, ಹೋಗಿ ಒಂದು 15 ದಿವಸ ಅವ್ರ ಜೊತೆಗಿದ್ದರಂತೆ. ಆಶ್ಚರ್ಯ ಆಗೋಯ್ತು, ಅರವಿಂದ್ರ ಬಗ್ಗೆ ಇಷ್ಟೊಂದು ತಿಳ್ಕೊಂಬಿಟ್ಟು ತಲಸ್ಪರ್ಶಿಯಾದ ಅಧ್ಯಯನ ಮಾಡ್ಕೊಂಡಂಥ ಮನುಷ್ಯ ಆಯಿತಾ, ಮತ್ತೇನು ದೇವರು ಅಂತ ಒಪ್ಕೊಂಡ್ಬಿಡ್ತಾರೆ ಅಂತೆಲ್ಲ ಆಗಿ ಕೊನೆಯ ದಿವಸ ಒಂದು ಪ್ರಶ್ನೆ ಕೇಳಿದ್ರಂತೆ. ಸುಮ್ಮನೆ ಕಾಲು ಎಳೆಯುವ ಪ್ರಶ್ನೆ ಅದು, ನಿಮ್ಮನ್ನು ನೋಡಿದೆ ನಿಮಗೆ ಅರವಿಂದ ಅಂದರೆ ದೇವರೇ ಅಲ್ವಾ, ಆದರೆ ಐ ವಾಂಟ್ ಟು ಆಸ್ಕ್ ಎ ಕ್ವೆಶ್ಚನ್ ಟು ಯು, ಹೂ ಈಸ್ ಎ ಬೆಟರ್ ಪೋಯೆಟ್, ಅರವಿಂದೋ ಆರ್ ಬೇಂದ್ರೆ ಅಂತ ಕೇಳಿದ್ರಂತೆ. ಅರವಿಂದರು ನಿಮಗೆ ಆಧ್ಯಾತ್ಮಿಕ ಗುರುಗಳೆಲ್ಲ ನಿಜ, ಆದರೆ ಕವಿಯಾಗಿ ಯಾರು ದೊಡ್ಡವರು, ಬೇಂದ್ರೆ ದೊಡ್ಡವನು ಅರವಿಂದ ದೊಡ್ಡವರು? ಅವನ ಉತ್ತರ ಏನು ಅಪೇಕ್ಷೆ ಮಾಡಿದ್ದ ಅಂದರೆ, ಛೇ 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 ಮಾತೇ ಆಡೋಂಗಿಲ್ಲ, ಅರವಿಂದರು ನಮ್ಮ ಗುರುಗಳು ದೇವರು ಅಂತಾರೆ ಅಂತ ಅಂದ್ಕೊಂಡಿದ್ರು. ಬೇಂದ್ರೆ ಹೇಳಿದ್ದು ನೋ ಅಫ್ಕೋರ್ಸ್ ಬೇಂದ್ರೆ ಈಸ್ ದ ಬೆಸ್ಟ್ ಪೋಯೆಟ್ ಅಂದರು. ಆತನಿಗೆ ಆಶ್ಚರ್ಯ, ಅಲ್ಲ ಅರವಿಂದ ದೇವರು ಒಂದು ಪೂಜೆ ಮಾಡ್ತೀರಿ, ಹೌದು ಆಧ್ಯಾತ್ಮಿಕ ಮಟ್ಟದಲ್ಲಿ ಅವ್ರು ದೊಡ್ಡವರೇ, ಆದರೆ ಕವಿಯಾಗಿ ಐ ಆಮ್ ಬೆಟರ್ ದನ್ ಅರವಿಂದ. ಈ ಸ್ಪಷ್ಟತೆ ಬಹಳ ಕಮ್ಮಿ ಜನಕ್ಕಿರೋದು. ಯಾವುದನ್ನಾದರೂ ಮೆಚ್ಕೊಂಡ್ಬಿಟ್ರೆ ಅವ್ರು ಮಾಡಿದ್ದನ್ನೆಲ್ಲ ಮೆಚ್ಕೊಂಡು ಹೋಗ್ತೀವಿ ನಾವು. ಹಾಗಾಗಲಿಲ್ಲ ಬೇಂದ್ರೆಯವ್ರದ್ದು, ಆ ಮನಸ್ಸಿನ ಸ್ಪಷ್ಟತೆ ಇತ್ತು. ಅವ್ರು ಹೇಳ್ತಾರೆ, ಮುಂದೆ ಒಂದು ತಮಾಷೆ ಘಟನೆ ಆಯಿತು. ಆ ಪರೀಕ್ಷೆ ಓದ್ತಿರ್ಬೇಕಾದ್ರೆ ಅರ್ಧ ವಾರ್ಷಿಕ ಪರೀಕ್ಷೆ ಬರುತ್ತೆ, ಆ ಸೆನ್ಸ್ ಆಫ್ ಹ್ಯೂಮರ್ ಬೇಂದ್ರೆಯವ್ರಿಗೆ ಬಿಡೋಕೆ ಆಗೋದೇ ಇಲ್ಲ, ಅದನ್ನು ಹೆಂಗೆ ಮಾಡ್ತಾರೆ. ಅರ್ಧ ವಾರ್ಷಿಕ ಪರೀಕ್ಷೆಯಲ್ಲಿ ಇಂಗ್ಲೀಷಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಬಂತಂತೆ ಅವ್ರಿಗೆ, ಅತಿ ಹೆಚ್ಚು ಮಾರ್ಕ್ಸ್ ಇಂಗ್ಲೀಷಲ್ಲಿ ಬಂತಂತೆ. ಪಟವರ್ಧನ್ ಅಂತ ಪ್ರೊಫೆಸರು, ಇಂಗ್ಲೀಷ್ ಪ್ರೊಫೆಸರು, ಭಾಳ ಖುಷಿ. ಅವ್ರಿಗೆಲ್ಲ ಕೊಟೇಷನ್ ಅಂದರೆ ಭಾಳ ಇಷ್ಟ, ಈ ಮೇ ದೊಡ್ಡವ್ರ ಹೇಳಿಕೆಗಳಿರ್ತಾವಲ್ಲ ತುಂಬ ಇಷ್ಟ ಅವರಿಗೆ. ಆ ಪಟವರ್ಧನ್ ಅವರಿಗೆ ಇವ್ರ ಪೇಪರ್ ತುಂಬ ಕೊಟೇಷನ್ನೇ ಕೊಟೇಷನ್ನು, ಅವ್ರು ಹೆಂಗೆ ಹೇಳಿದ್ರು, ಇವ್ರು ಹಿಂಗೆ ಹೇಳಿದ್ರು, ಇವ್ರು ಹಿಂಗೆ ಹೇಳಿದ್ರು ಅಂತ ಉದಾಹರಣೆ ಮಾಡಿಕೊಂಡು ಇವ್ರು ಹೇಳಿದರು, ಎಮರ್ಸನ್ ಹೆಂಗೆ ಹೇಳ್ದ, ಕೀಟ್ಸ್ ಹೆಂಗೆ ಹೇಳ್ದ, ಬೈರನ್ ಹೆಂಗೆ ಹೇಳ್ದ, ಶೇಕ್ಸ್ಪಿಯರ್ ಹೆಂಗೆ ಹೇಳ್ದ ಅಂತೆಲ್ಲ ಬರ್ಕೊಂಡು ಆ ಕೊಟೇಷನ್ಸ್ ಎಲ್ಲ ಹಾಕೋರು. ಪಟವರ್ಧನ್ ಭಾಳ ಖುಷಿಯಾಯಿತು, ಪೇಪರೆಲ್ಲ ಕೊಟ್ಟ ಮೇಲೆ ಕರೆದ್ರಂತೆ, ಕಮ್ ಹಿಯರ್, ಎಲ್ಲ ಕೊಟೇಷನ್ ತುಂಬ ಚೆನ್ನಾಗಿ ಬರೆದಿದ್ಯಾ ನೀನು, ಆದರೆ ಒಂದು ಇಬ್ಬರು ಪರಿಚಯ ಆಗಲಿ, ಒಬ್ಬನ ಪರಿಚಯ ಆಗಲಿಲ್ಲ ನನಗೆ ಅದರೊಳಗೆ. ಯು ಕೋಟೆಡ್ ಮನುಷ್ಯನ ಬರೆದಿದೆಯಲ್ಲ, ಬೆನ್ ರ್ಯಾಮ್ಸನ್ ಅಂತ, ಬೆನ್ ರ್ಯಾಮ್ಸನ್. ಬೆನ್ ರ್ಯಾಮ್ಸನ್ ಯಾರು, ಅವನು ನಾನು ಓದೇ ಇಲ್ಲ ಅವನ ಬಗ್ಗೆ, ಅಲ್ಲ ಅವ್ನ ಕೊಟೇಷನ್ ತುಂಬ ಚೆನ್ನಾಗಿದೆ, ಆ ಬೆನ್ ರ್ಯಾಮ್ಸನ್ ಯಾರು ಗೊತ್ತಾಗಲಿಲ್ಲ ನನಗೆ ಅಂದ್ರಂತೆ. ಅದೇನು ಪರವಾಗಿಲ್ಲ ಸರ್ ಅಂದ್ರಂತೆ. ಅಲ್ಲಲ್ಲ ಬೆನ್ ರ್ಯಾಮ್ಸನ್ ಯಾರು, ಅವನು ನಾನೇ ಸರ್, ನಂದೇ ಕೊಟೇಷನ್ ಅದು. ಅಂದ್ರೇನು, ಬೆನ್ ಈ ಶಾರ್ಟ್ ಫಾರ್ಮ್ ಫಾರ್ ಬೇಂದ್ರೆ, ರ್ಯಾಮ್ಸನ್ ಅಂದರೆ ರಾಮನ್ ಮಗ, ರಾಮನ ಮಗ ಅಂತ. ನಮ್ಮಪ್ಪ ರಾಮಚಂದ್ರ, ರಾಮಚಂದ್ರನ ಮಗ ನಾನು ಬೇಂದ್ರೆ, ರಾಮಚಂದ್ರ ಮಗ ಬೇಂದ್ರೆ ಅನ್ನೋ ಬಂದು ಅದನ್ನು ಬೆನ್ ರ್ಯಾಮ್ಸನ್ ಅಂತ ಬರೆದಿದ್ದೆ ಅಂತ. ಅವ್ರು ಹೇಳಿದ್ರಂತೆ, ಹಂಗೆ ಹೇಳಬೇಡ, ಹಿಂಗೆ ಇರಲಿ, ಬೆನ್ ರ್ಯಾಮ್ಸನ್ ಅಂತ ಇರಲಿ, ಅದು ಅವೆಲ್ಲ ಕೊಟೇಷನ್ ಬೇರೆ ಬರ್ಕೊಡು ನನಗೆ ಬೇಕಾಗ್ತದೆ ಅಂತ. ಪರೀಕ್ಷೆಯಲ್ಲಿ ತಂದೆ ಕೊಟೇಷನನ್ನು ಬೆನ್ ರ್ಯಾಮ್ಸನ್ ಅಂತ ಬರೆದು ಆಗಿದ್ರಂತೆ. ಆದರೆ ದುಃಖ ನೋಡಿ ಹೇಗಿದೆ, ಇಷ್ಟೆಲ್ಲ ಚೆನ್ನಾಗಿ ಮಾಡಿದಂಥ ಕವಿ ಪ್ರತಿ ಸಲ ಕ್ಲಾಸಿಗೆ ಫಸ್ಟ್ ಬರಬೇಕು, ಸಂಸ್ಕೃತದ ಆಳದಲ್ಲಿ ಎಲ್ಲಕ್ಕಿಂತ ಗಟ್ಟಿಗರಾಗಿದ್ದವರು, ಇಂಗ್ಲೀಷಲ್ಲಿ ಚೆನ್ನಾಗಿದ್ದವರು, ಕನ್ನಡದಲ್ಲಿ ಚೆನ್ನಾಗಿ ಗಟ್ಟಿಗರ ಅಂತ ಮನುಷ್ಯ, ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಚೀಫ್ ಗೆಸ್ಟಾಗಿ ಹೋಗುವಂಥ ಮನುಷ್ಯ, ಬಿ ಎ ಪರೀಕ್ಷೆಯಲ್ಲಿ ಮಾತ್ರ ಥರ್ಡ್ ಕ್ಲಾಸಲ್ಲಿ ಪಾಸಾಗ್ಬಿಟ್ರು. ತುಂಬ ಕಷ್ಟ ಆಯಿತು. ಬಿ ಎ ಪರೀಕ್ಷೆಯಲ್ಲಿ ಪರೀಕ್ಷಾ ಕೂತ್ಕೊಂಡ್ರು, ಆಮೇಲೆ ರಿಸಲ್ಟ್ ಇನ್ನೂ ಬಂದಿದ್ದಿಲ್ಲ, ಆಮೇಲೆ ತೊಂದರೆ ಆಯ್ತು, ಆಮೇಲೆ ರಿಸಲ್ಟ್ ಆಗಿಲ್ಲ ಅಂತ ಊರಿಗೆ ಬಂದ್ರಂತೆ.
ಧಾರವಾಡದಲ್ಲಿ ಒಂದು ಸಾಹಿತ್ಯ ಸಮ್ಮೇಳನ ಆಗೋದಿತ್ತು, ಇವರದು ಕವಿತಾ ವಾಚನ ಆಗೋ ಪ್ರಸಂಗ. ಧಾರವಾಡಕ್ಕೆ ಹೋಗೋ ಚಾನ್ಸ್ ಸಿಕ್ಕರೆ ಬಿಟ್ಟಾರೆ ಬಂದರು. ಬಂದು ಸ್ನೇಹಿತರೆಲ್ಲ ಸೇರಿಕೊಂಡು ಆ ದತ್ತಾತ್ರೇಯ ಗುಡಿ ಕಟ್ಟೆ ಕಾಮನಕಟ್ಟೆಯಲ್ಲಿ ಆ ಕಟ್ಟೆ ಮೇಲೆ ಕೂತು ಹರಟೆ ಹೊಡಿತಾ ಇದ್ರು ಸ್ನೇಹಿತರ ಜೊತೆಗೆ. ಆಗೆಲ್ಲ ಪ್ರಸಿದ್ಧ ಆಗಿಬಿಟ್ಟಿತ್ತಲ್ಲ, ಬೇಂದ್ರೆ ಒಳ್ಳೆ ಕವಿ, ಚೆನ್ನಾಗಿ ಹಾಡ್ತಾರೆ, ಚೆನ್ನಾಗಿ ಕತೆ ಪದ್ಯಗಳನ್ನು ಹೇಳ್ತಾರೆ ಅಂತೆಲ್ಲ ಹೆಸರಾಗಿತ್ತು. ಆಗ ಅಲ್ಲಿ ಮಾಸ್ತರ್ ಬಂದರು, ಗುತ್ತಲ್ ಮಾಸ್ತರು ಅಂತ. ಗುತ್ತಲ್ ಅಂತ ಒಂದು ಆ ಸರ್ ನೇಮ್ ಅದು. ಆ ಗುತ್ತಲ್ ಅನ್ನೋರು ಹೆಡ್ ಮಾಸ್ಟರ್, ವಿಕ್ಟೋರಿಯಾ ಶಾಲೆಗೆ ಹೆಡ್ ಮಾಸ್ಟರ್ ಆಗಿದ್ದರು. ಬೇಂದ್ರೆ ಅವ್ರಿಗೆ ಕಲಿಸಿದವರು, ಇವ್ರು ಶಾಲೆಯಿಂದ ಕಲಿಸಿದಂಥವ್ರು. ಅವ್ರು ನೋಡಿದರು, ಓ ಬೇಂದ್ರೆ ಬಂದಾನಲ್ಲ ಅಂಥೇಳಿ ದತ್ತಾತ್ರೇಯ ಗುಡಿ ಕಟ್ಟೆ ಮೇಲೆ ಅವರು ಬಂದು ಕೂತ್ಕೊಂಡು, ಏನು ಮಾಡ್ತೀಪ್ಪ ಈಗ ಅಂತ ಕೇಳಿದರು. ಏನಿಲ್ಲ ಸರ್, ಬಿ ಎ ಪರೀಕ್ಷೆಗೆ ಕೂತಿದ್ದೀನಿ, ರಿಸಲ್ಟ್ ಬರ್ತದೆ ಸ್ವಲ್ಪ ದಿವಸದಲ್ಲೇ, ಸಾಹಿತ್ಯ ಸಮ್ಮೇಳನಕ್ಕೆ ಬಂದಿದ್ದೆ ಅಂದ. ಮುಂದೇನು ಮಾಡಬೇಕಂತಿದ್ಯಾ, ಏನು ವಿಚಾರ ಮಾಡಿಲ್ಲ, ಯಾವುದಾದ್ರೂ ಕೆಲಸ ಮಾಡಬೇಕು ಅಂದ್ರಂತೆ ಬೇಂದ್ರೆ. ಕೆಲಸ ಮಾಡೋದೇ ಆದರೆ ಅಲ್ಲಿ ಇಲ್ಲಿ ಯಾಕೆ ಹುಡ್ಕಾಡ್ತೀಯ, ವಿಕ್ಟೋರಿಯಾ ಶಾಲೆಗೆ ಬಂದುಬಿಡು, ನಿಮ್ಮ ಶಾಲೆ ಈ ಕಲ್ತು ಶಾಲೆ ಅಲ್ಲ, ಅಲ್ಲೇ ಬಂದುಬಿಡು, ಕೆಲಸಕ್ಕೆ ಬಂದುಬಿಡು ಅಂದ್ರಂತೆ. ಹರಟೆ ಹೊಡ್ಕೊಂಡು ಕೂತಾಗ ಅಪಾಯಿಂಟ್ಮೆಂಟ್ ಆರ್ಡರು, ಗೊತ್ತಲ್ಲ ನಾಳೆ ಬಂದುಬಿಡು ಕೆಲಸಕ್ಕೆ ಅಂದರು. ಮರು ದಿವಸ ಹುಡುಗ ಶಾಲೆಗೆ ಸೇರ್ಕೊಂಬಿಟ್ಟ. ತಾನು ಕಲಿತಂಥ ವಿಕ್ಟೋರಿಯಾ ಶಾಲೆಯಲ್ಲೇ ಮಾಸ್ತರ್ ಆದದ್ದು. ಆವ ಕೂತಂಥ ಹೆಸರು ಬೇಂದ್ರೆ ಮಾಸ್ತರ್, ಕಡಿವರೆಗೂ ಬೇಂದ್ರೆ ಮಾಸ್ತರೇ ಅದು. ಧಾರವಾಡದಲ್ಲಿ ಯಾರನ್ನೇ ಕೇಳಿದರು, ಬೇಂದ್ರೆ ಮಾಸ್ತರ್ ಬಂದಿದ್ದೀರೇನು, ಬೇಂದ್ರೆ ಮಾಸ್ತರ್ ಅಂತೇ ಅನ್ನೋದವ್ರು. ಆ ಮಾಸ್ತರ್ಕಿ ಬಿಡಲಿಲ್ಲ, ಅವ್ರ ಮಾಸ್ತರ್ಕಿ ಬಿಟ್ಟರು ಮಾಸ್ತರ್ಕಿ ಅವ್ರನ್ನ ಬಿಡಲಿಲ್ಲ ಕಡೆವರೆಗೂ, ಬೇಂದ್ರೆ ಮಾಸ್ತರ್ ಆಗಿಬಿಟ್ರು. ಆ ನಂತರ ತಾಯಿಯನ್ನು ಕರೆಸ್ಕೊಂಡ್ರು, ಬಮ್ಮ ಇಲ್ಲಿಗೆ ನೌಕರಿ ಸಿಕ್ತ ಹೇಗಿದ್ರು, ಇಲ್ಲೇ ಬಂದುಬಿಡು ಅಂತ ಮತ್ತೆ ಕಾಮನಕಟ್ಟೆಗೆ ಬಂದು ಮನೆ ಮಾಡಿದರು. 1918 ಇಸ್ವಿಗೆ ಅಲ್ಲಿದ್ದು ಬಂದದ್ದು. ಬಂದು ವರ್ಷ ತಾಯಿ ಹೇಳಿದರು, ನೋಡಪ್ಪ ಸಾಕಷ್ಟು ವಯಸ್ಸಾಯ್ತು ನಿನಗೆ ಅಂದ್ರೆ. ಆಗಲೇ ಆಗಿನ ಕಾಲಕ್ಕೆ ಜಾಸ್ತಿ ವಯಸ್ಸು, ಇವ್ರದ್ದು 22 ವಯಸ್ಸು. ಆಗಿನ ಕಾಲಕ್ಕೆ 16-17 ಲಗ್ನ ಮಾಡೋರು, 22 ಅಂದ್ರೆ ಲೇಟ್ ಆಲ್ರೆಡಿ. ಅದಕ್ಕೆ ಹೇಳಿದ್ರಂತೆ, ನೋಡ್ಕೊಂಬರೋಣ ಬಾ ಹುಡುಗಿ ನೋಡಿದ್ದೀವಿ ಅಂತ ಹೇಳಿ ಬೆಣ್ಣಿ ಹಳ್ಳ ಅಂತ ಬರ್ತದೊಂದು. ಆ ಬೆಣ್ಣಿ ಹಳ್ಳ ದಾಟಿ ನರಗುಂದಕ್ಕೆ ಹೋಗಿ 13 ವರ್ಷದ ಹುಡುಗಿ ನೋಡ್ಕೊಂಬಂದ್ರಂತೆ. ತಂದೆ ಹೆಸರು ವಾಸುದೇವರಾವ್ ಜೋಗಳೇಕರ್ ಅಂತ, ಜೋಗಳೇಕರ್ ಮನೆತನಕ್ಕೆ ಸೇರಿದಂಥ ಹುಡುಗಿ. ಆಕೆಗೆ ವಯಸ್ಸು ಅವಾಗ 13 ವರ್ಷ, 13 ವರ್ಷ ನೋಡ್ಕೊಂಬಂದ್ರಂತೆ. ನೋಡ್ಕೊಂಬಂದಾಗ ಇವರು ಜ್ಯೋತಿಷ್ಯ ಬರ ಕಲ್ತಿದ್ರು, ಅದೊಂದು ಮರೆತು ಹೇಳೋದು ನಾನು. ಪುಣಾದಲ್ಲಿದ್ದಾಗ ಜ್ಯೋತಿಷ್ಯ ಚೆನ್ನಾಗಿ ಕಲ್ತ್ಕೊಂಬಿಟ್ಟಿದ್ರಂತೆ. ಇವ್ರ ತಾಯಿಗೆ ಹೇಳಿದರು, ಆ ಹುಡುಗಿ ನೋಡ್ಕೊಂಬಂದೆಲ್ಲ ಕುಂಡ್ಲಿ ತರಿಸು, ಆ ಜಾತಕ ತರಿಸು ಅಂದ್ರಂತೆ. ತಾವೇ ನೋಡ್ಬೇಕಲ್ಲ ಹೊಂದಿಸಿ, ಜ್ಯೋತಿಷಿ ಬೇರೆ ಹೊಂದಿಸಿ ನೋಡಿದ್ರಂತೆ, ಇದು ಕೂಡ ಬರೋದಿಲ್ಲ, ಆಗೋದಿಲ್ಲ ಮದುವೆ ಅಂತ ಹೇಳ್ಬಿಟ್ರಂತೆ. ಇದಾಗೋದಿಲ್ಲ ಅಂತ ತಾಯಿಗೆ ಮನಸ್ಸು, ಆ ಜೋಗಳಕರ ಹುಡುಗಿ ಮನೆಯಿಂದ ಒಳ್ಳೆ ಸಭ್ಯ ಹುಡುಗಿ ತೊಗೋಬೇಕು ಅಂತ ಆಸೆ. ಇವ್ರು ಹೇಳಿದ್ರು ಕುಂಡ್ಲಿ ಕೂಡ ಬರೋದಿಲ್ಲ, 36 ಗುಣ ಕೂಡ ಬರಬೇಕು ಅಂತ ಇರ್ತದೆ. ಆ ಕುಂಡ್ಲಿ ನೋಡಿ ಸರ್ ಗೊತ್ತಿರ್ತದೆ, 36 ಗುಣ ಕೂಡ ಬರಬೇಕು ಅಂದರೆ ಐಡಿಯಲ್ ಅಂತ. ಅದನ್ನು ನಾನು ನೋಡಿದ್ದೀನಿ, 36 ಗುಣ ಕೂಡ ಬಂದರೂ ಕೂಡ ಜೀವನ ಪೂರ್ತಿ ಹೊಡೆದಾಡದವ್ರು ನೋಡಿದ್ದೆ. 12 ಗುಣ ಕೂಡ ಬಂದವ್ರು ಚೆನ್ನಾಗಿರೋದನ್ನು ನೋಡಿದ್ದೇವೆ. ಆ ಗುಣಗಳು ಮೈಯಲ್ಲಿ ಬರಬೇಕು ತಾನೇ, ಪೇಪರ್ಲಿದ್ದರೆ ಏನು ಪ್ರಯೋಜನ. ಇವ್ರು ಹೇಳಿದ್ರಂತೆ ಗುಣ ಕೂಡ ಬರೋದಿಲ್ಲ, ಇದು ಆಗೋದಿಲ್ಲ ಅಂತ ಹೇಳಿದ್ರಂತೆ. ಆ ತಾಯಿ ಬಿಡಲಿಲ್ಲ, ಆಕೆಯೇನು ಶಾರ್ಟ್ಕಟ್ ಮಾಡಿದ್ಲು. ಶಾರ್ಟ್ಕಟ್ ಹೇಗಿರುತ್ತೆ ನೋಡಿ, ಬೇಂದ್ರೆ ಅವರಿಗೆ ಅಕ್ಕಲಕೋಟ ಮಹಾರಾಜರ ಮೇಲೆ ತುಂಬ ನಂಬಿಕೆ, ಶಿಷ್ಯ ಅಂತ ಒಪ್ಕೊಂಡಿದ್ರು. ಆಕೆ ಸೀದಾ ಅಲ್ಲಿ ಹೋದ್ಲು ತಾಯಿ, ಹಾಗಾದ್ರೆ ಮದುವೆ ಮಾಡಬೇಕಲ್ಲ ಇವನಿಗೆ. ಅಲ್ಲಿ ಅಕ್ಕಲಕೋಟ ಮಹಾರಾಜ್ ಹೇಳಿದ್ರು, ಏ ಮದುವೆ ಆದರೆ ಅಡ್ಡಿ ಇಲ್ಲ, ಚೆನ್ನಾಗಿದೆ ಹುಡುಗಿ ಮಾಡ್ಕೊಂಬಿಡ್ರಿ ಅಂತ ಹೇಳಿದ್ರಂತೆ. ಇವ್ರು ಹೇಳಿದ್ರಂತೆ ಜ್ಯೋತಿಷ್ಯ ಹೊಂದೇ ಹೋದರೂ ಗುರುಗಳ ಮಾತು ಹೊಂತದ್ ನನಗೆ, ಆದ್ದರಿಂದ ಮದುವೆ ಆಗ್ತೀನಿ ಅಂದ್ರಂತೆ. ಅದು ಹೋಗ್ಬಿಟ್ಟು ನೋಡ್ಕೊಂಬಂದು ಹೇಳ್ತಾರೆ, ಮದುವೆ ಆಯಿತು 1919 ಇಸ್ವಿಗೆ ಹುಬ್ಬಳ್ಳಿಯಲ್ಲಿ ಮದುವೆ ಆಯಿತು. ಆಕೆ ಮೊದಲ ಹೆಸರು ಜೋಗಳೇಕರ್ ಮಂತಂದರಿದ್ದಾಗ ರಂಗೂಬಾಯಿ ಅಂತ ಹೆಸರಿತ್ತು ಆಕೆದು. ಮದುವೆ ಆದಮೇಲೆ ಆಕೆ ಹೆಸರು ಬದಲಾಯಿಸಿ ಲಕ್ಷ್ಮೀದೇವಿ ಅಂತಿಟ್ರು, ಆಕೆ ಹೆಸರಿಟ್ರು, ಲಕ್ಷ್ಮೀಬಾಯಿ ಲಕ್ಷ್ಮೀದೇವಿ ಅಂತ ಎರಡೂ ಕರಿತಾ ಇತ್ತು. 1919 ಇಸ್ವಿಗೆ ಇವರು ಮನೆಗೆ ಬಂದಂಥ ಲಕ್ಷ್ಮೀಬಾಯಿ ಮುಂದೆ 47 ವರ್ಷ ಇವರ ಜೊತೆಗೆ ಸಂಸಾರ ಮಾಡಿದರು. ಇದು ನಮ್ಮ ಬೇಂದ್ರೆಯವರ ಜೀವನದಲ್ಲಿ ಒಂದು ದೊಡ್ಡ ಅಧ್ಯಾಯ ಇದು. ಸಖಿ ಗೀತ ಬರೋದಕ್ಕೆ ಕಾರಣ ಅದು. ಎಷ್ಟೊಂದು ಸಖಿ ಗೀತ ದೊಡ್ಡ ಬಂತು ಅಂತಂದರೆ ಅದೆಲ್ಲ ಆ ರಿಲೇಷನಿಂದ ಬಂದದ್ದು. ಮುಂದೆ 12 ವರ್ಷ ಆದಮೇಲೆ 1931 ಇಸ್ವಿಗೆ ಬೇಂದ್ರೆ ಒಂದು ಹಾಡು ಬರೀತಾರೆ, ತುಂಬ ಇಷ್ಟವಾದ ಹಾಡು. ನಾನು ಅದರ ಜೀವನ ಹೇಳ್ತಾನೆ ಅವ್ರ ಹಾಡುಗಳನ್ನು ತೊಗೊಂಡು ಹೋಗ್ತಾ ಇದ್ದೀನಿ, ಎರಡೂ ಆಗ್ತದೆ ಅಂತ. ಇದು ಬಹಳ ಫೇಮಸ್, ಬಹಳ ಪ್ರಸಿದ್ಧವಾದಂಥ ಹಾಡು. ಅವ್ರಿಗೊಂದು ಮುನ್ನುಡಿ ಬರೆದಿದ್ದಾರೆ, ಮುನ್ನುಡಿ ಥರ ಅಂದರೆ ಒಂದು 4 ಸಾಲು ಬರೆದಿದ್ದಾರೆ. ಅದು ಎಷ್ಟು ಚೆನ್ನಾಗಿದೆ ನೋಡಿ, ಅವ್ರು ಬರೆದು ಬರಹದಲ್ಲೇ, ಅದು ಹ್ಯಾಂಡ್ ರೈಟಿಂಗ್ ಈ ಕಡೆ ಇದೆ, ಅವ್ರು ಬರೆದು ಟೆಕ್ಸ್ಟು ಇದೆ. ಅವ್ರು ಬರೆದಿದ್ದಾರೆ, ನನ್ನ ಪತ್ನಿಯ ತವರು ಮನೆಯ ಹೆಸರು ರಂಗೂತಾಯಿ. 1918 ಈ ಕವನಕ್ಕಿಂತ ಮೊದಲು ಬರೆಯೋದಿದ್ದು. 18 ಬಿ ಎ ಪದವಿ ಪಡೆದು ಶಿಕ್ಷಕನಾದ ಬಳಿಕ ತಾಯಿಯೊಂದಿಗೆ ವಧು ಪರೀಕ್ಷೆ ಮಾಡಿದೆ. ಜ್ಯೋತಿಷ್ಯಶಾಸ್ತ್ರ ಚೆನ್ನಾಗಿ ನಾನು ಅಭ್ಯಾಸ ಮಾಡಿದ್ದರಿಂದ ಇಬ್ಬರ ಜನ್ಮಪತ್ರಿಕೆಗಳನ್ನು ತರಿಸಿ ತೂಗಿ ನೋಡಿದೆ. ಪತ್ರಿಕೆ ಗುಣಗಳು ಕಡಿಮೆ ಎಂದು ನಾನು ಅಭಿಪ್ರಾಯಪಟ್ಟಾಗ ತಾಯಿ ನಾವು ನಂಬಿದ
ಪರಮ ಪೂಜ್ಯ ಅಕ್ಕಲಕೋಟ ಮಹಾಸ್ವಾಮಿಗಳ ಚರಿತ್ರೆ ತಂದು ಪ್ರಶ್ನೆ ಕೇಳಿ ಉತ್ತರ ಪಡೆದರು. ಕಡಿಮೆ ಗುಣಗಳಿದ್ದರೂ ಈ ಪತ್ರಿಕೆ ಚೆನ್ನಾಗಿದೆ ಅಂದರು. ಅದೇ ನಿಜವಾಯಿತು, ವಿವಾಹವಾಯಿತು. ಅದೊಂದು ಹಾಡದಲ್ಲಿ ಚೆನ್ನಾಗಿ ಬರುತ್ತೆ, ಮುಂದೆ ಒಂದು ಪದ್ಯದಲ್ಲಿ ಬರುತ್ತೆ, ವಿಧಿ ತಂದ ವಧು ನೀನು ಅಂತ. ವಿಧಿ ತಂದ ವಧು ನೀನು ಎಂದು ಸಖಿಗೀತದಲ್ಲಿ ಉಲ್ಲೇಖ ಮಾಡಿರುವೆ. ವಿವಾಹ ಕಾಲಕ್ಕೆ ನಾನು ಇಟ್ಟ ಹೆಸರು ಲಕ್ಷ್ಮೀಬಾಯಿ. ನನ್ನ ಪತ್ನಿ ಲಕ್ಷ್ಮೀಬಾಯಿ ಸಖಿಗೀತದ ನಾಯಕಿ. ಈ ಸಖಿಗೀತೆ ವಾಲ್ಯೂಮ್ 8 ವಾಲ್ಯೂಮ್ಸ್ ಇದೆ ಅಂತ. ಸಖಿಗೀತದ ನಾಯಕಿ ಆಕೆ ಲಕ್ಷ್ಮೀಬಾಯಿ. ನನ್ನೊಂದಿಗೆ ವಿವಾಹವಾದಾಗ ಆಕೆಯ ವಯಸ್ಸು 13. ನನ್ನೊಂದಿಗೆ 47 ವರ್ಷ ಸಫಲ ದಾಂಪತ್ಯ ಜೀವನ ಸಾಗಿಸಿದಳು. 1966ರಲ್ಲಿ ಲಕ್ಷ್ಮೀಬಾಯಿಗೆ 60. ಶಿರಹಟ್ಟೆಯಲ್ಲಿ ನನ್ನ 70ನೇ ಹುಟ್ಟುಹಬ್ಬವನ್ನು ಕಂಡು ಸಂತೃಪ್ತಳಾಗಿ 17/8/1966 ಇವತ್ತೇನಾ, ಅದೇ ಇವತ್ತಿಗೆ 17/8/1966 ಮಂಗಳವಾರ ರಾತ್ರಿ ಬುಧವಾರ ಬೆಳಗಿನ ಸುಮುಹೂರ್ತದಲ್ಲಿ ನನ್ನಿಂದ ಅಗಲಿದಳು. 1938ರ ರಮಣಗೀತೆ, 43ರ ಮೇಘದೂತ, ನಂತರ ಒಮರ್ ಖಯಾಮ್ ಕೃತಿ ರತ್ನಗಳ ಅನುವಾದ ನನಗಾಗಿ ಲಕ್ಷ್ಮೀಬಾಯಿಗಾಗಿ ಜೊತೆ ರಸಗ್ರಹಣ ಮಾಡುತ್ತಿದ್ದೆ. ಸಖಿಗೀತ ಹುಟ್ಟಿಕೊಂಡದ್ದು ಹೀಗೆ. ಹಳ್ಳದ ದಂಡೆಯಲ್ಲಿ ನಾನು ನನ್ನ ಸಖಿಯನ್ನು ಕಂಡೆ. ಹುಡುಗಿ ನೋಡೋಕೆ ಹೋದಾಗ ಹಳ್ಳದ ದಂಡೆಯಾಗಿ ನೋಡಿದ್ದು ಅಂತ. 12 ವರ್ಷ ಆದಮೇಲೆ ಬರೆದಂಥ ಇದ್ದಿದ್ದು ಕವನ ಹೆಸರು ಬಿಸಿಲು ಗುದುರೆ ಅಂತ. ಎಷ್ಟು ಅಪ್ಯಾಯಮಾನಿ ಬರೆದಿದ್ದಾರೆ, ಎಷ್ಟು ಪ್ರೀತಿಯನ್ನು ಬರೆದಿದ್ದಾರೆ. 12 ವರ್ಷ ಆದಮೇಲೆ ಬರೆದಂಥದ್ದಿದ್ದು ಆ ಹುಡುಗಿ ನೆನೆಸ್ಕೊಂಡು ಬರೀತಾರೆ. ಬಹಳ ಜನ ಕೇಳಿದ್ದ ಪದ್ಯ ಇರ್ಬೋದಿದು. ಹಳ್ಳದ ದಂಡ್ಯಾಗ ಮೊದಲಿಗೆ ಕಂಡಾಗ ಏನೊಂದ ನಗೆಯಿತ್ತ. ಹಳ್ಳದ ದಂಡ್ಯಾಗ ಮೊದಲಿಗೆ ಕಂಡಾಗ ಏನೊಂದ ನಗೆಯಿತ್ತ. ಮೊದಲೇ ಸಲ ಹಳ್ಳದ ದಂಡೆಯಲ್ಲಿ ನೋಡಿದಾಗ ಮುಖದ ನಾಲದ ಎಂಥ ನಗೆಯಿತ್ತಲ್ಲ. ಏನೊಂದ ನಗೆಯಿತ್ತ, ಏಸೊಂದ ನಗೆಯಿತ್ತ, ಏರಿಕೆ ನಗೆಯಿತ್ತ. ಏರಿಕೆ ಅಂದರೆ ಉನ್ನತಿಯಾಗಿ ಸಂತೋಷದ ನಗೆಯಿತ್ತು, ತುಂಬ ಸಂತೋಷದ ನಗೆಯಿತ್ತು. ನಕ್ಕೊಮ್ಮೆ ಹೇಳ ಚೆನ್ನಿ, ನಕ್ಕೊಮ್ಮ ಹೇಳ ಚೆನ್ನಿ, ಆ ನಗಿ ಇತ್ತಿತ್ತ ಹೋಗೇತಿ ಎತ್ತೆತ್ತ. ಆ ಮಾತು ತಿರುಗಿಸೋ ಪದ ನೋಡಿ ಹೇಗಿದೆ. ನಕ್ಕೊಮ್ಮೆ ಹೇಳ ಚೆನ್ನಿ, ಚೆನ್ನಿ ಅಂತ ಕರೀತಾರೆ ಆಕೆ. ನಕ್ಕೊಮ್ಮೆ ಹೇಳಮ್ಮ, ಆ ನಗಿ, ಆ ನಕ್ಕಿದ್ದೆಲ್ಲ ಏರಿಕೆ ನಗಿ ಇತ್ತಿತ್ತ ಅಂದರೆ ಈಗಾಗ ಈ ಹೊತ್ತಿನಲ್ಲಿ ಹೋಗೇತಿ ಎತ್ತೆತ್ತ. ಅದೆಲ್ಲಿ ಹೋಗಿದೆ ಈಗ? ಆ ಥರ ನಕ್ಕೆ ಕಾಣಿಸೋದೇ ಇಲ್ಲಲ್ಲ ಈಗ. ಆಗ ನಕ್ಕಂಥ ಏರಿಕೆ ನಗಿ ಈ ಕಾಣಿಸೋದಿಲ್ಲ. ಅದಕ್ಕೆ ಹೇಳ್ತಾರೆ, ನಕ್ಕೊಮ್ಮೆ ಹೇಳ ಚೆನ್ನಿ, ಆ ನಗಿ ಇತ್ತಿತ್ತ ಹೋಗೇತಿ ಎತ್ತೆತ್ತ. ಕಣ್ಣಾನ ಬೆಳಕೇನ, ಮಾರಿಯಾಗಿನ ತುಳುಕೇನ, ತುಟಿಯಾಗಿನ ಝುಳುಕೇನ, ಹುಡುಗಿಯ ಮಾಟೇನ, ನಡುಗಿಯ ಥಾಟೇನ, ಹುಡುಗಿ ಹುಡುಗಾಟೇನ. ಆ ಮಾತು ಬಾಸು ರೀತಿ ನೋಡಿ. ಕಣ್ಣಾನ ಬೆಳಕೇನ, ಕಣ್ಣೊಳಗೆ ಎಂಥ ಬೆಳಕಿತ್ತು. ಮಾರಿಯಾಗಿನ ಚುಳುಕೇನ, ಮಾರಿಯಾಗಿ ತುಳುಕಿತ್ತು, ಮಾರಿಯ ಕಳೆ ತುಳುಕ್ತಾ ಇತ್ತು. ತುಟಿಯಾಗಿನ ಝುಳುಕೇನ, ಆ ನಗು ಬಂದಾಗ ಆ ಝಳಕ್ ಬರ್ತದೆ ನಗುದು ಝಳಕೇನೆ. ಹುಡುಗಿಯ ಮಾಟೇನ, ಆ ದೇಹ ಸೌಸ್ತಭ ಹೇಗಿತ್ತು. ನಡಿಗೆಯ ಥಾಟೇನ, ನಡಿಗೆಯಾದಂಥ ರೀತಿ ಹೇಗಿತ್ತು. ಹುಡುಗಿ ಹುಡುಗಾಟೇನ, ಅಂಥ ಹುಡುಗಿ ಹುಡುಗಾಟೇನದು ಭಾಳ ಒಳ್ಳೆ ಹುಡುಗಿ ಅಂತ ಹೆಚ್ಚಿಕೊಳ್ಳುವಂಥದ್ದು. ಕಂಡಾಂಗ ಕಾಣಲಿಲ್ಲ, ಅಂಧಾಂಗ ಅನ್ನಲಿಲ್ಲ, ಬಂಧಾಂಗ ಬರಲಿಲ್ಲ, ಚಂದಾನ ಒಂದೊಂದು ಅಂದೇನಿ, ಬೇರೊಂದು ಅರಿವೇನ ಇಲ್ಲ. ಕಂಡಾಂಗ ಕಾಣಲಿಲ್ಲ, ಅಂಧಾಂಗ ಅನ್ನಲಿಲ್ಲ. ನೋಡ್ರಿ ಹೆಂಗಿದೆ ಅದು. ಆಕೆ ಎಷ್ಟು ಸಹನ ಮಾಡ್ಕೊಂಬಂದ್ಲಿ ಇವ್ರ ಜೊತೆಗೆ ಅಂದರೆ, ಕಂಡಾಂಗ ಕಾಣಲಿಲ್ಲ. ಎಷ್ಟೋ ದಾಂಪತ್ಯ ಜೀವನದಲ್ಲಿದ್ದಾಗ ಏನೇನೋ ಕಾಣಿಸ್ತದೆ ಕಣ್ಣಿಗೆ, ಅದನ್ನು ದೊಡ್ಡದು ಮಾಡ್ಕೋಬಾರ್ದು. ಕಂಡಾಂಗ ಕಾಣಲಿಲ್ಲ, ಅಂಧಾಂಗ ಅನ್ನಿಸ್ಲಿಲ್ಲ, ಮನಸ್ಸಿಗೆ ಬಂದದ್ದನ್ನು ತಟ್ಟ ಅಂದಿಲ್ಲ ಅಂದರೆ ಮನಸ್ಸನ್ನು ನಿಗ್ರಹ ಮಾಡಿಕೊಂಡ್ಲು. ಒಂದು ಗೃಹಿಣಿ ಬದುಕುವಂಥ ರೀತಿ ಇದು ಮನಸ್ಸಲ್ಲಿ. ಒಂದು ಸಣ್ಣ ಕಣ್ಣಿಗೆ ಕಂಡದನ್ನು ದೊಡ್ಡದಾಗಿ ತೋರಿಸ್ಬಿಟ್ರೆ ಸಂಸಾರ ಒಡೆದು ಹೋಗ್ತದೆ. ಹಾಗೇ ಅಂಧಾಂಗ ಅನ್ನಲಿಲ್ಲ, ಮನಸ್ಸಿಗೆ ಅನಿಸಿದ್ದನ್ನು ತಟ್ಟ ಅಂತ ಅನ್ನೋಂಗಿಲ್ಲ. ಯೋಚನೆ ಮಾಡಿ ವಿಚಾರ ಮಾಡಿ ಯಾರ ಮನಸ್ಸಿಗೆ ನೋವಾದೀತೋ ಅಂತ ಚಿಂತೆ ಮಾಡಿ ಮಾತಾಡಿದ್ಲು. ಬಂಧಾಂಗ ಬರಲಿಲ್ಲ, ಮನಸ್ಸಿಗೆ ಬಂದಾಂಗ ಮಾಡಲಿಲ್ಲ. ಚಂದಾನ ಒಂದೊಂದು ಅಂದೇನಿ, ಬೇರೊಂದು ಅರಿವನ ಇಲ್ಲ. ಸಂತೋಷವಾಗಿರೋದು ಒಂದೊಂದು ಮಾತು ಹೇಳ್ತಿದ್ಲು, ಚೆನ್ನಾಗಿರೋ ಮಾತು ಮಾತ್ರ ಹೇಳ್ತಿದ್ಲು. ಚಂದಾನ ಒಂದೊಂದು ಅಂದೇನಿ, ಚಂದಾಗಿರೋದನ್ನು ಒಂದೊಂದೇ ನೀ ಅಂದೆಪ್ಪ, ಬೇರೊಂದು ಅರಿವನ ಇಲ್ಲ, ಬೇರೆದು ಹೇಳಿಲ್ಲ. ಬಡತನದ ಬಲಿಯಾಗ 12 ವರ್ಷದೊಳಗ ಆ ಕೆರೆ ದಂಡೆ ನೋಡಿದಂಥ ಹುಡುಗಿ ಬೇರೆ. ಈಗ 12 ವರ್ಷದಲ್ಲಿ ನೊಂದು ಬಿಟ್ಟಿದ್ದಾಳೆ, ಬಾಡ್ಬಿಟ್ಟಿದ್ದಾಳೆ, ಹೆಂಗಾಗಿದೆ ಅಂತ ಬರೀತಾರೆ. ಆ ರೂಪಕಗಳನ್ನು ಅವ್ರು ಬೆಂದ್ರೇ ಸರಿ. ಅದಕ್ಕೆ ಬಡತನದ ಬಲಿಯಾಗ ಕರುಳಿನ ಕೊಲಿಯಾಗ, ಬಡತನದ ಬಲಿಯೊಳಗ ಕರುಳಿನ ಕೊಲಿಯೊಳಗ. ಈಗಾಗಲೇ 2 ಮಕ್ಕಳು ಸತ್ತೋಗ್ಯಾವ, ಮುಂದೆ ಹೇಳ್ತೀನಿ ನಾನು ಮಕ್ಕಳು ಎಷ್ಟು ಜನ ಸತ್ತರು. 22ಕ್ಕೊಬ್ಬ ಹುಡುಗ, 22ನೇ ಇಸ್ವಿ ಹುಡುಗ ಕ್ಷೇಮೇಂದ್ರ ಅಂತ ಹುಟ್ಟಿದ, ಹುಟ್ಟಿದ 3 ತಿಂಗಳಿಗೆ ಸತ್ತೋದ. ಹೀಗೆ ಮಕ್ಕಳು ಸತ್ತೋದು ಎಷ್ಟು ಅಂತ ಅದಕ್ಕೆ ಹೇಳ್ತಾರೆ,
ಕರುಳಿನ ಕೊಲೆಯಾಗ ಬಾಳ್ವಿಯ ಒಲಿ ಮ್ಯಾಗ ಈ ಬಾಳ್ವಿ ಅನ್ನುವಂಥ ಒಲೆ ಮೇಲೆ ಕೂತಿದ್ಯಮ್ಮ ನೀನು ಕುದೀತಿದ್ದಲ್ಲ ಸುಟ್ಟು ಹಪ್ಪಳದ ಹಂಗೆ ಸ್ವರಗೀದಿ ಸೊಪ್ಪ ಹಂಗೆ ಹಪ್ಪಳ ಸುಟ್ಟರೆ ಹೆಂಗೆ ಆಗ್ತದೆ ಹಾಗಾಗ್ಬಿಟ್ಟಿದೆ ನಿನಗೆ ಸುಟ್ಟು ಹಪ್ಪಳದ ಹಂಗೆ ಸ್ವರಗೀದಿ ಸೊಪ್ಪ ಹಂಗೆ ಬಂತಂಥ ಮುಪ್ಪು ಬ್ಯಾಗ ಯಾವಾಗಲೂ ಸಂತೋಷ ಇದ್ದಾಗ ಮುಪ್ಪು ಬೇಗ ಬರಲ್ಲ ಕಷ್ಟ ಬಂದಾಗ ವಯಸ್ಸು ಅಮರ್ಕೊಂಬಿಡುತ್ತೆ ತಕ್ಷಣ ಮುಖದ ಮೇಲೆ ಕಾಣಿಸುತ್ತೆ ಮುಖದ ಮೇಲೆ ಬಡತನ ಕಾಣಿಸುತ್ತೆ ಕಷ್ಟ ಕಾಣಿಸುತ್ತೆ ಅದಕ್ಕೆ ಹೇಳ್ತಾರೆ ಬಂತಂಥ ಮುಪ್ಪು ಬ್ಯಾಗ ಕಣಕಣ್ಣ ನೆನಸೇನ ಮನಸ್ಸಲ್ಲೇ ಬಣಿಸೇನ ಕಂಡಿತೆ ಅಂತ ಎಣಸೇನ ಬಿಸಿಲು ಗುದರಿ ಏರಿ ನಿನ್ನ ನಗೆಯ ಸವಾರಿ ಹೊರಟಿತ್ತೇವು ಕನಸೇನ ಕಣಕಣ್ಣ ನೆನಸೇನ ಆ ಕಣ್ಣಲ್ಲಿ ನೆನೆಸ್ಕೋತೀನಿ ನಿನ್ನ ಅದನ್ನು ಹಿಂದೆ ಆದದ್ದನ್ನು ನೀ ಹುಡುಗಿ ಹೆಂಗೆ ಕಾಣಿಸಿದ್ದೆ ನೆನೆಸ್ಕೋತೇನೆ ನಾನು ಮನಸ್ಸಲ್ಲೇ ಬಣಿಸೇನ ಮನಸ್ಸಲ್ಲೇ ಬಣ್ಣಿಸ್ತಾ ಇದ್ದೀನಿ ನಿನ್ನ ಖಂಡಿತ ಅಂತ ಎಣಸೇನ ಮತ್ತೊಮ್ಮೆ ಅಂತ ಅದು ಖಂಡಿತ ನನಗೆ ಅಂಥ ನಗೆ ಮತ್ತೊಮ್ಮೆ ಖಂಡಿತೆ ಅಂತ ಎಣಿಸ್ತಾ ಇದ್ದೇನೆ ಬಿಸಿಲು ಗುದರಿ ಏರಿ ನಿನ್ನ ನಗೆಯ ಸವಾರಿ ಹೊರಟಿತ್ತು ಕನಸೇನ ಬಿಸಿಲು ಕುದುರೆ ಏರಿ ನೋಡಿ ಆ ಬಿಸಿಲನ್ನೇ ಕುದುರೆ ಮಾಡ್ಕೋಬೇಕು ಅಂದರೆ ಕಷ್ಟ ಬಂದದ್ದನ್ನೇ ಕುದುರೆ ಮಾಡ್ಕೋಬೇಕು ಬಿಸಿಲು ಅಂದರೆ ಕಷ್ಟ ಅಂತ ಅರ್ಥ ಆ ಕಷ್ಟವನ್ನೇ ಕುದುರೆ ಮಾಡಿಕೊಂಡು ಏರಿ ನಿನ್ನ ನಗೆಯ ಸವಾರಿ ಹೊರಟಿತ್ತು ಕನಸೇನ ಅದಮ್ಮ ನಗಿ ಅಂತ ಸವಾರಿ ಹೋತದ್ದು ಅದು ಕೂಡ ಕನಸಾತೆ ನಮಗೀಗ ಕನಿ ಮಾತು ಚೆನ್ನಾಗಿದೆ ನಕ್ಕೊಮ್ಮೆ ಹೇಳ ಚೆನ್ನಿ ಆ ನಗಿ ಇತ್ತಿತ್ತ ಹೋಗೇತಿ ಎತ್ತೆತ್ತ ಆ ನಗಿ ಇತ್ತಲ್ಲ ಇತ್ತಿತ್ತಾಗಿ ಇತ್ತಿತ್ತಲಾಗಿ ಎಲ್ಲಿ ಹೋಗಿದೆ ನಗೆಯದು ಏನೊಂದ ನಗಿ ಇತ್ತ ಏನೊಂದ ನಗಿ ಇತ್ತ ಏಸೊಂದ ನಗಿ ಇತ್ತ ಏರಿಕೆ ನಗಿ ಇತ್ತ ಅದಕ್ಕೆ ಚಂದ ಬರೀತಾರೆ ನೋಡಿ ಅವ್ರು ಹೇಗೆ ಬರೀತಾರೆ ಹನ್ನೆರಡು ವರ್ಷಗಳ ನಂತರ ವಧುವನ್ನು ನೋಡಿದ ಪ್ರಸಂಗವನ್ನು ನೆನೆಸಿ ಪ್ರಸ್ತುತ ಕಾಲಕ್ಕೆ ತೂಗಿ ನೋಡಿ ಬರೆದ ಕಥೆ ಇದು ಕವನ ಇದು ಅಂತ ಹನ್ನೆರಡು ವರ್ಷದಲ್ಲಿ ಆ ನಗು ಅಂಥ ಹುಡುಗಿ ಹೀಗೆ ಸುಟ್ಟ ಹಪ್ಪಳದಾಗಿದ್ದಾಳಲ್ಲ ಅಂತ ಸಖಿ ಗೀತದಲ್ಲಿ ಬರುವಂಥ ಪದ್ಯ ಅವ್ರು ಹೇಳ್ತಾರೆ ಅದು ಬಹಳ ಮುಖ್ಯವಾದಂಥ ನನಗಾದಂಥ ಘಟನೆ ಅದು ಮದುವೆ ಆದಮೇಲೆ ಹನ್ನೆರಡು ವರ್ಷ ಇದ್ದದ ಮೇಲೆ ಮುಂದಕ್ಕೆ ನಲವತ್ತೇಳು ವರ್ಷ ಆಕೆ ಅವ್ರ ಜೊತೆಗಿದ್ಲು ಈ ಹೊತ್ತಿಗೆ ಇನ್ನೊಂದು ಸಂಭ್ರಮ ಮದುವೆ ಆದಮೇಲೆ ಆದಂಥ ಒಂದು ದೊಡ್ಡ ಘಟನೆ ಅಂದರೆ ಹೇಳಿದ್ನಲ್ಲ ಶಾರದಾ ಮಂಡಲ ಹೇಗೆ ಸ್ಥಾಪನೆ ಮಾಡಿದ್ರು ಹಾಗೆ ಇಲ್ಲಿ ಗೆಳೆಯರ ಗುಂಪನ್ನು ಶುರು ಮಾಡಿದರು ಗೆಳೆಯರ ಗುಂಪು ಬರೀ ಒಂದು ಗುಂಪಲ್ಲ ಅದು ನಮ್ಮ ಆಧುನಿಕ ಕನ್ನಡ ಸಾಹಿತ್ಯಕ್ಕೆ ಒಂದು ದೊಡ್ಡ ಕಾಣಿಕೆ ಕೊಟ್ಟಂಥ ಒಂದು ಗುಂಪದು ಗೆಳೆಯರ ಗುಂಪನ್ನು ಮಾಡಿದರು ಬೇಂದ್ರೆ ಪ್ರಭಾವ ಎಷ್ಟಿತ್ತು ಆಗಿನ ಕಾಲಕ್ಕೆ ಧಾರವಾಡದಲ್ಲಿ ಅಂತಂದರೆ ವಿ ಕೆ ಗೋಕಾಕರ ಪುಸ್ತಕ ಓದಬೇಕು ವಿ ಕೆ ಗೋಕಾಕ್ ಅಂತ ಪುಸ್ತಕ ಬರೆದಿದ್ದಾರೆ ಬೇಂದ್ರೆ ಪೋಯೆಟ್ ಆ್ಯಂಡ್ ದ ಸಿಯರ್ ಅಂತ ಒಬ್ಬ ಕವಿ ಮತ್ತು ಒಬ್ಬ ಸಿಯರ್ ಸಂತ ಅಂತ ದಾರ್ಶನಿಕ ಅಂಥ ಒಂದು ಪುಸ್ತಕದಲ್ಲಿ ಓದಬೇಕು ಬೇಂದ್ರೆ ಎಫೆಕ್ಟ್ ಎಷ್ಟು ದೊಡ್ಡದಾಗಿತ್ತು ಅದರಲ್ಲಿ ಅಂತ ಆ ಬೇಂದ್ರೆ ಎಫೆಕ್ಟ್ ದೊಡ್ಡದಾಗಿದ್ದನ್ನು ಹೇಳಬೇಕಾದ್ರೆ ಇಲ್ಲೊಂದು ಮಾತು ಬರ್ತದೆ ಆ ಗೋಕಾಕರ ಪುಸ್ತಕದಲ್ಲೇ ಒಂದು ಚೆನ್ನಾಗಿರೋ ಮಾತು ಹೇಳ್ತಾರೆ ಗೋಕಾಕರು ಪರಿಚಯ ಆದದ್ದು ಹೇಗೆ ಇವ್ರದು ಅಂತ ಗೋಕಾಕರ ಪರಿಚಯ ಆದದ್ದು ಹೇಗೆ ಗೋಕಾಕರು ಬಹಳ ಬ್ರಿಲಿಯಂಟ್ ಹುಡುಗ ಹತ್ತಿರದವ್ರು ಅಲ್ಲಿನೇ ಬಂದು ಧಾರವಾಡಕ್ಕೆ ಕಲಿಯೋಕೆ ಬಂದಿದ್ದಾರೆ ಇಂಗ್ಲೀಷ್ ಓದಬೇಕು ಅಂತ ಬಂದಿದ್ದಾರೆ ಕಾಲೇಜಲ್ಲಿ ಪರ್ಸ್ನಾಲಿಟಿನೂ ಭಾಳ ಚೆಂದ ಯಾರು ಗೋಕಾಕರ್ ನೋಡಿದರೆ ಗೊತ್ತಿಲ್ಲ ಅದ್ಭುತ ಪರ್ಸ್ನಾಲಿಟಿ ನನ್ನ ಸೋದರ ಮಾವನಿಗೂ ಗೋಕಾಕರಿಗೂ ಒಂದು ವಿಶೇಷ ಬಾಂಧವ್ಯ ಅಲ್ಲಿ ಧಾರವಾಡ ಕಡೆ ವಿಶೇಷ ಅಂದರೆ ಇನಿಷಿಯಲ್ಲಿಂದನೇ ಕರೆಯೋದು ಈಗ ಎನ್ ಕೆ ಕುಲಕರ್ಣಿ ಅಂದರೆ ಎನ್ ಕೆ ಕುಲಕರ್ಣಿ ಅಂತ ಯಾರೂ ಕರೆಯೋದಿಲ್ಲ ಎನ್ ಕೆ ಎನ್ ಕೆ ಅಷ್ಟೇ ಆರ್ ಜಿ ಕುಲಕರ್ಣಿ ಅಂದರೆ ಆರ್ ಜಿ ಅಷ್ಟೇ ಹಾಗೆ ನನ್ನ ಸೋದರ ಮಾವಂದು ಕೆ ಟಿ ದೇಶಪಾಂಡೆ ಅಂತ ಅವರು ದೇಶಪಾಂಡೆ ಅಂತ ಎಂದೂ ಕರಿತಿದ್ದಿಲ್ಲ ಗೋಕಾಕರು ಕೆ ಟಿ ಕೆ ಟಿ ಎಲ್ಲ ನಾವು ಕೂಡ ಕೆ ಟಿ ಮಾಮ ಅಂತ ಅನ್ನೋದು ಅವ್ರಿಗೆ ಹಾಗೇನೆ ಹೆಸರು ಹಾಗೆ ಅವ್ರದ್ದು ಅವ್ರ ಮೂಲಕ ಹೇಳ್ತಾರೆ ಯು ಕೆ ಗೋಕಾಕರ್ ಪರ್ಸ್ನಾಲಿಟಿ ಹಾಗಿತ್ತು ಬಂದ್ರಂತೆ ಬಂದು ಒಬ್ಬರ ಮನೆಯಲ್ಲಿ ರಾಮರಾವ್ ಅಭ್ಯಂಕರ್ ಅಂತ ಅವ್ರ ಮನೇಲಿ ಇಳ್ಕೊಂಡಿದ್ರು ಕಾಲೇಜ್ ಕಲಿಬೇಕು ಅಂತ ಅಷ್ಟೊಳಗೆ ಗೋಕಾಕರ್ ಸ್ವಲ್ಪ ಗಡಿಸಿತ್ತು ನಾನು ಇಂಗ್ಲೀಷ್ ಚೆನ್ನಾಗಿ ಆಕ್ಸ್ಫರ್ಡಲ್ಲಿ ಓದ್ಬೋದು ಬಂದವರಲ್ಲ ಅವರೆಲ್ಲ ಮಾಡಬೇಕು ನಾನು ಚೆನ್ನಾಗಿ ಇಂಗ್ಲೀಷಲ್ಲಿ ಕವನ ಬರಿತೀನಿ ಅಂತೆಲ್ಲ ಒಂದು ಹಮ್ಮಿತ್ತು ಆ ಬರೆದದ್ದನ್ನು ಅಭ್ಯಂಕರ್ಗೆ ತೋರ್ಸೋಕೆ ಹೋದ್ರಂತೆ ಗೋಕಾಕರಿಗೆ ಒಂದು ತೊಂದರೆ ಆದದ್ದೇನು ಅಂದರೆ ದಿನಾಲೂ ಅಭ್ಯಂಕರರು ಯಾವುದೋ ಪ್ರಸಂಗದಲ್ಲಿ ದಿನಕ್ಕೊಂದು 20 ಸಲ ಬೇಂದ್ರೆ ಹೆಸರು ಹೇಳೋರಂತೆ ಬೇಂದ್ರೆ ಹಾಗೆ ಬೇಂದ್ರೆ ಹೀಗೆ ಬೇಂದ್ರೆ ಹಾಗೆ ಮಾತಾಡ್ತಾರೆ ಬೇಂದ್ರೆ ಹಿಂಗೆ ಹೇಳ್ತಾರೆ ಇವರನ್ನು ಯಾರ್ರೀ ಬೇಂದ್ರೆ ಅದು ಅಂತ ಕೇಳಿದ್ರು ಗೋಕಾಕರು ನೀ ಇಂಗ್ಲೀಷ್ ಹಾಡು ಬರೆದಿದ್ದೀಯಲ್ಲ ಕವನ ತೋರ್ಸು ಬೇಂದ್ರೆ ಅವ್ರಿಗೆ ಅವ್ರ ಶಬಾಷ್ ಅಂದರೆ ನಿನ್ನ ಹಾಡು ಚೆನ್ನಾಗಿದೆ ಅಂದಂಗಾಯ್ತು ಇದರಿಲ್ಲ ಯಾ ಏನು ಮಾಡ್ತಾರೆ ಅವರು ಅಲ್ಲೊಂದು ಸ್ಕೂಲಲ್ಲಿ ಟೀಚರ್ ಆಗಿದ್ದಾರೆ ಅಂತ ಅಯ್ಯೋ ಸ್ಕೂಲ್ ಟೀಚರ್ ನಾ ಏನು ತೋರಿಸೋದು ಇಂಗ್ಲೀಷ್ ಪದ್ಯ ನೀ ಹೋಗಿ ತೋರಿಸು ಅಂದ್ರಂತೆ ಅದು ಓದೋದು ಹೇಗಿತ್ತು ಅಂತ ಬರೀತಾರೆ ನೋಡಿ ಹೋಗ್ಬಿಟ್ಟು ಒಂದು ಸುಂದರ ಸಂಜೆ ಗೋಕಾಕ್ ಬೇಂದ್ರೆ ಮಿಲನವಾಯಿತು ಗೋಕಾಕರು ತಾವು ಬರೆದ ಇಂಗ್ಲೀಷ್ ಪದ್ಯಗಳನ್ನು ಬೇಂದ್ರೆಯವರ ಮುಂದೆ ಓದಿ ತೋರಿಸಿದರು ಪದ್ಯಗಳನ್ನು ಶಾಂತವಾಗಿ ಬೇಂದ್ರೆ ಆಲಿಸಿದರು ಬಹಳ ಅಪರೂಪ ಬಹಳ ಅಪರೂಪ ಇದು ಅಂದರೆ ಇಷ್ಟ ಆಗಿರಬೇಕು ಅವ್ರಿಗೆ ಇಲ್ಲದೆ ಪಟ್ಟ ನಡುವೆ ಬಿಟ್ಟು ಅದು ಹಂಗಲ್ಲದು ಚೇಂಜ್ ಮಾಡು ಅನ್ನೋರು ಅದು ಶಾಂತವಾಗಿ ಆಲಿಸಿದರು ನಂತರ
ಕಾಯ್ಕೊಂಡಿದ್ರಲ್ಲ ಅಷ್ಟೋ ತನಕ ಬಿಡೋಕ್ಕಾಗತ್ತ? ನಂತರ 3 ಗಂಟೆ ಮಾತಾಡಿದ್ರಂತೆ. ಇವರು 15 ನಿಮಿಷ ಪದ್ಯ ಓದಿರಬೇಕು, ಅದು ಕಾಮೆಂಟ್ರಿ 3 ತಾಸು ಹೇಳಿದ್ರು. ರಾತ್ರಿಯ ಊಟ ತಡವಾಗುತ್ತದೆಯಲ್ಲ ಎಂದು ಬೇಂದ್ರೆಯವರ ಪತ್ನಿ 3 ಸಲ ಇಣಿಕಿ ನೋಡಿದ್ರಂತೆ, ಊಟದ ಹೊತ್ತಾಯಿತು ಅಂತ. ಕಾವ್ಯ ಲೋಕದಲ್ಲಿ ತಲ್ಲೀನರಾದ ಕವಿಗಳಿಗೆ ಭಂಗ ತರಬಾರದೆಂದು ಮರಳಿ ಹೋದ್ರಂತೆ. ಕಲ್ಪನೆಯ ಹಕ್ಕಿ ಅಡುಗೆ ಮನೆಯಿಂದ ಹಾರುತ್ತ ನಕ್ಷತ್ರ ಲೋಕ ಸೇರಿತ್ತು. ಮಾತೆಷ್ಟು ಚೆನ್ನಾಗಿದೆ ನೋಡಿ. ಮಾತಾಡ್ತಾ ಮಾತಾಡ್ತಾ ಕಾವ್ಯದ ಬಗ್ಗೆ ಊಟದ ಚಿಂತೆನೇ ಇಲ್ಲ ಅವರಿಗೆ. ಇದು ಭಾಳ ತಮಾಷೆ ಘಟನೆ ಇದೆಲ್ಲ. ನಕ್ಷತ್ರ ಲೋಕ ಸೇರಿತ್ತು. ಆ ಕೊನೆಗೆ ಗೋಕಾಕರ್ ಬರೀತಾರೆ ತಮ್ಮ ಡೈರಿಯಲ್ಲಿ, ಬೇಂದ್ರೆಯವರ ಮನೆಯಿಂದ ಎದ್ದೆ, ಆಗ ನಾನು ಬೇರೆ ವ್ಯಕ್ತಿಯಾಗಿದ್ದೆ ಅಂತ. ಆ 3 ತಾಸು ಬೇಂದ್ರೆಯ ರಸಪ್ರವಾಹ ಕೇಳಿದ ಕೊಚ್ಚಿಕೊಂಡು ಹೋದಂಥ ಗೋಕಾಕರ್ ಹೇಳ್ತಾರೆ, ಬೇಂದ್ರೆಯ ಮನೆಯಿಂದ ಎದ್ದೆ, ಆಗ ನಾನೊಬ್ಬ ಬೇರೆ ವ್ಯಕ್ತಿಯಾಗಿದ್ದೆ ಅಂತ ಹೇಳ್ತಾರೆ. ಈ ಭೇಟಿ ಗೋಕಾಕರ ದೈವಕ್ಕೆ ಬೇರೆ ಪಥ ತೋರಿಸಿತು. ಗೋಕಾಕರು ಕನ್ನಡದಲ್ಲಿ ಬರೆಯಲು ಶುರು ಮಾಡಿದರು. ಅವ್ರು ಹೇಳ್ತಾರೆ, ನನ್ನ ಆತ್ಮಕ್ಕೆ ತೃಪ್ತಿ ನೀಡುವ ಪದ್ಯ ಬರೆಯಲು ಪ್ರಾರಂಭಿಸಿದ್ದು ಬೇಂದ್ರೆಯವರ ಭೇಟಿಯ ನಂತರವೇ. ಅದಕ್ಕೆ ಹೇಳ್ತಾರೆ, ನಾನು ಭಯಪಡುವ ವಿಮರ್ಶಕನೆಂದರೆ ಅದು ಬೇಂದ್ರೆ ಮಾತ್ರ ಅಂತ ಹೇಳಿ ಕೊನೆಗೆ ಹೇಳ್ತಾರೆ, ಐ ಆಮ್ ಶ್ಯೂರ್ ದ್ಯಾಟ್ ಬಟ್ ಫಾರ್ ಹಿಮ್ ಮೈ ಮ್ಯೂಸ್ ವುಡ್ ಹ್ಯಾವ್ ಪೆರಿಸ್ಡ್ ಇನ್ ದ ಡೆಸರ್ಟ್ಸ್ ಆಫ್ ಇಂಡೋ ಇಂಗ್ಲಿಷ್ ವರ್ಸ್ ಅಂತ. ಅಂದರೆ ಬೇಂದ್ರೆ ಇಲ್ಲದಿದ್ದರೆ ನನ್ನ ಕಾವ್ಯ ಇಂಡೋ ಇಂಗ್ಲಿಷ್ ಮರುಭೂಮಿಯಲ್ಲಿ ಹಾಳಾಗಿ ಹೋಗ್ತಿತ್ತದು ಅಂತ. ಅದೇ ಬರೀತಿದ್ದೆ ನಾನು ಇಂಡೋ ಇಂಗ್ಲೀಷಲ್ಲಿ. ಗೋಕಾಕರು ಕನ್ನಡಕ್ಕೆ ಬರಬೇಕಾದ್ರೆ ಬೇಂದ್ರೆಯವರು ಕಾರಣರಾದಂಥದ್ದು. ಮುಂದೆ ತಮಾಷೆ ಆದಂಥದ್ದು, ಬೇಂದ್ರೆಯವರು ಗೋಕಾಕರ ವಿದ್ಯಾರ್ಥಿ ಕೂಡ ಆಗ್ಬಿಟ್ರು. ಬೇಂದ್ರೆಯವರನ್ನು ಗುರುಗಳು ಅಂತ ಗೋಕಾಕರು ಒಪ್ಕೊಂಡಿದ್ದಾರೆ. ಮುಂದೆ ಪರಿಸ್ಥಿತಿ ಹೇಗೆ ಬಂತು ಅಂದರೆ, ಗೋಕಾಕರು ಪಾಠ ಮಾಡೋ ಪರಿಸ್ಥಿತಿ ಬಂತು ಬೇಂದ್ರೆಯವರಿಗೆ. ಅದನ್ನು ನಾಳೆ ನೋಡೋಣ. ನಮಸ್ಕಾರ.